ಪ್ರಿಯರೇ ವಿಜ್ಞಾನ ವಿಭಾಗದ ಎರಡನೇ ವಿಡಿಯೋಗೆ ತಮಗೆ ಸ್ವಾಗತ. ಈ ಕರಿಯರ್ ಗೈಡೆನ್ಸ್ನ ಈ ಎರಡನೇ ವಿಡಿಯೋನಲ್ಲಿ ಹತ್ತನೇ ತರಗತಿಯ ನಂತರ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಬಯಾಲಜಿ ತೆಗೆದುಕೊಂಡಂತಹ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ತಮ್ಮ ಕ್ಷೇತ್ರವನ್ನು ವೈದ್ಯಕೀಯ ಕ್ಷೇತ್ರಕ್ಕೆ ಮೀಸಲು ಮಾಡಿಕೊಂಡಲ್ಲಿ ಅವರಿಗೆ ಇರಬಹುದಂಥ ಸಾಧ್ಯತೆಗಳು, ಆ ಸಾಧ್ಯತೆಗಳಲ್ಲಿ ಯಾವ್ಯಾವ ಮಿತಿ ಮತ್ತು ಇತಿ ಮತ್ತು ಮಿತಿಗಳನ್ನು ಈ ಒಂದು ವಿಡಿಯೋನಲ್ಲಿ ತಿಳಿಸಿಕೊಡಲಾಗಿದೆ. ಮೊದಲಿಗೆ ಈ ಮೆಡಿಸಿನ್ ವಿಭಾಗ ವೈದ್ಯಕೀಯ ಕ್ಷೇತ್ರ, ಅದಕ್ಕೆ ಪರ್ಯಾಯ ವೈದ್ಯಕೀಯ ಕ್ಷೇತ್ರ ಆಲ್ಟರ್ನೇಟಿವ್ ಮೆಡಿಸಿನ್, ಪ್ಯಾರಾಮೆಡಿಕಲ್ ಕ್ಷೇತ್ರ, ಫಾರ್ಮಾ, ಫುಡ್ ಟೆಕ್ನಾಲಜಿ, ಫೊರೆನ್ಸಿಕ್ ಸೈನ್ಸ್, ಹಾಗೆ ಸ್ಪೀಚ್ ಆ್ಯಂಡ್ ಇಯರಿಂಗ್, ವಾಕ್ ಮತ್ತು ಶ್ರವಣ, ಈ ವಿಭಾಗಗಳಲ್ಲಿ ಇರುವಂಥ ನಿಮ್ಮ ಆಯ್ಕೆಗಳನ್ನು ವಿಶದವಾಗಿ ತಿಳಿಸಿಕೊಡಲಾಗಿದೆ. ನಿಮ್ಮಲ್ಲಿ ಈ ವಿಷಯಗಳ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ದಲ್ಲಿ ಕಾಮೆಂಟ್ಸ್ ವಿಭಾಗದಲ್ಲಿ ನಿಮ್ಮ ಪ್ರಶ್ನೆಗಳನ್ನು ತಿಳಿಸಿ, ನಾನು ಸಾಧ್ಯವಾದಷ್ಟು ಅದಕ್ಕೆ ಪ್ರಯತ್ನ ಉತ್ತರವನ್ನು ಕೊಡಲು ಪ್ರಯತ್ನವನ್ನು ಮಾಡ್ತೇನೆ. ಮುಂದೆ ವಿಜ್ಞಾನ ವಿಷಯದಲ್ಲಿ ಪಿ ಸಿ ಎಂ ಬಿ ತೆಗೆದುಕೊಂಡರೆ ಮುಂದೆ ಏನನ್ನು ಮಾಡ್ಬೋದು ಅನ್ನೋದು ಮುಖ್ಯವಾದದ್ದು. ಇದು ಸುಮಾರು ಜನರಿಗೆ ಆಸೆಯ ಫೀಲ್ಡ್ ಕೂಡ ಹೌದು, ಮೆಡಿಕಲ್ ಫೀಲ್ಡ್. ಆ ಮೆಡಿಕಲ್ ಫೀಲ್ಡಲ್ಲಿ ಮೊದಲನೆಯದು ಎಮ್ ಬಿ ಬಿ ಎಸ್. ಎಮ್ ಬಿ ಬಿ ಎಸ್ ಅಂದರೆ ಮೆಡಿಸಿನೇ, ಬ್ಯಾಕುಲರಿಯಸೇ, ಬ್ಯಾಕುಲರಿಯಸೇ ಚಿರುಗುವೆ ಅಂತೇಳಿ, ಇದು ಲ್ಯಾಟಿನ್ ಪದ, ಚಿರುಗುವೆ ಅಂದರೆ ಸರ್ಜರಿ ಅಂತೇಳಿ. ಅಂದರೆ ಏನಂತಾರೆ, ಬ್ಯಾಚುಲರ್ ಆಫ್ ಮೆಡಿಸನ್ ಆ್ಯಂಡ್ ಬ್ಯಾಚುಲರ್ ಆಫ್ ಸರ್ಜರಿ ಅಂತೇಳಿ. ಎಮ್ ಬಿ ಬಿ ಎಸ್ ಮೆಡಿಸಿನೇ, ಬ್ಯಾಕುಲರಿಯಸೇ, ಬ್ಯಾಕುಲರಿಯಸೇ ಚಿರುಗಿಯರ್ ಅಂಥೇಳಿ ಚಿರುಗೆ ಅಂತ ಕರೀತಾರೆ. ಸೊ ಇದು 5.5 ವರ್ಷದ ಕೋರ್ಸು. ಇದಕ್ಕೆ ಸೆಲೆಕ್ಷನ್ನು ನೀಟ್ ಪರೀಕ್ಷೆಯಿಂದ ಮಾಡಲಾಗುತ್ತೆ. 12ನೇ ತರಗತಿ ಆದ ಮೇಲೆ ನೀವು ನೀಟ್ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕು. ಇಲ್ಲಿ ಸೆಲೆಕ್ಷನ್ ಯಾವುದ್ರ ಮೇಲೆ ನಿರ್ಧಾರ ಆಗುತ್ತೆ ಅಂದರೆ, ನೀಟ್ನಲ್ಲಿ ಎಷ್ಟು ಅಂಕವನ್ನು ಪಡೆದಿರ್ತೀರೋ, ಎಷ್ಟು ರ್ಯಾಂಕಿಂಗನ್ನು ಪಡ್ಕೊಂಡಿರ್ತಾರೋ, ಅದರ ಆಧಾರದ ಮೇಲೆ ಭಾರತದ ಎಲ್ಲ ಕಾಲೇಜುಗಳಿಗೂ ಅವಕಾಶಗಳು ಇರ್ತದೆ, ಪ್ರವೇಶಕ್ಕೆ ಅವಕಾಶ ಇರ್ತದೆ. ಕರ್ನಾಟಕ ರಾಜ್ಯದಲ್ಲಿ 85% ಇನ್ನು 15% ಅದು ಬೇರೆ ಬೇರೆ ರಾಜ್ಯದ ಕಾಲೇಜುಗಳಿಗೆ ಆಗುತ್ತೆ. ಆಮೇಲೆ ಮೊದಲು ಇನ್ನೊಂದು ಏನಿತ್ತು ಅಂತಂದರೆ, ಈ ವಿಭಾಗದಲ್ಲಿ ದೇಶದಲ್ಲಿ ಅತ್ಯುನ್ನತವಾದಂತಹ ಅತ್ಯುತ್ತಮ ಮೆಡಿಕಲ್ ಕಾಲೇಜುಗಳಿದೆ. ಒಂದು ದೆಹಲಿಯಲ್ಲಿರುವಂತಹ ಆಲ್ ಇಂಡಿಯಾ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ಅಂತೇಳಿ, ಅದಕ್ಕೆ ಅವರೇ ಸಪ್ರೇಟ್ ಪರೀಕ್ಷೆಯನ್ನು ನಡೆಸ್ತಾ ಇದ್ರು. ಹಾಗೆಯೇ ಇದರಲ್ಲಿ ಪಾಂಡಿಚೇರಿನಲ್ಲಿ ಜವಾಹರಲಾಲ್ ನೆಹರು ಇನ್ಸ್ಟಿಟ್ಯೂಟ್ ಒಂದಿತ್ತು, ಅದು ಮೆಡಿಕಲ್ ಜಿಪ್ಮರ್ ಅಂತ ಕರೀತಾರೆ, ಅದಕ್ಕೆ ಅವರದೇ ಸಹ ಬೇರೆ ಪರೀಕ್ಷೆ ಇತ್ತು. ಹಾಗೆಯೇ ವೆಲ್ಲೂರಿನಲ್ಲಿರುವಂಥ ಕಾಲೇಜ್ಗೂ ಬೇರೆ ಬೇರೆ ಪರೀಕ್ಷೆ ಇತ್ತು. ಈಗ ಸರ್ಕಾರದವರು ಏನು ಮಾಡಿದ್ದಾರೆ ಅಂತಂದರೆ, ಎಲ್ಲದಕ್ಕೂ ಒಂದೇ ಪರೀಕ್ಷೆ, ಏಕಗವಾಕ್ಷಿ ಅಂತ ಹೇಳ್ತೀವಲ್ಲ ಹಾಗೆ, ನೀಟ್ ಪರೀಕ್ಷೆಯಲ್ಲಿ ಏನು ಅಂಕ ಬರುತ್ತೆ ಅದರ ಆಧಾರದ ಮೇಲೆ ಎಲ್ಲದಕ್ಕೂ ಕೂಡ ಒಂದು ಸೆಲೆಕ್ಷನನ್ನು ಮಾಡ್ತಾರೆ. ಸೊ ಅದು ಆಯಾ ಸ್ಟೇಟ್ಗೆ 85% ರಿಸರ್ವೇಷನ್ಸ್ ಇರುತ್ತೆ. ಬೇರೆ ರಿಸರ್ವೇಷನ್ ಅಂತ ಬರೀ ಎಲ್ಲ ಬೇರೆ ಕಮ್ಯುನಿಟಿಗೆ ಅಂತಲ್ಲ, ಆಯಾ ಸ್ಟೇಟಿನ ವಿದ್ಯಾರ್ಥಿಗಳಿಗೆ 85% ಆ ವಿಭಾಗದ ಆ ರಾಜ್ಯದ ವಿದ್ಯಾರ್ಥಿಗಳಿಗಿರುತ್ತೆ, 15% ಹೊರ ರಾಜ್ಯದವರಿಗೆ. ಹಾಗೆಯೇ ನಮಗೂ ಕೂಡ ಬೇರೆ ರಾಜ್ಯದಲ್ಲಿ 15% ಮೀಸಲಾತಿ ಇರುತ್ತೆ. ಮೀಸಲಾತಿ ಅಂದರೆ ರಿಸರ್ವೇಷನ್ಸು, ಎಸ್ ಸಿ ಎಸ್ ಟಿ, ಬ್ಯಾಕ್ವರ್ಡ್ ಕಮ್ಯುನಿಟಿ ಆ ರೀತಿ ಅಂತೆಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಅಂತ ಅರ್ಥ. ಅದರಲ್ಲಿ ರಿಸರ್ವೇಷನ್ಸ್ ಬರ್ಬೋದು. ಇದು ಎಮ್ ಬಿ ಬಿ ಎಸ್ ಮಾಡಿದ ನಂತರ ವೃತ್ತಿಯಲ್ಲಿ ಏನಾಗ್ಬೋದು, ಫಿಸಿಷಿಯನ್ಸ್ ಆಗ್ಬೋದು, ಡಾಕ್ಟರ್ ಅಂತ ನಾವು ಕರಿತೇವೆ ಕಲೋಕ್ವಿಯಲ್ ಲ್ಯಾಂಗ್ವೇಜ್ನಲ್ಲಿ ಡಾಕ್ಟರ್ ಅಂತ ಕರೀತಾರೆ. ಸೊ ಅವ್ರು ಏನಂದರೆ, ಅವ್ರನ್ನ ಅದನ್ನು ಇಂಗ್ಲೀಷ್ ಡಾಕ್ಟರ್ ಅಂತನೋ ಅಥವಾ ಅಲೋಪತಿ ಡಾಕ್ಟರ್ ಅಂತನೋ ಕರೆಯೋದು ವಾಡಿಕೆ. ಅವರು ಏನು ಮಾಡ್ತಾರಪ್ಪ ಅಂತಂದರೆ, ರೋಗವನ್ನು ಏನು ಬಂದಿದೆ, ಏನು ಗುಣ, ಏನು ರೋಗ ಅಂಥೇಳಿ ಆ ರೋಗಕ್ಕೆ ಮದ್ದನ್ನು ಸೂಚಿಸ್ತಾರೆ. ಅದರ ಜೊತೆಗೆ ಅವರು ಆ ವಿಭಾಗದಲ್ಲಿ ಆ ರಿಸರ್ಚ್ ಕೂಡ ಮುಂದುವರಿಬೋದು, ಅಂದರೆ ಸಂಶೋಧನೆಯಲ್ಲಿ ಕೂಡ ಅವರು ಅವರ ತಮ್ಮ ಕರಿಯರನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ಹಾಗೆಯೇ ಇನ್ನು ಹೆಚ್ಚಿನ ಡಿಗ್ರಿ ಮಾಡಿದ್ರೆ, ಸಾಮಾನ್ಯವಾಗಿ ಎಮ್ ಬಿ ಬಿ ಎಸ್ ಆದಮೇಲೆ ನೆಕ್ಸ್ಟ್ ಎಮ್ ಡಿ ಮಾಡ್ತಾರೆ, ಎಮ್ ಡಿ ಮಾಡಿದ್ಮೇಲೆ ಎಮ್ ಸಿ ಎಚ್ ಅಂತ ಒಂದು ಪ್ರೋಗ್ರಾಮ್ ಇದೆ, ಅದು ಒಂದು ಕೋರ್ಸ್ ಇದೆ. ಸೊ ನಾರ್ಮಲಾಗಿ ಸರ್ಜರಿ ಮಾಡಬೇಕು ಅಂದರೆ ಎಮ್ ಸಿ ಎಚ್ ಮಾಡಬೇಕು ಅಂತ ಕರೀದೇ ಹೇಳ್ತಾರೆ. ಸೊ ಆ ಒಂದು ಮಾಡಿದರೆ ಅದು ಎಮ್ ಸಿ ಎಚ್ ಅಂದರೆ ಮೆಜಿಸ್ಟ್ರೇ ಶುರುಗೆ ಅಂತೇಳಿ, ಅವರು ಅವ್ರನ್ನಂದರೆ ಮಾಸ್ಟರ್ ಆಫ್ ಸರ್ಜರಿ ಅಂತ, ಅದು ಮಾಡಿದವರು ಸರ್ಜನ್ಸ್ ಆಗಲಿಕ್ಕೆ ಸಾಧ್ಯತೆ ಇದೆ. ಮತ್ತು ನಮ್ಮ ಭಾರತ ದೇಶದಲ್ಲಿ ಎಮ್ ಬಿ ಬಿ ಎಸ್ನವರು ಮಾಡ್ತಾರೆ, ಎಮ್ ಡಿ ಅವರು ಮಾಡ್ತಾರೆ, ಸಾಧ್ಯತೆಗಳು ಉಂಟು. ಸೊ ಎಮ್ ಬಿ ಬಿ ಎಸ್ ಆಮೇಲೆ ಎಮ್ ಡಿ ಆಮೇಲೆ ಎಮ್ ಸಿ ಎಚ್, ಈ ರೀತಿಯಾದಂಥ ಕರಿಯರ್ನಲ್ಲಿ ಹೈಯರ್ ಸ್ಟಡೀಸ್ಗೆ ಅವಕಾಶಗಳಿರುತ್ತೆ. ಸಂಬಳ 6-16 ಲಕ್ಷ. ಸೊ ಇದು ವೇರಿ ಆಗುತ್ತೆ ಒಂದೊಂದು ಕಾಲೇಜಿನಲ್ಲಿ ಒಂದೊಂದು. ಅಗೇನ್, ಇದು ಯಾವುದ್ರ ಮೇಲೆ ನಿರ್ಧಾರ ಆಗುತ್ತೆ ಅಂತ ಅಂದರೆ, ಯಾವ ಈ ಸಂಸ್ಥೆಯಿಂದ ಅವರು ಗ್ರ್ಯಾಜುಯೇಷನ್ಸನ್ನು ಪಡ್ಕೊಂಡಿದ್ದಾರೆ ಅದರ ಮೇಲೆ ಇದು ನಿರ್ಧಾರವಾಗುತ್ತೆ. ಎಮ್ ಬಿ ಬಿ ಎಸ್ ಆದ ನಂತರ ಇನ್ನೊಂದು ಮೆಡಿಕಲ್ನ ಇರುವಂಥದ್ದು ಡೆಂಟಲ್ ಸರ್ಜರಿ, ಬ್ಯಾಚುಲರ್ ಆಫ್ ಡೆಂಟಲ್ ಸರ್ಜರಿ. ಇದು 4+1. ಇಲ್ಲೂ ಕೂಡ ಸರ್ಜನ್ಶಿಪ್ ಇರುತ್ತೆ, ಇಲ್ಲೂ ಕೂಡ ಸರ್ಜನ್ಶಿಪ್ ಇರುತ್ತದೆ. ಸೊ ಇಲ್ಲಿ ಇದು 4.1 ಅಂದರೆ 5 ವರ್ಷಗಳ ಕೋರ್ಸ್ ಇದು. ಸೊ ಇವ್ರನ್ನ ಡೆಂಟಿಸ್ಟ್ ಅಂತ ಕರೀತಾರೆ. ಸೊ ನಿಮಗೆ ಆಗಲೇ ಗೊತ್ತಿದೆ, ಡೆಂಟಿಸ್ಟ್ ಅಂದರೆ ಮೂಲಭೂತವಾಗಿ ಹಲ್ಲಿಗೆ ಸಂಬಂಧಪಟ್ಟದ್ದು, ಅಲ್ಲಿ ವಕ್ರಾಳುಗಳನ್ನ ಸರಿಪಡಿಸೋದಕ್ಕೂ ಆಗ್ತದೆ, ಮತ್ತು ಅದಕ್ಕೆ ಬೇರೆ ಬೇರೆ ಸ್ಪೆಷಲೈಸೇಷನ್ಸ್ ಇದೆ. ಸೊ ಹಾಗೆಯೇ ನೀವು ರಿಸರ್ಚ್ನಲ್ಲಿ ತೊಡಗಿಸ್ಕೊಳ್ಬೋದು.
ಸೊ ಬೇಸಿಕಲಿ ಎಮ್ ಡಿ ಎಸ್ ಬಿ ಡಿ ಎಸ್ ಮಾಡಿದಂಥವರು 5 ವರ್ಷಗಳ ನಂತರ ಡೆಂಟಿಸ್ಟ್ ಆಗಿ ಕಾರ್ಯನಿರ್ವಹಿಸ್ಬೋದು. ಅವರು ಇಂಡಿಪೆಂಡೆಂಟ್ ಆಗಿ ಪ್ರಾಕ್ಟೀಸ್ ಮಾಡ್ಬೋದು, ಇಲ್ಲ ಅಂತಂದರೆ ಪ್ರೈವೇಟಾಗಿ ಕೂಡ ಗೌರ್ಮೆಂಟಲ್ಲೂ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಕರೆಕ್ಟ್, ಓಕೆ. ಅದ್ರ ಜೊತೆಗೆ ರಿಸರ್ಚ್ನಲ್ಲೂ ಕೂಡ ಭಾಗಿಯಾಗಬಹುದು. ಇವರು ಏನು ಮಾಡ್ತಾರೆ ಅಂತ ಅಂದರೆ ಹೇಳೋದಲ್ಲ, ದಂತ ಪಂಕ್ತಿಗೆ ಬೇರುವಂಥ ರೋಗಗಳು ಮತ್ತು ನಿವಾರಣೆಗಳು, ಅದನ್ನು ಹೇಗೆ ಅದನ್ನು ಹೆಲ್ತನ್ನು ಅದರ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನೋದನ್ನು ಇವರು ತಿಳಿ ಹೇಳ್ತಾರೆ. ಸೊ ಅದಕ್ಕೆ ಬೇಕಾದಂಥ ಡಾಕ್ಟರನ್ನೇ, ಡೆಂಟಲ್ ಪ್ರಾಬ್ಲಮ್ಸ್ ಬೇಕಂತ ಡಾಕ್ಟರನ್ನೇ ಇವರು. ಹಾಗೆಯೇ ಹಲ್ಲು ಓರೆಕೋರೆಗಳಿದ್ದನ್ನು ನನಗೆ ಸರಿ ಮಾಡಿಸುವಂಥ, ಹಲ್ಲು ಕಟ್ಸೋದು ಅಂತ ಹೇಳ್ತಾರಲ್ಲ, ಕಟ್ಸೋದಾಗಲಿ ಅಥವಾ ಸರಿ ಮಾಡಿಸೋದಕ್ಕೆ ಈ ಡೆಂಟಲ್ಗಳು, ಡೆಂಟಲ್ ಸರ್ಜನ್ಸ್ಗಳು, ಪಿ ಡಿ ಎಸ್ ಸರ್ಜನ್ಸು ಅನುಕೂಲಕ್ಕೆ ಬರ್ತಾರೆ. ಸಂಬಳ 1-6 ಲಕ್ಷ ವಾರ್ಷಿಕ ಇರುತ್ತೆ. ನಂತರದ ಕೋರ್ಸು ಬಿ ಎ ಎಸ್ ಎಲ್ ಪಿ ಅಂತೇಳಿ, ಬ್ಯಾಚುಲರ್ ಆಫ್ ಆಡಿಯಾಲಜಿ ಆ್ಯಂಡ್ ಸ್ಪೀಚ್ ಆ್ಯಂಡ್ ಲ್ಯಾಂಗ್ವೇಜ್ ಥೆರಪಿ. ಕೆಲವು ಮಕ್ಕಳಿಗೆ 3-4 ವರ್ಷ ಆದರೂ ಸಹ ಮಾತು ಬರೋದಿಲ್ಲ, ಮಾತು ಬಂದಿರೋದಿಲ್ಲ. ಯಾಕೆ ಮಾತು ಬಂದಿರೋದಿಲ್ಲ, ಅದನ್ನು ಹೇಗೆ ಅದನ್ನು ಗುರುಪಡಿಸ್ಬೋದು, ಮತ್ತು ಕೆಲವರಿಗೆ ಮಾತೇ ಬರೋದಿಲ್ಲ, ಅವ್ರನ್ನ ಹೇಗೆ ಸನ್ನೆಗಳ ಮೂಲಕವಾಗಿ ಅವ್ರು ಮತ್ತೆ ಅವರಿಗೆ ಕಿವಿ ಕೇಳ್ತಿರೋದಿಲ್ಲ, ಅವನ್ನು ಹೇಗೆ ಅದನ್ನು ವೃದ್ಧಿಪಡಿಸ್ಬೋದು, ಅದು ಮಾತನ್ನು ಯಾಕೆ ಮಾತು ಬರದೇ ಇರೋರೊಂದಿಗೆ ಮಾತು ಬರೋದು ಮಾಡೋದು ಹೇಗೆ ಅನ್ನೋದನ್ನು ಈ ಒಂದು ಬಿ ಎ ಎಸ್ ಪಿ ಕೋರ್ಸ್ನಲ್ಲಿ ಕಲಿತಾರೆ. ಇದು ಹೆಚ್ಚು ಜನಕ್ಕೆ ಗೊತ್ತಿಲ್ಲ. ಇವ್ರನ್ನ ಕ್ಲಿನಿಕಲ್ ಆಡಿಯಾಲಜಿಸ್ಟ್ ಅಂತ ಕರೀತಾರೆ, ಅಥವಾ ಸ್ಪೀಚ್ ಥೆರಪಿಸ್ಟ್ ಅಥವಾ ಪೆಥಾಲಜಿಸ್ಟ್ ಅಂತ ಕರೀತಾರೆ ಆ ಡಾಕ್ಟರ್ಗಳನ್ನ. ಅವ್ರನ್ನ ಡಾಕ್ಟರ್ ಅಂತ ನಾರ್ಮಲಾಗಿ ಕರೆಯಲ್ಲ, ಬಟ್ ನಮ್ಮ ಸಾರ್ವಜನಿಕ ಜನಗಳೆಲ್ಲರೂ ಕೂಡ ಸಾಮಾನ್ಯವಾಗಿ ಅವ್ರನ್ನ ಡಾಕ್ಟರ್ ಅಂತಲೇ ಹೇಳ್ತಾರೆ. ಬಟ್ ಇನ್ ಆನ್ ಲಾ ರೆಕಾರ್ಡ್ಸ್ ಬಿ ಎ ಎಸ್ ಪಿ ಅವರು ಎಮ್ ಬಿ ಬಿ ಎಸ್ ಅಥವಾ ಈ ಬ್ಯಾಚುಲರ್ ಡಿಗ್ರಿ ಇದ್ದಂಗೆ ಇವ್ರನ್ನ ಡಾಕ್ಟರ್ ಅಂತ ಕರೆಯೋದಿಲ್ಲ ಆನ್ ರೆಕಾರ್ಡ್ಸ್. ಸೊ ಅವ್ರು ಏನು ಮಾಡ್ತಾರೆ ಅಂದರೆ, ನಾರ್ಮಲ್ ಆಸ್ಪೆಕ್ಟ್ಸ್ ಆಫ್ ಡಿಸಾರ್ಡರ್ ಆಫ್ ಸ್ಪೀಚ್, ಲ್ಯಾಂಗ್ವೇಜ್ ಹಿಯರಿಂಗ್, ಆ ಒಂದು ಮಾತಿನಲ್ಲಿ ಇರುವಂಥ ಉಗ್ಗು, ಕೆಲವರು ಉಗ್ಗು ಬರ್ತದೆ, ತೊಡರಿಸ್ತಾರೆ, ಆಮೇಲೆ ಸ್ಟ್ಯಾಮರಿಂಗ್ ಇರ್ತದೆ, ಹುಗ್ಗನ್ನ ನಿವಾರಣೆ ಮಾಡೋದಕ್ಕೆ ಇವರು ಸಹಕಾರಿ ಆಗ್ತಾರೆ. ಆಮೇಲೆ ಅದಕ್ಕೆ ಪರಿಹಾರ ಮಾರ್ಗಗಳನ್ನು, ಮತ್ತು ಅವರು ಅಂಥ ವ್ಯಕ್ತಿಗಳಿಗೆ ಹೇಗೆ ಮಾತನಾಡಿಸೋದು, ಟ್ರೈನ್ಡ್ ಇನ್ ಎವಾಲ್ಯೂಷನ್ ಆಫ್ ಡಯಾಗ್ನೋಸಿಸ್ ಜೊತೆಗೆ ಅವ್ರನ್ನ ಹೇಗೆ ತಯಾರು ಮಾಡಿ ಅವೆಲ್ಲ ಏನು ಅವ ಏನು ನ್ಯೂನ್ಯತೆಗಳನ್ನು ಸರಿಪಡಿಸೋದ್ರಲ್ಲಿ ಎತ್ತಿದ ಕೈ ಅಂತಂದರೆ ಈ ಬಿ ಎಸ್ ಎಲ್ ಪಿ. ಇದಾದಮೇಲೆ ಎಮ್ ಬಿ ಎಸ್ ಪಿ ಎಮ್ ಬಿ ಆದಮೇಲೆ ಎಮ್ ಮಾಸ್ಟರ್ಸ್ ಆಗುತ್ತೆ, ಬಿ ಎ ಎಮ್ ಎ ಎಸ್ ಎಲ್ ಪಿ. ಸೊ ಆನಂತರ ಪಿ ಎಚ್ ಡಿ ಕೂಡ ಮಾಡ್ಬೋದು, ಪಿ ಎಚ್ ಡಿ ಮಾಡಿದಾಗ ಅವರು ಡಾಕ್ಟರ್ ಅಂತ ಅನ್ನಿಸ್ಕೊಳ್ತಾರೆ. ಸೊ ಇದು ಸಂಬಳ ಇದರಲ್ಲಿ 3-7 ಲಕ್ಷ ಆಗುತ್ತೆ. ಇವೆಲ್ಲವೂ ಕೂಡ ಮೆಡಿಕಲ್ ವಿಭಾಗದಲ್ಲಿರುವಂತಹ ಅತ್ಯಂತ ಶ್ರೇಷ್ಠವಾದಂತಹ ಕೋರ್ಸ್ಗಳು. ನಮ್ಮ ಭಾರತದ ಡಾಕ್ಟರ್ಸ್ಗಳು ವಿಶ್ವದಾದ್ಯಂತ ಹೆಸರುವಾಸಿಯನ್ನು ಪಡೆದಿದ್ದಾರೆ. ಬಿ ಬಿ ಎಸ್ ಆಗ್ಬೋದು, ಬಿ ಡಿ ಎಸ್ ಆಗ್ಬೋದು, ಬಿ ಎಸ್ ಎಲ್ ಪಿಯ ಗ್ರ್ಯಾಜುಯೇಟ್ಸ್ ಆಗ್ಬೋದು, ಇವರೆಲ್ಲರೂ ಕೂಡ ತಮ್ಮ ಅತ್ಯುನ್ನತವಂಥ ಸೇವೆಯ ಮುಖೇನವಾಗಿ ಇಡೀ ದೇಶದಲ್ಲೇ ತಮ್ಮ ಛಾಪನ್ನು ಒತ್ತಿದ್ದಾರೆ. ಹಾಗಾದರೆ ಈ ಮೆಡಿಕಲ್ಗೆ ಸಂಬಂಧಪಟ್ಟಂತಹ ಪೂರಕವಾದಂಥ ಮಾಹಿತಿಗಳನ್ನು ಪಡ್ಕೊಳ್ಳೋಣ. ಮೆಡಿಕಲಿಂದ ಸ್ಪೀಚ್ ಥೆರಪಿವರೆಗೂ ಮಾಹಿತಿಗಳು. ಮೊದಲನೇದಾಗಿ ಎಮ್ ಬಿ ಬಿ ಎಸ್ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಮುಖ್ಯವಾಗಿ ಏನು ಬರೋದಂದರೆ, ಹೌದು ಕೋರ್ಸನ್ನು ಆಯ್ಕೆ ಮಾಡ್ಕೊಂಡ್ವಿ, ಸೆಕೆಂಡ್ ಪಿ ಯು ಸಿಯಲ್ಲಿ ಎಮ್ ಬಿ ಬಿ ಎಸ್ ಮಾಡ್ಕೊಂಡ್ವಿ, ಆದರೆ ಎಮ್ ಬಿ ಬಿ ಎಸ್ ಯಾವ ಕಾಲೇಜಲ್ಲಿ ಮಾಡಬೇಕು ಅನ್ನೋದು ಮೊತ್ತ ಮೊದಲಿಗೆ ಬರುವಂಥ ಪ್ರಶ್ನೆ, ಎಲ್ಲರಿಗೂ ಎಲ್ಲ ಬರೋದು ಪ್ರಶ್ನೆ ಅಂತ. ಎಲ್ಲಿ ಮಾಡ್ಕೊಳ್ಬೋದು? ಅಲ್ಲೇನು ಬಿ ಎಸ್ ಸಿ ಏಜನ್ ಇರೋದೆ 4 ಯೂನಿವರ್ಸಿಟಿ, 11 ಕಾಲೇಜು ಸ್ಟೇಟಲ್ಲಿ. ಆದರೆ ಇಲ್ಲಿ ಆಯಿತು ಅಂತಂದರೆ ಹೇಗೆ ಮಾಡೋದು? ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ಫೀಸ್ ಇರುತ್ತೆ. ಅದಕ್ಕೆ ನಮ್ಮ ಹ್ಯೂಮನ್ ರಿಸೋರ್ಸ್ ಮಾನವ ಸಂಪನ್ಮೂಲ ಇಲಾಖೆ, ಭಾರತ ಸರ್ಕಾರದ ಮಾನವ ಸಂಪನ್ಮೂಲ ಇಲಾಖೆ ಒಂದು ಫಾರ್ಮೆಟನ್ನು ಮಾಡಿದೆ, ಎನ್ ಐ ಆರ್ ಎಫ್ ಫಾರ್ಮೆಟ್ ಅಂತೇಳಿ, ನ್ಯಾಷನಲ್ ಇನ್ಸ್ಟಿಟ್ಯೂಷನಲ್ ರ್ಯಾಂಕಿಂಗ್ ಫಾರ್ಮ್ಯಾಟ್ಸ್ ಅಂತೇಳಿ, ನ್ಯಾಷನಲ್ ಇನ್ಸ್ಟಿಟ್ಯೂಷನ್ ರ್ಯಾಂಕಿಂಗ್ ಫಾರ್ಮ್ಯಾಟ್ಸ್ ಅಂತೇಳಿ. ಇದು ಎಲ್ಲ ಕೋರ್ಸ್ಗಳಿಗೂ ಇದೆ, ಮೆಡಿಕಲ್ಗಿದೆ, ಇಂಜಿನಿಯರಿಂಗಿದೆ, ಫಾರ್ಮಸಿಗಿದೆ, ಡಿಗ್ರಿ ಕಾಲೇಜಸ್ಗಳಿಗೆ ಇದೆ, ಬೇರೆ ಎಲ್ಲ ಕೋರ್ಸ್ಗಳಿಗೂ ಒಂದು ಈ ಒಂದು ರ್ಯಾಂಕಿಂಗ್ ಫಾರ್ಮೆಟ್ಸನ್ನು ಮಾಡಿದೆ. ಮೆಡಿಕಲ್ಗೆ ಸಂಬಂಧಪಟ್ಟ ಹಾಗೆ ಆ ರ್ಯಾಂಕಿಂಗ್ ಲಿಸ್ಟ್ಗಳಿದೆ, ಆ ರ್ಯಾಂಕಿಂಗನ್ನು ಯಾವ ಆಧಾರದ ಮೇಲೆ ಮಾಡಿದ್ದಾರೆ ಅನ್ನೋದನ್ನು ಇಂಜಿನಿಯರಿಂಗ್ ವಿಭಾಗದಲ್ಲಿ ನಾನು ಹೇಳುವಾಗ ಅಲ್ಲಿ ನಿಮಗೆ ಪೂರಕವಾದಂಥ ಮಾಹಿತಿಯನ್ನು ಕೊಡ್ತೇನೆ. ಸೊ ಇಲ್ಲಿ ನಿಮಗೆ ಲಿಸ್ಟ್ ಸಿಗುತ್ತೆ, ಒಂದು ಫಸ್ಟ್ದಿಂದ ಕೊನೆಯವರೆಗೂ ಆಯ್ಕೆಯ ಆಧಾರದ ಮೇಲೆ ಅದರ ಪ್ರಕಾರವಾಗಿ ನೀವು ಕಾಲೇಜನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಅವು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಏನೇನು ಆಧಾರಗಳು, ಅದಕ್ಕೆ ಮೌಲ್ಯಗಳು, ಮೌಲ್ಯಮಾಪನ ಹೇಗೆ ಮಾಡಿದ್ರು ಅನ್ನೋದನ್ನು ನಂತರ ನಾನು ಇಂಜಿನಿಯರಿಂಗ್ ಹೇಳುವಾಗ ನಾನು ತಿಳಿಸ್ಕೊಡ್ತೇನೆ. ಸೊ ಇದು ಎಮ್ ಬಿ ಬಿ ಎಸ್ ಆದಮೇಲೆ ಆಫ್ಟರ್ ಎಮ್ ಬಿ ಬಿ ಎಸ್ ಏನೇನು ಮಾಡಬಹುದು ಅನ್ನೋದಕ್ಕೆ ಒಂದು ಕೊಂಡಿ ಇದೆ. ಸೊ ಈ ಕೊಂಡಿನಲ್ಲಿ ಅದನ್ನು ಎಮ್ ಬಿ ಬಿ ಎಸ್ ಮಾಡಿದಂತಹ ವ್ಯಕ್ತಿಗಳು, ಬೇರೆ ಬೇರೆ ವಿಭಾಗದಲ್ಲಿರುವಂಥವರು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ, ನೀವು ಮಾಹಿತಿ ಪಡ್ಕೊಳ್ಬಹುದು. ಹಾಗೆಯೇ ನಮಗೆಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ, ಎಮ್ ಬಿ ಬಿ ಎಸ್ ಮಾಡಿದ್ಮೇಲೆ ಎಮ್ ಬಿ ಬಿ ಎಸ್ ಏನೋ ಕಷ್ಟಪಟ್ಟು ಮಾಡಿಬಿಡ್ತಾರೆ, ಆದರೆ ಎಮ್ ಡಿ ಮಾಡಬೇಕಾದ್ರೆ ತುಂಬ ಕಷ್ಟ ಇಲ್ಲಿ ಈ ದೇಶದಲ್ಲಿ ಅಂತ ಒಂದು ಸಾಮಾನ್ಯವಾದಂಥ ಒಂದು ಅಭಿಪ್ರಾಯ ಇದೆ. ಏನಕ್ಕೆ ಅಂತಂದರೆ, ತುಂಬ ಡೊನೇಷನ್ ಜಾಸ್ತಿ,
ತುಂಬಾ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕು ಅಂತ ಹೇಳಿ. ಸೊ ಹಾಗಾದರೆ ಏನೆಲ್ಲಿ ಎಲ್ಲೆಲ್ಲಿ ಮಾಡ್ಬೋದು, ಬೇರೆ ಬೇರೆ ದೇಶಗಳಲ್ಲಿ ಮಾಡ್ಬೋದಾ, ಅದಕ್ಕೆ ಈ ಕೊಂಡಿಗಳಿದೆ. ಇಲ್ಲಿ ಒಂದು ಒಂದು ಮೂಲಭೂತವಂತ ಅಂಶವನ್ನು ಹೇಳಬೇಕು ಅಂತ ಅಂದರೆ, MBBS ಮಾಡಬೇಕಾದ್ರೆ ತುಂಬ ಹಣ ಬೇಕು ಅನ್ನೋದು ಒಂದು ಮಿತ್ ಅದು, ಅದೊಂದು ಅದು ಸರಿ ಅಂತದಲ್ಲ. ಯಾಕೆ ಅಂತಂದರೆ, ನನಗೆ ಗೊತ್ತಿರುವಂತಹ ಕೆಲವು ವಿದ್ಯಾರ್ಥಿಗಳು ಅಷ್ಟು ಖರ್ಚು ಮಾಡದೇನೆ MBBS ಮಾಡಿದವರಿದ್ದಾರೆ. ಕೆಲವರಿಗೆ ಪಾಕೆಟ್ ಮನಿನೇ ಸಿಕ್ಕಿದೆ ಗೌರ್ಮೆಂಟಿನಿಂದ. ಬಟ್ ಆ ಒಂದು ಸಾಧ್ಯತೆ ಅದು ರಿಸರ್ವೇಷನಿಂದ ಅಂತಲ್ಲ, ಬೇರೆ ಅವರ ಮಾರ್ಕ್ಸಿನ ಆಧಾರದ ಮೇಲೆ ಕಡಿಮೆ ಹಣದಲ್ಲೇ ಗೌರ್ಮೆಂಟ್ ಕಾಲೇಜುಗಳಲ್ಲಿ MBBS ಮಾಡಿದ್ದಾರೆ. ಒಂದು ಅಂಶ ನಿಮಗೆ ತಿಳ್ಕೊಳ್ಬೇಕು ಅಂತಂದರೆ, ಗೌರ್ಮೆಂಟ್ ಕಾಲೇಜುಗಳಲ್ಲಿ MBBS ಮಾಡೋದು ತುಂಬ ಒಳ್ಳೆಯ ಅವಕಾಶ, ತುಂಬ ಒಳ್ಳೆಯ ಅನುಭವವೂ ಕೂಡ ಹೌದು. ಯಾಕೆಂದರೆ ಗೌರ್ಮೆಂಟ್ ಕಾಲೇಜುಗಳು ಗೌರ್ಮೆಂಟ್ ಆಸ್ಪತ್ರೆಗೆ ಟೈ ಅಪ್ ಆಗಿರ್ತದೆ. ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಬರುವಂತಹ ರೋಗಿಗಳ ಸಂಖ್ಯೆ ಮತ್ತು ವೈವಿಧ್ಯತೆ ಕೂಡ ತುಂಬ ವಿಭಿನ್ನವಾಗಿರುತ್ತೆ. ಮುಖ್ಯವಾಗಿ MBBS ಬೇಕಾಗೋದು ಏನಂತಂದರೆ, ಕ್ಲಿನಿಕಲ್ ಟ್ರಯಲ್ಸ್, ಕ್ಲಿನಿಕಲ್ ಎಕ್ಸ್ಪೀರಿಯನ್ಸಸ್, ಅಂದರೆ ಡಾಕ್ಟರ್ಗಳ ಜೊತೆಯಲ್ಲಿ ಅವರು ಹಿರಿಯ ಡಾಕ್ಟರ್ಗಳ ಜೊತೆಯಲ್ಲಿ ಪೇಷಂಟ್ಸ್ಗಳನ್ನ ಸಂಪರ್ಕಿಸಿ ರೋಗ ಲಕ್ಷಣಗಳು ಅದನ್ನು ಹೇಗಿರುತ್ತೆ, ಅದನ್ನು ಹೇಗೆ ಸರಿಪಡಿಸ್ತಾರೆ ಅನ್ನೋದನ್ನು ನೋಡ್ಕೊಳ್ಳುವಂತಹ ಒಂದು ಅವಕಾಶಗಳು ಎರಡನೇ ವರ್ಷದಿಂದಲೇ ಪ್ರಾರಂಭ ಆಗುತ್ತೆ. ಸೊ ಆ ಕ್ಲಿನಿಕಲ್ ಇದನ್ನು ನೋಡ್ಕೋಬೇಕು ಅಂತಂದರೆ ಗೌರ್ಮೆಂಟ್ ಆಸ್ಪತ್ರೆಗೆ ಹೋದರೆ ಒಳ್ಳೆಯ ಅನುಭವ ಸಿಗುತ್ತೆ. ಆ ನಂತರ BDS ಗೆ ಸಂಬಂಧಪಟ್ಟ ಹಾಗೆ, ವಾಟ್ ಆರ್ ದ BDS ಆದ ನಂತರ ಏನೇನು ಕರಿಯರ್ಸ್ ಇದೆ ಅನ್ನೋದನ್ನು ಈ ಕೊಂಡಿ ಮುಖೇನ ನೀವು ತಿಳ್ಕೋಬೋದು. ಇದಕ್ಕೇನು ಇದು ಮೊದಲನೇ ಅನುಭವದ ಮಾತುಗಳನ್ನು ಇಲ್ಲಿ ಹೇಳಿರ್ತಾರೆ. ಕೋರಾದಲ್ಲಿ ಅನುಭವದ ಮಾತುಗಳಿರ್ತದೆ. ಹಾಗೆಯೇ BDS ಅನ್ನು ಇಡೀ ದೇಶದಲ್ಲಿ ಹೇಗೆ ಅದನ್ನು ಸ್ವೀಕರಿಸ್ತಾರೆ, ಅದು ಏನೇನು ಏನು ಕರಿಯರ್ಸ್ ಗ್ರೋತ್ ಹೇಗಿದೆ ಅನ್ನೋದನ್ನು ಇಲ್ಲಿ ತಿಳ್ಕೊಳ್ಬಹುದು. ಹಾಗೆಯೇ ಬೇರೆ ಬೇರೆ ದೇಶದಲ್ಲಿ ಇಂಡಿಯಾದಲ್ಲಿ BDS ಮಾಡಿದಂಥವ್ರು ಬೇರೆ ದೇಶದಲ್ಲಿ ಹೇಗೆ ಅವರು ನೌಕರಿಗಳನ್ನು ಪಡ್ಕೊಳ್ಬೋದು ಅನ್ನೋದು ಕೂಡ ಈ ಕೊಂಡಿನಲ್ಲಿ ಕಾಣಿಸುತ್ತದೆ. ಸೊ ನಂತರ ಈ ಸ್ಪೀಚ್ ಆ್ಯಂಡ್ ಏರಿಗೆ ಸಂಬಂಧಪಟ್ಟ ಹಾಗೆ, ಸೊ ಇಲ್ಲಿ ಸ್ಪೀಚ್ ಆ್ಯಂಡ್ ಏರಿಯಾಗೆ ಒಂದು ಉತ್ತಮವಾದಂಥ ಕಾಲೇಜ್ ಅಂತಂದರೆ ಮೈಸೂರಿನಲ್ಲಿರುವಂತಹ ಆಲ್ ಇಂಡಿಯಾ ಇನ್ಸ್ಟಿಟ್ಯೂಟ್ ಆಫ್ ಸ್ಪೀಚ್ ಆ್ಯಂಡ್ ಹಿಯರಿಂಗ್, ಇದನ್ನು ಮೈಸೂರು ಮಹಾರಾಜರು ಸ್ಥಾಪಿಸಿದ್ದು. ಸೊ ಇದು ತುಂಬ ಹಳೆಯ ಸಂಸ್ಥೆ, 1965 ಇಸ್ವಿನಲ್ಲೇ ಅವಾಗ ಇದನ್ನು ಸ್ಥಾಪಿಸಿದ್ದು. ಬಹಳ ಅದ್ಭುತ ಉತ್ತಮವಾದಂಥ ಒಂದು ಇನ್ಸ್ಟಿಟ್ಯೂಟು ಬೆಂಗಳೂರು ಮೈಸೂರಿನಲ್ಲಿದೆ. ಸೊ ಅದಕ್ಕೆ ಪೂರಕ ಮಾಹಿತಿಗಳು ಬೇರೆ ಬೇರೆ ಕಾಲೇಜ್ಗಳಿದೆ, ಅಲ್ಲದೇ ಬೇರೆ ಬೇರೆ ಭಾಗದಲ್ಲಿ ಯಾವುದಾದ್ರು ಈ ಸ್ಪೀಚ್ ಪೆಥಾಲಜಿ ಕಾಲೇಜ್ಗಳಿದೆ ಅದನ್ನು ಇಲ್ಲಿ ಪಡ್ಕೊಳ್ಬೋದು. ಆಮೇಲೆ ಅದಕ್ಕೆ ಸಂಬಳ ಎಷ್ಟು ಸಿಗಬಹುದು BA SP ಗ್ರ್ಯಾಜುಯೇಟ್ಸ್ಗೆ ಅನ್ನೋದನ್ನು ಇವೆರಡು ಕೊಂಡಿಯಲ್ಲೂ ಪಡ್ಕೊಳ್ಬೋದು. ಹಾಗೆಯೇ ಇದರ ಆಪರ್ಚುನಿಟೀಸ್ಗಳಿದೆ ದೇಶದಲ್ಲಿ, ಈ BASLP ಕೋರ್ಸ್ ಮಾಡಿದವರಿಗೆ ಏನೇನು ಅವಕಾಶಗಳಿದೆ ಅನ್ನೋದನ್ನು ಈ ಕೊಂಡಿಯಲ್ಲಿ ಪಡ್ಕೊಳ್ಬೋದು. ಸೊ ಹಾಗೆಯೇ ಸ್ಪೀಚ್ ಥೆರಪಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ವಿಭಾಗಗಳನ್ನು ಕೊಂಡಿಯನ್ನು ಈ ಒಂದು ಕೊಂಡಿಯಲ್ಲಿ ಕೊಡಲಾಗಿದೆ. ಸೊ ಇದರ ಮುಖ್ಯನ ನಿಮಗೆ ಬೇಕಾದಂಥ ಪೂರಕವಾದ ಮಾಹಿತಿ, ಮೊದಲನೇ ಹಿಂಭಾಗ ಹಿಂದಿನ ಸ್ಲೈಡ್ನಲ್ಲಿ ನಿಮಗೆ ಆ ಕೋರ್ಸ್ನಲ್ಲಿ ಏನೇನು ವೈಶಿಷ್ಟ್ಯತೆಗಳನ್ನು ಹೇಳಿದ್ದೇನೆ, ಅದಕ್ಕೆ ಪೂರಕ ಮಾಹಿತಿಗಳು ಇನ್ನೂ ಹೆಚ್ಚು ಬೇಕು ಅಂತಂದರೆ ಇಲ್ಲಿ ಸಿಗುತ್ತೆ. ಅಕಸ್ಮಾತ್ ಸಿಗಲಿಲ್ಲ ಅಂತಾದರೂ ಕೂಡ ನಿರಾಶರಾಗಬೇಡಿ. ನನಗೆ ನನ್ನ ಈ ಒಂದು ವಿಡಿಯೋಗೆ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆದ ನಂತರ ನೀವು ನನಗೆ ಆ ಕಾಮೆಂಟ್ ಸೆಕ್ಷನಲ್ಲಿ ಏನು ನಿಮಗೆ ಸಂದೇಹ ಅಂತ ಹೇಳಿ ಬರೆದು ತಿಳಿಸಿದರೆ ನಾನು ಅದಕ್ಕೆ ಸಮರ್ಪಕವಾದಂತಹ ಪೂರಕವಾದಂತಹ ಸಮಜಾಯಿಷಿ ಅಥವಾ ಉತ್ತರವನ್ನು ಕೊಡ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವೀಗ ಆಲ್ಟರ್ನೇಟಿವ್ ಮೆಡಿಸನ್ಸಲ್ಲಿರುವಂತಹ ಕೋರ್ಸ್ಗಳನ್ನು ನೋಡೋಣ. ಪರ್ಯಾಯ ವೈದ್ಯಕೀಯ ಚಿಕಿತ್ಸಕ ಕೋರ್ಸ್ಗಳು ಯಾವುದಿದೆ ಅದನ್ನು ನೋಡೋಣ. ಇದಕ್ಕೂ ಸಹ 10, 11 ಮತ್ತು 12ನೇ ತರಗತಿಯಲ್ಲಿ ಸೈನ್ಸನ್ನು ತೆಗೆದುಕೊಂಡಿರಬೇಕು. ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಬಯಾಲಜಿ ಇದರಲ್ಲಿ PCB ಮಾರ್ಕ್ಸನ್ನು ತೆಗೊಳ್ಳಲಾಗುತ್ತೆ. ಈ ಕೋರ್ಸ್ಗಳಿಗೂ ಕೂಡ ನೀಟ್ ಅವಶ್ಯಕತೆ ಇರುತ್ತೆ. ನೀಟ್ನ ಮಾರ್ಕ್ಸ್ನ ಆಧಾರದ ಮೇಲೆ ಈ ಸೀಟ್ ಅಲಾಟ್ಮೆಂಟನ್ನು ಮಾಡಲಾಗುತ್ತೆ. ಮೊದಲನೆಯ ಆಲ್ಟರ್ನೇಟಿವ್ ಕೋರ್ಸ್ ಮೆಡಿಸನ್ ಅಂತಂದರೆ BAMS. ಇದು ಬಹಳ ಪ್ರಖ್ಯಾತವಾದಂತಹ ಕೋರ್ಸ್ ಸಹ ಹೌದು. ಇದು ಭಾರತೀಯ ಪದ್ಧತಿಯ ಮೆಡಿಸನ್, ಆಯುರ್ವೇದಿಕ್ ಮೆಡಿಸನ್ ಕೂಡ ಹೌದು. ಇದು ಆಯುರ್ವೇದಿಕ್ ಮೆಡಿಸನ್, ಇದರ ಹೆಸರು BAMS ಅಂದರೆ ಬ್ಯಾಚುಲರ್ ಆಫ್ ಆಯುರ್ವೇದಿಕ್ ಮೆಡಿಸನ್ಸ್ ಆ್ಯಂಡ್ ಸರ್ಜರಿ. ಈ ಡಾಕ್ಟರ್ನ ಆಯುರ್ವೇದಿಕ್ ಡಾಕ್ಟರ್ ಅಂತ ಕರೀತಾರೆ. ಈ ವೃದ್ಧರು ಸಾರಿ ವೈದ್ಯರು ಕ್ಷಮೆಯಲ್ಲಿ ವೈದ್ಯರು ಅವರ ಗುಣ ಏನು ಅಂತಂದರೆ, ಅವರು ಏನು ಮಾಡ್ತಾರೆ ಅವರ ವೃತ್ತಿನಲ್ಲಿ ಅಂತಂದರೆ, ಸಾಮಾನ್ಯವಾಗಿ ಅವರು ದೇಹದಲ್ಲಿ ಆ ಮನುಷ್ಯನ ದೇಹದಲ್ಲಿ ಒಂದು ಏನಾದರೂ ರೋಗ ಬರ್ತಿದೆ ಅಂತಂದರೆ, ಈ ಕಫ, ಪಿತ್ತ ಮತ್ತು ವಾತ ಈ ಮೂರರಲ್ಲಿ ಯಾವುದಾದ್ರೂ ಒಂದು ಹೆಚ್ಚು ಕಡಿಮೆ ಆಗಿದ್ದರೆ, ಅಂದರೆ ಗುಣ ಒಂದು ಹೆಚ್ಚು ಕಡಿಮೆ ಆಗಿದ್ದರೆ ಅದರಿಂದ ರೋಗಗಳು ಬರುವುದಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಈ ಮೂರರ ನಡುವೆ ಒಂದು ಸಾಮ್ಯತೆಯನ್ನು ಏರ್ಪಡಿಸುವಂತಹ ಚಿಕಿತ್ಸೆಯನ್ನು ಈ ಆಯುರ್ವೇದಿಕ್ ಮೆಡಿಸಿನ್ಸಲ್ಲಿ ನೀಡಲಾಗುತ್ತೆ. ಕಫ, ಪಿತ್ತ ಮತ್ತು ವಾತ ಈ ಮೂರರ ನಡುವಿನ ಒಂದು ಸಾಮ್ಯತೆಯನ್ನು ಏರ್ಪಡಿಸುವುದೇ ಈ ಒಂದು ಚಿಕಿತ್ಸಕ ಗುಣ ಮಾದರಿಯ ಒಂದು ಗುಣ. ಸೊ ಈ ಮಾದರಿಯಲ್ಲಿ ಏನು ಮಾಡ್ತಾರೆ ಅಂತಂದರೆ, ಈ ಮೂರರ ನಡುವೆ ಒಂದು ಸಾಮ್ಯತೆಯನ್ನು ಬೆಳೆಸ್ತಾ ಇರ್ತಾರೆ.
ಇವರು ಈ ಬಿ ಎಮ್ ಎಸ್ ಮಾಡಿದಂಥ ವಿದ್ಯಾರ್ಥಿಗಳು ಮತ್ತೇನನ್ನು ತಗೊಳ್ಬೋದು ಅಂತಂದರೆ, ಡಾಕ್ಟರ್ ಜೊತೆಯಲ್ಲಿ ಅವರು ವಿಜ್ಞಾನಿ ಕೂಡ ಆಗ್ಬೋದು, ಸೈಂಟಿಸ್ಟ್ ಆಗ್ಬೋದು, ಅಥವಾ ಆಯುರ್ವೇದಿಕ್ ಕಾಲೇಜಿನಲ್ಲಿ ಟೀಚಿಂಗ್ ಕೂಡ ಮಾಡ್ಬೋದು. ಅದ್ರ ಜೊತೆಗೆ ಇನ್ನೊಂದು ಸಾಧ್ಯತೆ ಅಂತಂದರೆ, ಈ ಆಯುರ್ವೇದಿಕ್ ಮೆಡಿಸಿನ್ಸ್ಗೆ ಬೇಕಾದಂತಹ ಏನು ವೈದ್ಯಕೀಯ ಮೆಡಿಸಿನ್ಸ್ಗಳಿದೆಯಲ್ಲ, ಅವೆಲ್ಲ ಮಾತ್ರೆ ಮತ್ತು ಔಷಧಗಳನ್ನು ತಯಾರು ಮಾಡುವಂಥ ಔಷಧ ತಯಾರಕರು ಕೂಡ ಆಗ್ಬೋದು, ಮ್ಯಾನುಫ್ಯಾಕ್ಚರ್ ಆಫ್ ಮೆಡಿಸನ್ಸ್ ಕೂಡ ಆಗ್ಬೋದು. ಇದು ಬಹು ಪ್ರಖ್ಯಾತವಾದಂತಹ ಒಂದು ಕೋರ್ಸು. ಇದರಲ್ಲಿ ಒಂದು ಅಂಶ ಏನು ಗಮನಿಸಿದ್ದು ಅಂತಂದರೆ, ಸುಮಾರಷ್ಟು ಜನ ಭಾರತದಲ್ಲಿ ಬಿ ಎಮ್ ಎಸ್ ಮಾಡಿದ ಮೇಲೆ ಅವರು ಆಯುರ್ವೇದಿಕ್ ಆದರೂ ಸಹ ಬಹಳಷ್ಟು ಜನ ಹೋಲಿಕೃತಿ ಮೆಡಿಸನ್ಸನ್ನು ಪ್ರಾಕ್ಟೀಸ್ ಮಾಡ್ತಿರೋದು ಗಮನಕ್ಕೆ ಬಂದಿದೆ. ಇಲ್ಲಿ ಈ ಕೋರ್ಸ್ ಆದ ನಂತರ ಈ ವೃತ್ತಿನಲ್ಲಿ, ಡಾಕ್ಟರ್ ವೃತ್ತಿನಲ್ಲಿ 2.5 ರಿಂದ 4 ಲಕ್ಷ ಸಂಬಳವನ್ನು ವಾರ್ಷಿಕವಾಗಿ ನಿರೀಕ್ಷಿಸಬಹುದು. ಅದರ ಜೊತೆಗೆ ಆ ಡಾಕ್ಟರು ಹೆಚ್ಚು ಪ್ರಖ್ಯಾತರಾದರೆ ಇದಕ್ಕಿಂತಲೂ ಹೆಚ್ಚಿನ ಹಣವನ್ನು ಗಳಿಸಬಹುದು. ನಂತರದ ಕೋರ್ಸು BHMS, ಬ್ಯಾಚುಲರ್ ಆಫ್ ಹೋಮಿಯೋಪತಿಕ್ ಮೆಡಿಸಿನ್ ಆ್ಯಂಡ್ ಸರ್ಜರಿ. ಇದರ ಮೂಲ ಜರ್ಮನಿ ಅಂತ ಹೇಳಲಾಗ್ತದೆ, ಜರ್ಮನ್ನ ಹೆನ್ಮನ್ ಇದರ ಮೂಲ ಪುರುಷ ಅಂತ ಹೇಳಲಾಗ್ತದೆ. ಇವರನ್ನ ಹೋಮಿಯೋಪತಿ ಡಾಕ್ಟರ್ ಅಂತ ಕೂಡ ಕರೆಯಲಾಗ್ತದೆ. ಇಲ್ಲಿ ಈ ಚಿಕಿತ್ಸಕ ಮೆಥಡ್ನಲ್ಲಿ ಹೇಗಿದಪ್ಪ ಅಂತ ಹೇಗೆ ನೋಡ್ತಾರೆ ಅಂತ ಅಂದರೆ, ಮನುಷ್ಯನನ್ನು ಅವರಲ್ಲಿರುವಂತಹ ನ್ಯಾಚುರಲ್ ಹೀಲಿಂಗ್ ಪವರನ್ನು ಅದನ್ನು ವೃದ್ಧಿಸ್ತಾರೆ. ಹೇಗೆ ಅಂತ ಅಂದರೆ, ಮನುಷ್ಯನನ್ನು ದೇಹವನ್ನು ಬರೀ ದೇಹ ಅಂತ ನೋಡೋದಿಲ್ಲ. ಮನುಷ್ಯನ ದೇಹ ಅನ್ನುವುದೇನು ಅಂತಂದರೆ, ದೇಹ, ಮನಸ್ಸು ಮತ್ತು ಅವನ ಭಾವನೆಗಳು, ಈ ಮೂರನ್ನು ಒಳಗೊಂಡಂಥ, ದೇಹ, ಮನಸ್ಸು ಮತ್ತು ಭಾವನೆಗಳನ್ನು ಒಳಗೊಂಡಿರುವಂಥದ್ದೇ ಮನುಷ್ಯನಾಗಲಿಕ್ಕೆ ಸಾಧ್ಯ ಅಂತ ನೋಡುತ್ತಾರೆ. ಆ ಮೂರರ ನಡುವೆ ಏನಾದರೂ ವ್ಯತ್ಯಾಸವಾಗಿದ್ದರೆ ಆ ಮನುಷ್ಯನಿಗೆ ಕಾಯಿಲೆಗಳ ಲಕ್ಷಣಗಳು ಕಾಣಿಸ್ತದೆ. ಹಾಗಾಗಿ ಈ ವಿಧಾನದಲ್ಲಿ, ಈ ಚಿಕಿತ್ಸಕ ವಿಧಾನದಲ್ಲಿ ಆ ವ್ಯಕ್ತಿಯನ್ನು ಟ್ರೀಟ್ ಮಾಡಲಾಗುತ್ತೆ ಹೊರತಾಗಿ ಡಿಸೀಸಸ್ಸನ್ನು ಅಲ್ಲ, ರೋಗವನ್ನಲ್ಲ, ರೋಗವನ್ನು ಒಳಗೊಂಡಿರುವಂಥ ವ್ಯಕ್ತಿಯನ್ನು ಟ್ರೀಟ್ ಮಾಡಲಾಗ್ತದೆ ಅಂತ ಹೇಳಲಾಗುತ್ತೆ ಈ BHMS-ನಲ್ಲಿ. ನಂತರದ ಕೋರ್ಸ್ ಬ್ಯಾಚುಲರ್ ಆಫ್ ಯುನಾನಿ ಮೆಡಿಸನ್ ಆ್ಯಂಡ್ ಸರ್ಜರಿ. ಯುನಾನಿ ಮೆಡಿಸನ್ ಆ್ಯಂಡ್ ಸರ್ಜರಿ, ಇದು ಪರ್ಷಿಯಾದಿಂದ ಬಂದಿದ್ದು ಅಂತ ಹೇಳಲಾಗುತ್ತೆ. ಈ ಡಾಕ್ಟರ್ಗಳನ್ನು ಇದರಿಂದ ಬರುವಂಥ 4.5 ವರ್ಷ ಆದ ನಂತರ ಬರುವಂಥ ಗ್ರ್ಯಾಜುಯೇಟ್ಸನ್ನು ಹಕೀಮರು ಅಂತ ಕರೆಯಲಾಗ್ತದೆ, ಅಂದರೆ ಡಾಕ್ಟರ್ ಅಂತಲೇ ಅರ್ಥ. ಇವರಲ್ಲಿ ಈ ಇದರಲ್ಲೂ ಸಹ ಮನುಷ್ಯನಲ್ಲಿ ಇರುವಂತಹ ನ್ಯಾಚುರಲ್ ಹೀಲಿಂಗ್ ಸಿಸ್ಟಮನ್ನು ಸ್ವಾಭಾವಿಕವಾಗಿ ಗುಣವಾಗುವಂತಹ ಗುಣಗಳನ್ನು ಈ ಮೆಡಿಸಿನ್ಸನ್ನು ಉಪಯೋಗಿಸಿಕೊಂಡು ಈ ವ್ಯಕ್ತಿಯ ರೋಗವನ್ನು ಟ್ರೀಟ್ ಮಾಡಲಾಗ್ತದೆ. ಸೊ ಮೂರು ಕೂಡ ಆಲ್ಮೋಸ್ಟ್ ಮೂರು ಸಹ ಒಂದು ರೀತಿಯಲ್ಲಿ ನ್ಯಾಚುರಲ್ ಹೀಲಿಂಗ್ ಮೆಥಡಾಲಜಿಯನ್ನೇ ಅಡಾಪ್ಟ್ ಮಾಡಿಕೊಂಡಿರುವಂಥದ್ದು ಒಂದು ಗುಣ ವಿಶೇಷಣಗಳು. ಸೊ ಮೊದಲೇ ಹೇಳಿದಾಗೆ ಈ ಆಯುಷ್ ಕೋರ್ಸ್ಗಳಿಗೆ ನೀಟ್ನಲ್ಲಿ ಪಡೆದಂಥ ಅಂಕಗಳು ಯಾರ್ಡ್ ಸ್ಟಿಕ್ ಆಗಿರುತ್ತದೆ, ಅದೇ ಒಂದು ಗುಣವಾಚಕವಾಗಿರ್ತದೆ. ಅದರ ಆಧಾರದ ಮೇಲೆ ನಿಮಗೆ ಈ ಕೋರ್ಸ್ ಮತ್ತು ಕಾಲೇಜುಗಳನ್ನು ಅಲರ್ಟ್ ಮಾಡಲಾಗುತ್ತೆ. ಹೆಚ್ಚಿನ ಮಾಹಿತಿಯನ್ನು ಮುಂದಿನ ಸ್ಲೈಡಲ್ಲಿ ನೋಡಬಹುದು. ಈಗ ಆಯುರ್ವೇದಿಕ್, ಯುನಾನಿ ಮತ್ತು ಹೋಮಿಯೋಪತಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಪೂರಕ ಮಾಹಿತಿಗಳನ್ನು ಪಡ್ಕೊಳ್ಳೋಣ. ಈ ಇಂಡಿಯನ್ ಮೆಡಿಸನ್ಸ್ನಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಸುಶ್ರುತ, ಇವರೇ ಫಾದರ್ ಆಫ್ ಸರ್ಜರಿ ಅಂತ ಕೂಡ ಹೇಳಲಾಗ್ತದೆ. ಸುಶ್ರುತರು, ಚರಕ ಸುಶ್ರುತರ ಚರಕ ಸಂಸ್ಕೃತ, ಇವೆಲ್ಲವೂ ಕೂಡ ಬಹಳ ಪುರಾತನವಾದದ್ದು. BC ಬಿಫೋರ್ ಕ್ರೈಸ್ಟ್ ಇವೆಲ್ಲವನ್ನು ಕೂಡ ಗುರುತಿಸಿದೆ. ವೇದಗಳ ಕಾಲಘಟ್ಟದಿಂದಲೂ ಕೂಡ ಇದರ ಬಗ್ಗೆ ಉಲ್ಲೇಖಗಳಿದ್ದಾವೆ. ಧನ್ವಂತ್ರಿ ಇವರು ಮೂಲ ಪುರುಷ ಅಂತ ಹೇಳಲಾಗ್ತದೆ. ಹಾಗೆಯೇ ಸುಮಾರಷ್ಟು ಜನ ಇದ್ದಾರೆ, ನಾಗಾರ್ಜುನ, ವಾಗಭಟ್ಟ, ಹೀಗೆ ಮುಂತಾದ ಪುರಾಣ ಪುರುಷರು, ಯೋಗಿಗಳು, ಋಷಿಮುನಿಗಳು ಈ ಆಯುರ್ವೇದದಲ್ಲಿ ತಮ್ಮ ಕೈಂಕರ್ಯವನ್ನು, ಕೈಚಳಕವನ್ನು ತೋರಿಸಿದ್ದಾರೆ. ಅದರಿಂದ ಮೂಲವಾಗಿ ಬಂದಂತಹದ್ದು, ಅದಕ್ಕೆ ಸಂಬಂಧಪಟ್ಟಂಥ ಕೆಲವಾರು ಲೇಖನಗಳನ್ನು ಇದರಲ್ಲಿ ಈ ಲಿಂಕ್ನಲ್ಲಿ ಪಡ್ಕೊಳ್ಬಹುದು. ಹಾಗೆಯೇ BAMS ಮಾಡಿದ ಮೇಲೆ ಎಲ್ಲಿ ಅವಕಾಶಗಳು, ನೌಕರಿಯ ಅವಕಾಶಗಳಿದೆ ಅನ್ನೋದನ್ನು ಈ ಲಿಂಕನ್ನ ಮುಖೇನ ತಿಳ್ಕೊಳ್ಬೋದಾಗಿದೆ. ಜೊತೆಗೆ ನಾನು BAMS ಮಾಡಿದರೆ ಮುಂದೆ ನಾನು ಏನು ಮಾಡ್ಬೋದು, ಅದಕ್ಕೆ ಏನು ಸ್ಕೋಪ್ ಇದೆ ಅನ್ನೋದನ್ನು ಇಲ್ಲಿ ಅವರ ಅಭಿಪ್ರಾಯಗಳನ್ನು ಡಾಕ್ಟರು ಯಾರು ಓದಿದ್ರು BAMS ಅವರುಗಳು ಇಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಇದನ್ನು ನೀವು ವಿನಿಮಯ ಮಾಡಿಕೊಂಡಿದ್ದಾರೆ. ದಯಮಾಡಿ ಅದನ್ನು ಓದಿದರೆ ನಿಮಗೆ ಹೆಚ್ಚಿನ ಮಾಹಿತಿಗಳು ಲಭ್ಯವಾಗುತ್ತೆ. ಇನ್ನು ಹೋಮಿಯೋಪತಿ ಮೆಡಿಸಿನ್ ನಿಮಗೆ ಸಂಬಂಧಪಟ್ಟ ಹಾಗೆ, ಇವರೇನೇ ಫಾದರ್ ಆಫ್ ಹೋಮಿಯೋಪತಿ ಡಾಕ್ಟರ್ ಹ್ಯಾನ್ಮನ್, ಅವರಿಗೆ ಹೋಮಿಯೋಪತಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಇಲ್ಲಿ ಪಡ್ಕೊಳ್ಬಹುದು. ಅದರ ಜೊತೆಗೆ ಇದು ಕೂಡ
ಅದಕ್ಕೆ ಸಂಬಂಧಪಟ್ಟ ಹೆಣ್ಣು ಮನೆಗೆ ಸಂಬಂಧಪಟ್ಟಂಥದ್ದೇನೆ. ಹಾಗೆಯೇ ಬಿ ಎಚ್ ಎಮ್ ಎಸ್ ಹೋಮಿಯೋಪತಿಕ್ ಮೆಡಿಸಿನ್ಸ್ ಮಾಡಿದರೆ ಏನು ಆಪ್ಷನ್ಸ್ಗಳೇನಿದೆ, ಕರಿಯರ್ನಲ್ಲಿ ಏನು ಆಪ್ಷನ್ಸ್ಗಳ ಅವಕಾಶಗಳಿದೆ ಅನ್ನೋದನ್ನು ಈ ಲಿಂಕನ ಮುಖೇನ ತಿಳ್ಕೊಳ್ಬಹುದು. ಇದರ ಜೊತೆಗೆ ಇನ್ನೂ ಕೂಡ ಹೆಚ್ಚಿನ ಮಾಹಿತಿಯನ್ನು ಬೇರೆಯವರು ಕೂಡ ಇಲ್ಲಿ ಹಂಚಿಕೊಂಡಿದ್ದಾರೆ. ಅದು ನೀವು ಮಾಡಿದಂಥ ನಿರ್ಧಾರ ಹೌದೋ ಅಲ್ವೋ ಅನ್ನೋದನ್ನು ಇಲ್ಲಿ ತಿಳ್ಕೊಳ್ಬಹುದು. ಇಲ್ಲಿ ಮೂಲ ಅಂಶ ಅಂತಂದರೆ ಒಳ್ಳೆಯದು ಆಗಿರ್ತದೆ, ಕೆಟ್ಟದ್ದು ಆಗಿರ್ತದೆ. ನಿಮ್ಗೆ ಯಾವುದು ಒಳ್ಳೆಯದು ಅದನ್ನು ತೆಗೆದುಕೊಳ್ಳೋದು ಒಳ್ಳೆಯದು, ಹಂಸಾಕ್ಷರ ನ್ಯಾಯವನ್ನು ಪಾಲಿಸೋದು ಬಹಳ ಒಳ್ಳೆಯದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಲಿಂಕ್ನಲ್ಲಿ ಎಲ್ಲೆಲ್ಲಿ ಕೆಲಸದ ಸಾಧ್ಯತೆಗಳಿದೆ, ನೌಕರಿ ಎಲ್ಲಿ ಸಿಗಬಹುದು ಅನ್ನೋದನ್ನು ಯಾವುದಕ್ಕೆ ಬಿ ಎಚ್ ಎಮ್ ಎಸ್ಗೆ ಇಲ್ಲಿ ಸಿಗುತ್ತೆ. ಹಾಗೆ ಯುನಾನಿ ಮೆಡಿಸಿನ್ಗೆ ಸಂಬಂಧಪಟ್ಟಂತೆ ಅದಕ್ಕೆ ಈ ಯುನಾನಿ ಮೆಡಿಸಿನ್ಸನ್ನು ಹಿಸ್ಟರಿ ಏನಿದೆ, ಐತಿಹಾಸಿಕ ಹಿನ್ನೆಲೆಗಳನ್ನು ಇದರ ಈ ಒಂದು ಲಿಂಕ್ನಲ್ಲಿ ಮಾಹಿತಿಗಾಗಿ ನೀಡಲಾಗಿದೆ. ಹಾಗೆಯೇ ನೀವು ಮಾಡಿದಂಥ ಇದು ಆಯ್ಕೆ ಸರಿಯೋ ಅಲ್ವೋ, ಅದಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅನ್ನೋದನ್ನು ಈ ಲಿಂಕ್ನಲ್ಲಿ ಕೆಲವು ವಿದ್ಯಾರ್ಥಿಗಳು, ಕೆಲವು ಡಾಕ್ಟರ್ಸ್ಗಳು, ಹಕೀಮರು ಇಲ್ಲಿ ಹಂಚಿಕೊಂಡಿದ್ದಾರೆ. ಹಾಗೆಯೇ ಚಾಯ್ಸಸ್ಸು, ಕರಿಯರ್ ಚಾಯ್ಸಸ್ ಬಗ್ಗೆ ಇಲ್ಲಿ ಮಾಹಿತಿ ಲಭ್ಯ ಇದೆ. ಇವಿಷ್ಟು ಕೂಡ ನಿಮಗೆ ನಿಮ್ಮ ಮುಂದಿನ ಕಾರ್ಯಕ್ಕೆ ಅನುಕೂಲ ಆಗುತ್ತೆ ಅಂತ ಭಾವಿಸಿದ್ದೇನೆ. ಇನ್ನು ಮುಂದಿನ ಆಯುಷ್ ಕೋರ್ಸ್ ಕೂಡ ಅದು ಪರ್ಯಾಯ ಚಿಕಿತ್ಸಕ ವಿಧಾನ, ಮುಂದಿನದು ಸಹ ಇಂಡಿಯನ್ ಮೆಡಿಸನ್ಗೆ ಸಂಬಂಧಪಟ್ಟದ್ದೇನೆ. ಬಿ ಎಸ್ ಎಮ್ ಎಸ್ ಬ್ಯಾಚುಲರ್ ಆಫ್ ಸಿದ್ಧ ಮೆಡಿಸನ್ ಆ್ಯಂಡ್ ಸರ್ಜರಿ ಮೆಡಿಸನ್, ಇದು ತಮಿಳ್ನಾಡಿನಿಂದ ಬಂದದ್ದು, ತಮಿಳ್ ಮೆಡಿಸನ್ ಅಂತ ಕೂಡ ಹೇಳಲಾಗ್ತದೆ. ಇದು ತುಂಬ ಹಳೆಯದು, ಪ್ರಾಚೀನವಾದದ್ದು ಅಂಥೇಳಿ ಇದರ ಮೂಲ ಪುರುಷರು ಹೇಳ್ತಾರೆ. ಇದು 5.5 ವರ್ಷಗಳ ಕೋರ್ಸ್ ಸಹ ಹೌದು. ಇದರಲ್ಲಿ ಬಂದಂಥ ಗ್ರ್ಯಾಜುಯೇಟ್ ಆದವ್ರನ್ನ ಡಾಕ್ಟರ್ ಅಂತೇಳಿ ಕರೆಯಲಾಗ್ತದೆ. ಇವರು ಕೂಡ ಡಾಕ್ಟರ್, ಇವಾಗ ಇಲ್ಲ ಡಿ ಆರ್ ಡಾಕ್ಟರ್ ಅಂಥೇಳಿ ಬರ್ಕೊಳ್ಬೋದು. ಇದಕ್ಕೆ ಸಹ ಸೈನ್ಸ್ ತೊಗೊಂಡಿರಬೇಕು 11-12ರಲ್ಲಿ. ಪಿ ಸಿ ಬಿ ನಮ್ಮ ಸಬ್ಜೆಕ್ಟು ಬಹಳ ಮುಖ್ಯ ಆಗುತ್ತೆ, ಯಾಕೆಂತಂದರೆ ಇದಕ್ಕೂ ಸಹ ನೀಟ್ ಎಲಿಜಿಬಿಲಿಟಿ ಕ್ರೈಟೀರಿಯಾ, ನೀಟ್ನಲ್ಲಿ ಎಷ್ಟು ಮಾರ್ಕ್ಸನ್ನು ತೆಗೆದುಕೊಂಡಿರ್ತಾರೋ ಆ ಆಧಾರದ ಮೇಲೆ ನಿಮಗೆ ಆಯ್ಕೆಯನ್ನು ಮಾಡಲಿಕ್ಕೆ ಅವಕಾಶ ಇರುತ್ತೆ. ಆದರೆ ಇವರು ಏನು ಮಾಡ್ತಾರೆ ಬಿ ಎಸ್ ಎಮ್ ಎಸ್ ಡಾಕ್ಟರ್ಸ್ಗಳು ಅಂತ ಹೇಳಿದ್ರೆ, ಇಲ್ಲಿ ಈ ಚಿಕಿತ್ಸಕ ವಿಧಾನದಲ್ಲಿ ಅವರು ಏನು ಮಾಡ್ತಾರಪ್ಪ ಅಂತಂದರೆ, ಅವರು ಈ ದೇಹವನ್ನು 7 ಅಂಶಗಳು, 7 ಎಲಿಮೆಂಟ್ ಮೂಲಭೂತ ಅಂಶಗಳು ಕಂಟ್ರೋಲ್ ಮಾಡುತ್ತದೆ ಅಂತ ಹೇಳ್ತಾರೆ. ಇವೆಲ್ಲ ತಮಿಳ್ ಪದಗಳು, ಇದಕ್ಕೆ ಮುಖ್ಯವಾಗಿ ತಮಿಳ್ ಗೊತ್ತಿದ್ದರೆ ಬಹಳ ಒಳ್ಳೆಯದು, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗ್ಬೋದು. ಇವಾಗ ಸರಂ, ಸೀನಿಯರ್, ಓಣಂ, ಕೊಳಂಪು, ಕೊಳಂಬು, ಎಳಂಬು, ಇವೆಲ್ಲ ಬರೋ ಪದಗಳು ತಮಿಳ್ ಭಾಷೆಗೆ ಗೊತ್ತಿರೋರಿಗೆ ಅನುಕೂಲ ಆಗುತ್ತೆ, ಇಲ್ಲಾಂತಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಏನಪ್ಪ ಅಂತಂದರೆ, ಈ 7 ಅಂಶಗಳೇನಿದೆ, ಮೂಲಭೂತ ಅಂಶಗಳು, ಮೂಲಭೂತ ವಸ್ತುಗಳು ಅಂತಾರೆ, ಪ್ಲಾಸ್ಮಾ, ಬ್ಲಡ್, ರಕ್ತ, ಮಸಲು, ಮಾಂಸಖಂಡಗಳು, ಮತ್ತು ಕೊಬ್ಬು, ಮತ್ತು ಕೊಬ್ಬು, ಮೂಳೆ, ಮತ್ತು ನರಗಳು, ಇವಿಷ್ಟು ಕೂಡ ಮುಖ್ಯ ಅಂತ ಹೇಳ್ತಾರೆ. ಆದರೆ ಇವನ್ನು ಮತ್ತು ಅದ್ರ ಜೊತೆಗೆ ಸೆಮೆನ್, ವೀರ್ಯ, ಇದರಿವೆಲ್ಲ ದಿ 7 ಎಲಿಮೆಂಟ್ಸ್ ಆರ್ ಆಕ್ಟಿವೇಟೆಡ್ ಬೈ 3 ಮುಕ್ತಮ್, 3 ಮುಕ್ತಮ್ಗಳು ಇವನ್ನ ಕಂಟ್ರೋಲ್ ಮಾಡುತ್ತೆ, ಆಕ್ಟಿವೇಟ್ ಮಾಡುತ್ತೆ. ದ ರಿಸಲ್ಟ್ಸಿಂದ ಅದನ್ನು ಕಂಟ್ರೋಲ್ ಮಾಡಿ ಆ ಒಂದು ವೇರಿಯೇಷನ್ಸಿಂದ ರೋಗಗಳು ಬರ್ತದೆ. ಈ ಸಿಸ್ಟಮ್ಸ್ನಲ್ಲಿ, ಈ ಸಿದ್ಧಾವಿ ಸಿಸ್ಟಮ್ನಲ್ಲಿ ಈ ಮುಖತ್ರಗಮ್ ಏನಿದೆಯಲ್ಲ ಅದನ್ನು ರಿಪೇರಿ ಮಾಡಲಾಗುತ್ತೆ. ಅದನ್ನು ಕೆಲವೊಂದು ಆಯುರ್ವೇದಿಕ್ ರೀತಿಯಂಥ ಒಂದು ಗಿಡಮೂಲಿಕೆಗಳನ್ನು ಉಪಯೋಗಿಸಿಕೊಂಡು, ಸಿಗುವಂತಹ ಔಷಧಿಗಳನ್ನು ಸ್ವಾಭಾವಿಕವಾಗಿ ಸಿಗುವಂಥ ವಸ್ತುಗಳನ್ನು ಉಪಯೋಗಿಸಿಕೊಂಡು, ಗಿಡ ಮತ್ತು ಮರದಿಂದ ಬಂದಂಥ ಕೆಲವು ಮೂಲಭೂತ ಆಯುರ್ವೇದಕ್ಕೆ ಸಂಬಂಧಪಟ್ಟಂತಹ ವಿಷಯ ಅಂಶದ ಇರುವಂತಹ ಮೂಲಿಕೆಗಳನ್ನು ಉಪಯೋಗಿಸಿಕೊಂಡು ಆ ಮುತ್ರಂ, ಆ 3 ಮುಕುಟ್ರಮ್ ಇದೆಯಲ್ಲ, ಆ ಮುಕುಟ್ರಮನ್ನು ಅವರು ಚಿಕಿತ್ಸೆ ಮಾಡಿ ಗುಣಪಡಿಸಲಾಗ್ತದೆ. ಇದು ತಮಿಳ್ ಮೆಡಿಸಿನ್ ಬಿ ಎಸ್ ಎಮ್ ಎಸ್. ನೆಕ್ಸ್ಟ್ ಇರುವಂತಹದ್ದು ಬಿ ಎನ್ ಓ ಎಸ್, ಬ್ಯಾಚುಲರ್ ಆಫ್ ನ್ಯಾಚುರೋಪತಿ ಆ್ಯಂಡ್ ಯೋಗ ಸೈನ್ಸಸ್. ಈಗ ಎಲ್ಲ ಕಡೆ ಕೇಳಿಬರ್ತಿರೋದು ಅಂತಂದರೆ ಸ್ವಾಭಾವಿಕ ಚಿಕಿತ್ಸಕ ಗುಣ ಮತ್ತು ಯೋಗ. ಈಗಿರೋ ಈಗಂತೂ ಸದ್ಯದ ಪರಿಸ್ಥಿತಿಯಲ್ಲಿ ಇವೆರಡಕ್ಕೂ ಕೂಡ ಒಂದು ಒಳ್ಳೆಯ ಡಿಮ್ಯಾಂಡ್ ಅಂತೂ ಉಂಟು. ಇವರನ್ನು ಕೂಡ ಡಾಕ್ಟರ್ ಅಂತ ಕರೆಯಲಾಗುತ್ತೆ. ಈ ಒಂದು ವಿಧಾನದಲ್ಲಿ, ಈ ಚಿಕಿತ್ಸಕ ವಿಧಾನದಲ್ಲಿ ಏನಪ್ಪ ಮುಖ್ಯವಾಗಿರೋದು ಅಂತಂದರೆ, ಡಯಟ್ ಕಂಟ್ರೋಲ್, ಪಥ್ಯ, ಆಹಾರದಲ್ಲಿ ಕಂಟ್ರೋಲ್ ಇರಬೇಕು, ಪಥ್ಯ ಇರಬೇಕಾಗುತ್ತೆ, ಮತ್ತು ಎಕ್ಸಸೈಸ್, ವ್ಯಾಯಾಮ, ಅದು ಹೇಗೆ ಯೋಗದ ಮುಖೇನ. ಯೋಗ ಅನ್ನುವುದು ಯಮ, ನಿಯಮ ಮತ್ತು ಪ್ರಾಣಾಯಾಮ, ಈ ಮೂರರ ಸಮಾಗಮ. ಸೊ ಇದನ್ನು ಇಲ್ಲಿ ಅನ್ವಯಿಸಲಾಗ್ತದೆ ಎಕ್ಸಸೈಸ್ ಮುಖೇನವಾಗಿ. ಮಸಾಜ್ ಕೂಡ ಇರ್ತದೆ, ಹಾಗೆ ಹರ್ಬಲ್ ಮೆಡಿಸಿನ್ಸನ್ನು ಉಪಯೋಗಿಸ್ತಾಗ್ತದೆ. ಆಯುರ್ವೇದಕ್ಕಾಗಿ ಇಲ್ಲಿ ಹರ್ಬಲ್ ಮೆಡಿಸಿನ್ಸನ್ನು ಉಪಯೋಗಿಸ್ತಾಗತ್ತೆ ಈ ಒಂದು ಚಿಕಿತ್ಸಕಾ ವಿಧಾನದಲ್ಲಿ. ಇದು 5.5 ವರ್ಷಗಳ ಒಂದು ಕೋರ್ಸ್ ಕೂಡ. ಇದಾದ ನಂತರ ಅವರು ಡಾಕ್ಟರ್ ಆಗ್ಬೋದು. ಸಂಬಳ 1.5-2 ಲಕ್ಷವನ್ನು ವಾರ್ಷಿಕವಾಗಿ ನಿರೀಕ್ಷೆ ಮಾಡ್ಬೋದು. ಸದ್ಯದ ಸ್ಥಿತಿಯಲ್ಲಿ ಬಿ ಎನ್ ವೈ ಎಸ್ ತುಂಬ ಒಳ್ಳೆಯ ಡಿಮ್ಯಾಂಡ್ ಇರುವಂಥ ಕೋರ್ಸು. ಅದಕ್ಕೆ ಮೊದಲು ಅಂತ ಅಂದರೆ ಬಿ ಎ ಎಮ್ ಎಸ್ ಬ್ಯಾಚುಲರ್
ಆಯುರ್ವೇದಿಕ್ ಮೆಡಿಸಿನ್ ಆ್ಯಂಡ್ ಸರ್ಜರಿ. ನಂತರ ಜನ ಹೆಚ್ಚು ಇದನ್ನು ಕೂಡ ಇಷ್ಟಪಡ್ತಾರೆ, ಯಾಕೆಂತಂದರೆ ಇದು ನ್ಯಾಚುರಲ್ ಆಗಿರೋದ್ರಿಂದ ಸ್ವಾಭಾವಿಕ ಗುಣದ ಮುಖ್ಯವಾಗಿ ಅದನ್ನು ರೋಗವನ್ನು ನಿಯಂತ್ರಿಸಬಹುದಾದ್ರಿಂದ ಇದು ಒಳ್ಳೆಯದು ಅಂತ ತಿಳಿಸಲಾಗ್ತದೆ. ಇದು ಸಾಮಾನ್ಯವಾಗಿ ಲಾಂಗ್ ಟೈಮ್ ಡಿಸೀಸ್ ಇರುವಂಥದ್ದು, ಅದಕ್ಕೆ ಇದು ಒಳ್ಳೆಯ ಅಥವಾ ಅಭ್ಯಾಸತೆ ಇದ್ದವರು ಆ ರೀತಿಯಾದಂಥ ಕೆಲವು ಎಲಿಮೆಂಟ್ಸ್ಗಳಿಗೆ ಇದನ್ನು ಉಪಯೋಗಿಸಲಾಗ್ತದೆ. ಇನ್ನು ಬೇರೆ ವಿಷಯವನ್ನು ಮುಂದಿನ ಸ್ಲೈಡ್ಸಲ್ಲಿ ತಿಳ್ಕೊಳ್ಬೋದು. ಮತ್ತು ನಮ್ಮ ಭಾರತೀಯ ಪದ್ಧತಿಯ ಸಿದ್ಧ ಮತ್ತು ಯೋಗ ಥೆರಪಿಯ ಬಗ್ಗೆ ಮತ್ತಷ್ಟು ಪೂರಕ ಮಾಹಿತಿಗಳನ್ನು ಪಡ್ಕೊಳ್ಳೋಣ. ನಾನು ಮೊದಲೇ ತಿಳಿಸಿದ ಹಾಗೆ ಈ ಸಿದ್ಧ ಮೆಡಿಸನ್ಸ್ ಅಂತ ಏನಿದೆ, ತಮಿಳ್ ಮೆಡಿಸನ್ಸ್, ಅದನ್ನು 10,000 ವರ್ಷಕ್ಕೂ ಹಳೆಯದು ಅಂತ ಹೇಳಿ ಭಾವಿಸಲಾಗಿದೆ. ಇದರಲ್ಲಿ ಮೊದಲೇ ಹೇಳಿದ ಹಾಗೆ ಏನು ಗಿಡಮೂಲಿಕೆಗಳನ್ನು ಉಪಯೋಗಿಸಿಕೊಂಡು ಆಯುರ್ವೇದದಲ್ಲಿ ಬರುವಂತಹ ಸುಮಾರಷ್ಟು ಅಂಶಗಳು, ಇದು ಆಯುರ್ವೇದಕ್ಕಿಂತಲೂ ಹಿಂದೆ ಅಂತ ಕೆಲವರ ಕ್ಲೈಮ್ಸ್ ಕೂಡ ಉಂಟು. ಏನೇ ಆಗಲಿ, ಸೊ ಅದನ್ನು ಗಿಡಮೂಲಿಕೆಗಳನ್ನು ಉಪಯೋಗಿಸಿಕೊಂಡು ನ್ಯಾಚುರಲಲ್ಲಿ ಸ್ವಾಭಾವಿಕ ದೊರಕುವಂತಹ ಗಿಡ ಸಸ್ಯ ಪ್ರಾಣಿಜನ್ಯವಾದ ಪ್ರಾಣಿ ವಸ್ತುಗಳನ್ನು ಗಿಡಗಳಿಂದ ಬಂದಂಥ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಇದನ್ನು ಟ್ರೀಟ್ಮೆಂಟನ್ನು ಮಾಡಲಾಗುತ್ತೆ. ಅದರ ಬಗ್ಗೆ ಮಾಹಿತಿ ಸ್ವಲ್ಪ ಮಾಹಿತಿಯನ್ನು ಪಡ್ಕೊಳ್ಬೋದು ಸಿದ್ಧ ಮಾಹಿತಿ ಮೆಡಿಸನ್ಸ್ ಬಗ್ಗೆ. ನಂತರ ಹಾಗೆಯೇ ಬೇರೆ ಬೇರೆ ಕಾಲೇಜ್ಗಳು ಎಲ್ಲೆಲ್ಲಿದೆ, ಆ ಕಾಲೇಜ್ ಬಿಟ್ಟು ಕ್ರೈಟೀರಿಯಾಸ್ ಏನು, ಏನೇನು ಕೆಲಸಗಳು ಸಿಗ್ಬೋದು, ಜಾಬ್ ಕ್ರೈಟೀರಿಯಾಸ್ ಹೇಗಿರುತ್ತೆ, ಸ್ಯಾಲ್ರಿ ಎಷ್ಟು ಅನ್ನೋದ್ರ ಬಗ್ಗೆ ಈ ಲಿಂಕ್ನಲ್ಲಿ ಪಡ್ಕೊಳ್ಬಹುದು. ಜೊತೆಗೆ ಹಾಗೆಯೇ ಎಲ್ಲೆಲ್ಲಿ ಕಾಲೇಜ್ಗಳಿದ್ದಾವೆ ಮತ್ತು ಅದರ ವಿಶೇಷಣಗಳು, ಕಾಲೇಜಿನ ವಿಶೇಷಣಗಳ ಬಗ್ಗೆ, ಕೋರ್ಸಿನ ವಿಶೇಷಣಗಳ ಬಗ್ಗೆ ಇಲ್ಲಿ ಮಾಹಿತಿಗಳೇ ಲಭ್ಯವಾಗುತ್ತೆ. ಇದು ತಮಿಳುನಾಡು ಮತ್ತು ಕೇರಳದಲ್ಲಿ ಕಾಲೇಜುಗಳಿದ್ದಾವೆ. ತಮಿಳುನಾಡಿನಲ್ಲಿ ಹೆಚ್ಚು ಕಾಲೇಜುಗಳು ಇದೆ. ಇಲ್ಲಿ ತಮಿಳು ಗೊತ್ತಿದ್ದರೆ ಈ ಒಂದು ಕೋರ್ಸ್ಗೆ ಬಹಳ ಪೂರಕವಾಗಿರುತ್ತೆ. ಮುಂದಿನದು ನ್ಯಾಚುರೋಪತಿ ಆ್ಯಂಡ್ ಯೋಗಕ್ಕೆ ಸಂಬಂಧಪಟ್ಟದ್ದು. ಇದು ಅತ್ಯಂತ ಪ್ರಸಿದ್ಧವಾದಂತಹ, ದೇಹಕ್ಕೆ ಪರಿಪೂರ್ಣವಾದ ವ್ಯಾಯಾಮವನ್ನು ನೀಡಬಲ್ಲದಂತಹ ಸೂರ್ಯ ನಮಸ್ಕಾರ. ಈ ಲಿಂಕ್ನಲ್ಲಿ ಕರಿಯರ್ ಆಪರ್ಚುನಿಟೀಸ್ ಏನಿರುತ್ತೆ ನ್ಯಾಚುರೋಪತಿ ಬಗ್ಗೆ, ಇದರ ನ್ಯಾಚುರೋಪತಿ ಕೋರ್ಸ್ ಬಗ್ಗೆ ಅದನ್ನು ಪಡ್ಕೊಳ್ಬಹುದು. ಹಾಗೆಯೇ ನಮ್ಮ ದೇಶದಲ್ಲಿ ಈ BNYS ಕೋರ್ಸ್ಗೆ ಭವಿಷ್ಯ ಇದೆಯೇ, ಆ ಭವಿಷ್ಯ ಏನಿರಬಹುದು ಅನ್ನೋದ್ರ ಬಗ್ಗೆ ಇಲ್ಲಿ ಇದರಲ್ಲಿ ತಯಾರಾದಂತಹ ವಿದ್ಯಾರ್ಥಿಗಳು, ಡಾಕ್ಟರ್ಸ್ಗಳು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ, ಅದನ್ನು ಕೂಡ ಇಲ್ಲಿ ಪಡ್ಕೊಳ್ಬಹುದು. ಹಾಗೆಯೇ ಇದು ಕೂಡ ಬೇರೆ ಬೇರೆ ಕಾಲೇಜ್ಗಳು, ರೆಕಗ್ನೈಸ್ಡ್ ಕಾಲೇಜ್ಗಳು ಎಲ್ಲೆಲ್ಲಿದ್ದಾವೆ ದೇಶದಲ್ಲಿ ಅನ್ನೋದನ್ನು ಇದು ಲಿಸ್ಟ್ ಕೊಡುತ್ತೆ. ನಮ್ಮ ಕರ್ನಾಟಕದಲ್ಲಿ ಭಾಳಷ್ಟು ಕಾಲೇಜ್ಗಳು, ಧರ್ಮಸ್ಥಳದಲ್ಲಿದೆ, ಉಜಿರೆಯಲ್ಲಿದೆ, ಇಲ್ಲೇ ಬೆಂಗಳೂರಿನಲ್ಲೂ ಸಹ ಇದೆ ಅವ್ರದ್ದೇನೇ ಧರ್ಮಸ್ಥಳದ ಒಂದು. ಸೊ ಬಹಳಷ್ಟು ಕಾಲೇಜ್ಗಳು, ನ್ಯಾಚುರೋಪತಿ ಕಾಲೇಜ್ಗಳು ಇದೆ. ಮತ್ತು ಮುಂದೆ ಡಾಕ್ಟರ್ಗೆ ಸಂಗಾತಿಗಳಿರಬೇಕಲ್ಲ, ಆ ಸಂಗಾತಿ ಕೋರ್ಸ್ಗಳನ್ನು ನೋಡೋಣ. ಯಾರದು ಸಂಗಾತಿ ಕೋರ್ಸ್ಗಳಂತಂದರೆ ಮುಖ್ಯವಾಗಿ ಬರುವಂಥದ್ದು ಫಾರ್ಮಸಿಸ್ಟ್ ಕೋರ್ಸ್. ಸೊ ಔಷಧವನ್ನು ತಯಾರು ಮಾಡುವಂಥವರೇ ಇವರು ಫಾರ್ಮಸಿಸ್ಟ್. ಆಸ್ಪತ್ರೆಯಲ್ಲಿ ಔಷಧವನ್ನು ಡಾಕ್ಟರ್ ಏನು ನಿಗದಿಪಡಿಸ್ತಾರಲ್ಲ, ಔಷಧವನ್ನು ತಯಾರು ಮಾಡಿ ಕೊಡುವಂಥವರೇ ಫಾರ್ಮಸಿಸ್ಟ್. ಕನ್ನಡದಲ್ಲಿ ಅದನ್ನು ನಾವು ಕಲೋಕ್ವಿಯಲ್ ಕಾಂಪೌಂಡರ್ ಅಂತವ್ರು ಕಾಂಪೌಂಡರು ಅಂತವ್ರು ಕೂಡ ಕರಿತೀವಿ. ಅವರು ಫಾರ್ಮಸಿಸ್ಟ್ ಆಗಿರ್ತಾರೆ. ಅದರಲ್ಲಿ ಮೊದಲನೇ ಕೋರ್ಸ್ ಯಾವುದಪ್ಪ ಅಂತಂದರೆ ಬ್ಯಾಚುಲರ್ ಆಫ್ ಫಾರ್ಮಸಿ. ಸೊ ಈ ಬ್ಯಾಚುಲರ್ ಆಫ್ ಫಾರ್ಮಸಿ 4 ವರ್ಷದ ಕೋರ್ಸು. ಇದಕ್ಕೆ ಎಂಟ್ರಿ ಹೇಗೆ ಅಂತಂದರೆ, ಕರ್ನಾಟಕ ರಾಜ್ಯದಲ್ಲಿ ಈ KCET ಕರ್ನಾಟಕ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಆದ ಮೇಲೆ ಇದನ್ನು ತೆಗೆದುಕೋಬೋದು. ಎಂಟ್ರೆನ್ಸ್ ಟು KCET, KCET ಮುಖೇನೇ ಇದನ್ನು ತೆಗೆದುಕೊಳ್ಬೋದು. ಸೊ KCET ಆದ್ದರಿಂದ ಇಲ್ಲಿ ಆದ್ಯತೆ ಹೇಗಿರುತ್ತೆ ಅಂದರೆ 50% PUCಯಲ್ಲಿ ಏನು ಮಾರ್ಕ್ಸ್ ತೊಗೊಂಡಿರ್ತಾರೋ ಅದು, ಪ್ಲಸ್ 50% PCM ಅಥವಾ PCB, ನಾರ್ಮಲ್ PCM ಕೂಡ ತೆಗೆದುಕೊಳ್ತಾರೆ. ಸೊ ಅದರಲ್ಲಿ ಮಾರ್ಕ್ಸನ್ನು ತೆಗೆದುಕೊಂಡು ಆ್ಯಾವರೇಜನ್ನು ತೆಗೆದುಕೊಂಡು ಆ ಆಧಾರದ ಮೇಲೆ ಅವರಿಗೆ ರ್ಯಾಂಕಿಂಗನ್ನು ಕೊಡಲಾಗುತ್ತೆ. ಆಯ್ತೆ, ಸೊ ಇದು ಎಂಟ್ರಿಯ ವಿಷಯವಾದಾಯಿತು. ಅಂದರೆ ಅವರ ಕರಿಯರ್ ಹೇಗಿರುತ್ತೆ, ಜಾಬ್ ಹೇಗಿರುತ್ತೆ ಅಂತಂದರೆ, ಈ ಗ್ರ್ಯಾಜುಯೇಟ್ಸನ್ನು ಫಾರ್ಮಸಿಸ್ಟ್ ಅಂತ ಕರೀತಾರೆ. ಆಸ್ಪತ್ರೆಗಳಲ್ಲಿ ಅವ್ರನ್ನ ಫಾರ್ಮಸಿಸ್ಟ್ ಅಂತಲೂ ಕರೀತಾರೆ, ಅಥವಾ ಡ್ರಗ್ ಥೆರಪಿಸ್ಟ್ ಅಂತ ಕೂಡ ಕರೀತಾರೆ, ಅಥವಾ ಅವರ ಇದು ಇನ್ಸ್ಪೆಕ್ಷನ್ಗೆ ಫುಡ್ ಮತ್ತು ಡ್ರಗ್ ಇನ್ಸ್ಪೆಕ್ಟರ್ ಆಗಿ ಅವ್ರನ್ನ ಅಪಾಯಿಂಟ್ ಕೂಡ ಮಾಡಿಕೊಳ್ಬೋದು. ಅದು ಇನ್ನೊಂದು ಕರಿಯರ್ ಆಗ್ತದೆ. ಅದರ ಜೊತೆಗೆ ಫಾರ್ಮಸ್ಯುಟಿಕಲ್ ಇಂಡಸ್ಟ್ರೀಸಲ್ಲಿ ಆ ಬಂದಂತಹ ಏನು ಡ್ರಗ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರಲ್ಲ, ಅದರ ಗುಣಮಟ್ಟವನ್ನು ಏನು ಪರೀಕ್ಷಿಸಿ ಮಾಡುವಂತಹ ಅನಾಲಿಟಿಕಲ್ ಕೆಮಿಸ್ಟ್ ಆಗಿ, ಕ್ವಾಲಿಟಿ ಕಂಟ್ರೋಲ್ ಕೆಮಿಸ್ಟ್ ಆಗಿ ಕೂಡ ಈ ಫಾರ್ಮಸಿಸ್ಟನ್ನು, ಬಿ ಫಾರ್ಮ ಗ್ರ್ಯಾಜುಯೇಟ್ಸನ್ನು ತೆಗೆದುಕೊಳ್ಳಲಾಗ್ತದೆ. ಸೊ ಗುಣಮಟ್ಟವನ್ನು ಕಾಯ್ದುಕೊಳ್ಳೋದು ಕೂಡ ಬಹಳ ಮುಖ್ಯವಾಗಿರುತ್ತೆ, ಯಾಕೆಂತಂದರೆ ಇದು ಒಬ್ಬ ವ್ಯಕ್ತಿಯ ಜೀವವನ್ನು ಉಳಿಸುವಂತಹ ಔಷಧವಾಗಿರುವುದರಿಂದ. ಹಾಗಾದರೆ ಇವರು ಏನಪ್ಪ ಮಾಡ್ತಾರೆ ಅಂತಂದರೆ, ಅವರು ಒಂದು ಸಂಶೋಧನೆ ಅದು ಒಂದು ಭಾಗ ಬಿಟ್ಟರೆ ಅವ್ರ ಮುಖ್ಯವಾದಂಥ ಕೆಲಸ ಅಂತಂದರೆ ಬಿ ಫಾರ್ಮ ಗ್ರಾಜುಯೇಟ್ಸು ಪ್ರಿಪ್ರೇಷನ್ ಆ್ಯಂಡ್ ಟೆಸ್ಟಿಂಗ್ ಆಫ್ ಡ್ರಗ್ಸ್ ಆ್ಯಂಡ್ ಫಾರ್ಮುಲೇಷನ್ಸ್.
ಸೊ ನಾನು ಹೇಳಿದಂಗೆ ಟೆಸ್ಟ್ ಮಾಡುವಂಥದ್ದು ಈಗ ಔಷಧ ಸರಿ ಇದೆಯಾ ಇಲ್ವಾ, ಅದಕ್ಕೆ ಫಾರ್ಮೋಕೋಪಿಯಾ ಇದೆ, ಇಂಡಿಯನ್ ಫಾರ್ಮೋಕೋಪಿಯಾ, ಬ್ರಿಟಿಷ್ ಫಾರ್ಮೋಕೋಪಿಯಾ, ಹಾಗೆ US ಫಾರ್ಮೋಕೋಪಿಯಾ ಅಂತ. ಅದರಲ್ಲಿ ನಿರ್ದಿಷ್ಟವಾದಂತಹ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಇರುತ್ತೆ, ಆ ಪ್ರೊಸೀಜರ್ಸ್ ಪ್ರಕಾರ ಅದನ್ನು ಪರೀಕ್ಷೆ ಮಾಡಲಾಗುತ್ತೆ. ಅದರ ಜೊತೆಗೆ ಮುಖ್ಯವಾದಂಥ ಅಂಶ ಏನು ಅಂತ ಅಂದರೆ ದೇ ಮೇಕ್ ದ ಡ್ರಗ್ಸ್, ಪ್ರಿಪರೇಷನ್ ಆಫ್ ದ ಡ್ರಗ್ಸ್. ಇವಾಗ ಒಂದು ಉದಾಹರಣೆ ಕೊಡ್ತೇನೆ. ಈಗ ನಮಗೆ ಜ್ವರ ಬಂದಿದೆ ಅಂತಾಗ ಪ್ಯಾರಾಸಿಟಮಲ್ ಟ್ಯಾಬ್ಲೆಟ್ ತಗೊಳ್ಳಿ ಅಂತ ಹೇಳ್ತಾರೆ. ಮಕ್ಕಳಿಗಾದರೆ ಪ್ಯಾರಾಸಿಟಮಲ್ ಲಿಕ್ವಿಡ್ ಕಾಲ್ಫಾಲ್ ಅಂತ ಹೇಳಿ ಆ ಲಿಕ್ವಿಡನ್ನು ಕುಡಿಸ್ತಾರೆ. ಆದರೆ ದೊಡ್ಡವ್ರಿಗಾದರೆ ಮಾತ್ರೆಯನ್ನು ನುಂಗ್ತೀವಿ. ಆದರೆ ಎರಡರಲ್ಲೂ ಇರೋದು ಒಂದೇ ವಸ್ತು ಯಾವುದಪ್ಪ ಅಂತ ಅಂದರೆ ಪ್ಯಾರಾಸಿಟಮಲ್. ಅಂದರೆ ಆ ಪ್ಯಾರಾಸಿಟಮಲ್ ಅನ್ನುವಂಥದ್ದು ಮೂಲ ಧಾತು, ಮೂಲ ಸಂಯುಕ್ತ ವಸ್ತು, ಅದು ಕೆಮಿಕಲ್ಲು. ಆ ಕೆಮಿಕಲ್ನ ಕೆಮಿಸ್ಟ್ ಪ್ರಿಪೇರ್ ಮಾಡ್ತಾರೆ. ಪ್ರಿಪೇರ್ ಮಾಡಿದ್ಮೇಲೆ ಅದು ಪೌಡರ್ ಫಾರ್ಮಲ್ ಇರುತ್ತೆ. ನಿಮಗೆ ಎಷ್ಟು ಬೇಕು, ಇವಾಗ ಫಾರ್ ಎಕ್ಸಾಂಪಲ್ ಡೊಲೋಪರ್ 650 ಇರುತ್ತೆ, 500 mg ಇರುತ್ತೆ. ಅಂದರೆ ಆ ಟ್ಯಾಬ್ಲೆಟಲ್ಲಿ 500 mg, ಆದರೆ ಅದರ ತೂಕ ನೋಡಿದ್ರೆ 1 ಗ್ರಾಮ್ಗಿಂತ ಜಾಸ್ತಿ ಇರುತ್ತೆ. ಆದರೆ ಆ ಟ್ಯಾಬ್ಲೆಟ್ನಲ್ಲಿ 500 mg ಯಾವುದು ಪ್ಯಾರಾಸಿಟಮಲ್ ಇರುತ್ತೆ. ಅದನ್ನು ಮಾಡುವಂಥವ್ರು ಸಾಲಿಡ್ ಫಾರ್ಮುಲಲ್ ಆಗ್ಬೋದು ಅಥವಾ ಲಿಕ್ವಿಡ್ ಫಾರ್ಮುಲಲ್ ಆಗ್ಬೋದು, ಮಾಡುವಂಥ ವಿಧಾನಕ್ಕೆ ಫಾರ್ಮುಲೇಷನ್ ಅಂತ ಕರೀತಾರೆ. ಅದನ್ನು ಮಾಡುವಂಥವ್ರನ್ನೇ ಬಿ ಫಾರ್ಮಾ ಗ್ರಾಜುಯೇಟ್ಸ್. ಸೊ ಅದನ್ನು ಫಾರ್ಮುಲೇಷನ್ ಅಂತ ಕರೀತಾರೆ. ಅಂದರೆ ಒಂದು ವಸ್ತು ಸಂಯುಕ್ತ ಏನಿದೆ, ಔಷಧ, ಔಷಧವನ್ನು ಒಂದು ಸಾಲಿಡ್ ಫಾರ್ಮ್ ಟ್ಯಾಬ್ಲೆಟ್ ಫಾರ್ಮಲ್ಲಿ ಕೂಡ ಮಾಡ್ಬೋದು ಅಥವಾ ಲಿಕ್ವಿಡ್ ಫಾರ್ಮಲ್ಲಿ ಕೂಡ ಮಾಡ್ಬೋದು. ಲಿಕ್ವಿಡ್ ಅಂತಂದರೆ ಬಾಯಿಮುಖ್ಯನ ಕೂಡ ತೆಗೆದುಕೊಳ್ಬೋದು ಅಥವಾ ರೋಗಿಗಳಿಗೆ ಇಂಟ್ರವಿನಸ್ ಇದು ನರಗಳ ಮುಖೇನ ಕೂಡ ಇಂಜೆಕ್ಷನ್ ಮುಖೇನ ಕೊಡಬಹುದು. ಸೊ ಆ ರೀತಿಯಾದಂಥ ವಸ್ತುವನ್ನು ಮಾಡುವಂಥ ವ್ಯಕ್ತಿಗಳನ್ನೇ ಈ ಬಿ ಫಾರ್ಮಾ ಗ್ರಾಜುಯೇಟ್ಸ್. ಒಂದು ದೃಷ್ಟಿನಲ್ಲಿ ಈ ಬಿ ಫಾರ್ಮಾ ಗ್ರಾಜುಯೇಟ್ಸ್ನ ಔಷಧವನ್ನು ತಯಾರು ಮಾಡುವ ಅಡಿಗೆ ಭಟ್ಟರು ಅಂತ ಹೇಳಬಹುದು. ಔಷಧವನ್ನು ತಯಾರು ಮಾಡುವ ಅಡಿಗೆ ಭಟ್ಟರು ಇವರು. ಸೊ ಇವರು ಅದು ಕ್ವಾಲಿಟಿ ಕೂಡ ಮುಖ್ಯವಾಗುತ್ತೆ, ಗುಣಮಟ್ಟವನ್ನು ಕೂಡ ಕಾಯ್ದುಕೊಳ್ಬೇಕು, ಅದಕ್ಕೆ ಸರಿಯಾದ ಪ್ರಮಾಣದಲ್ಲಿ ಔಷಧವನ್ನು ಕೂಡ ಅಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿರಬೇಕು. ಒಂದು ಸ್ವಲ್ಪ ಪ್ರಮಾಣ ಹೆಚ್ಚು ಕಡಿಮೆ ಆದರೂ ಕೂಡ ಅದು ವಿಷವಾಗುವಂಥ ಸಾಧ್ಯತೆ ಇರುತ್ತೆ. ಸೊ ಇವರು ಈ ಫಾರ್ಮಸಿಸ್ಟ್ಗಳಿಗೆ ದೇಶದಲ್ಲೇ ಅಷ್ಟೇ ಅಲ್ಲ, ವಿದೇಶದಲ್ಲೂ ಕೂಡ ಅತ್ಯಂತ ಹೆಚ್ಚಿನ ಒಂದು ಬೇಡಿಕೆ ಇದೆ. ಇವರಿಗೆ ಪ್ರಾರಂಭಿಕ ಸಂಬಳ 2-5 ಲಕ್ಷ ಸಿಗಬಹುದು. ಮುಂದಿನದು ಫಾರ್ಮಾ ಡಿ, ಇದು ಬಿ ಫಾರ್ಮಾ, ಇದು ಫಾರ್ಮಾ ಡಿ ಅಂದರೆ ಡಾಕ್ಟರ್ ಆಫ್ ಫಿಲಾಸಫಿ ಫಾರ್ಮಸಿ ಅಂತ ಹೇಳಿ. ಇದು 6 ವರ್ಷಗಳ ಕೋರ್ಸ್. ಇದನ್ನು ಕೂಡ ಸೆಕೆಂಡ್ ಪಿ ಯು ಸಿ ಆದ ನಂತರ ಈ ಪಿ ಸಿ ಎಂ ಬಿ ಗ್ರಾಜ್ಯುಯೇಷನ್ಸ್ ಕೋರ್ಸ್ ಅಂತ ತೆಗೆದುಕೊಂಡಿದ್ರೆ ಪಡ್ಕೊಳ್ಬೋದು. ಅಂದರೆ ಬಿ ಇದ್ದರೆ ತುಂಬ ಒಳ್ಳೆಯದು ಅನ್ನೋದು ಆಶಯ. ಸೊ ಪಿ ಸಿ ಎಂ ಎಸ್ ಸಿ ಎ ಇದ್ದರೂ ಕೂಡ ತೆಗೆದುಕೊಳ್ಬೋದು ಕರ್ನಾಟಕ ರಾಜ್ಯದಲ್ಲಿ, ಬಟ್ ಬಿ ಇದ್ರಂತೂ ತುಂಬ ಒಳ್ಳೆಯದಾಗಿತ್ತು. ಸೊ ಇವ್ರದ್ದು ಕೂಡ ಕೆಲಸ ಆಲ್ಮೋಸ್ಟ್ ಅದು ಸೇಮ್ ಅನ್ನೇ. ಆಮೇಲೆ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಲಿಕ್ಕೆ, ಯಾಕಂದರೆ ಡಾಕ್ಟರೇಟ್ ಹೋಲ್ಡರ್ ಆಗಿರೋದ್ರಿಂದ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡ್ಬೋದಾಗಿರುತ್ತೆ. ಅವರು ಫಾರ್ಮಸಿಸ್ಟ್ ಅಂತಲೂ ಆಗ್ತಾರೆ, ಹಾಗೆ ಸೈಂಟಿಸ್ಟ್ ಕೂಡ ಆಗ್ತಾರೆ. ಬೇಕಂದರೆ ಅವರು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಆಫ್ ದ ಫಾರ್ಮಾ ಡ್ರಗ್ಸನ್ನು ಇರ್ತಾರೆ, ಅದ್ರ ಜೊತೆಗೆ ಫಾರ್ಮುಲೇಷನ್ ಡೆವಲಪ್ಮೆಂಟಲ್ಲೂ ಕೂಡ ಅವರು ತೊಡಗಿಸ್ಕೊಳ್ಳೋಕ್ಕೆ ಸಾಧ್ಯತೆ ಆಗುತ್ತೆ. ಅಲಾಂಗ್ ವಿತ್ ದಟ್ ಅದ್ರ ಜೊತೆಗೆ ಇವು ಪ್ರೊಡಕ್ಷನ್ ಇರುತ್ತೆ, ಮತ್ತು ಕ್ಲಿನಿಕಲ್ ರಿಸರ್ಚ್. ಸೊ ಇದು ಬಹಳಷ್ಟು ಮುಖ್ಯವಾದದ್ದು, ಜೊತೆಗೆ ರೆಗ್ಯುಲೇಟರಿ ಅಫೇರ್ಸ್ಗಳನ್ನು ನೋಟ್ ಮಾಡ್ಕೊಳ್ಳೋದಕ್ಕೆ ಇವರು ಸಾಧ್ಯ ಆಗುತ್ತೆ. ಅದ್ರ ಜೊತೆಗೆ ಲೆಕ್ಚರ್ಶಿಪ್ಪು, ಇವೆಲ್ಲ ಸಾಧ್ಯತೆಗಳು. ಎಲ್ಲ ಕೋರ್ಸಲ್ಲೂ ಕೂಡ ಲೆಕ್ಚರರ್ ಅಥವಾ ಟೀಚಿಂಗ್ ಒಂದು ಆದ್ಯತೆ ಇದ್ದೇ ಇರುತ್ತೆ, ಅದನ್ನು ಕೂಡ ತೆಗೆದುಕೊಳ್ಬೋದು. ಇದು ಈ ಈ ರೀತಿಯಾದಂಥ ಕೆಲಸಗಳನ್ನು ಮಾಡುವಂಥವರೇ ಫಾರ್ಮಾ ಗ್ರಾಜುಯೇಟ್ಸ್. ಸೊ ಇವೆರಡು ಮುಖ್ಯವಾದಂತಹ ಫಾರ್ಮಾ ಕೋರ್ಸ್. ಸೊ ಇಲ್ಲಿ ಫಾರ್ಮಾ ಡಿ ಗ್ರಾಜುಯೇಟ್ಸ್ಗೆ 3-10 ಲಕ್ಷ ಸಂಭಾವನೆ ವಾರ್ಷಿಕವಾಗಿ ಸಹ ಸಂಬಳದ ರೂಪದಲ್ಲಿ ನಿರೀಕ್ಷೆ ಮಾಡಬಹುದು. ಮುಂದಿನದು ಮುಖ್ಯವಾದಂಥದ್ದು ಡಿ ಫಾರ್ಮಾ. ಇದು ಡಿಪ್ಲೊಮಾ, ಫಾರ್ಮಾ ಡಿ ಮತ್ತು ಡಿ ಫಾರ್ಮಾ ಎರಡು ಬೇರೆ ಬೇರೆ. ಫಾರ್ಮಾ ಡಿಯಲ್ಲಿ ಡಾಕ್ಟರ್ ಆಫ್ ಫಾರ್ಮಸಿ, ವೆರಸ್ ಇದು ಡಿಪ್ಲೊಮಾ ಇನ್ ಫಾರ್ಮಸಿ. ಈ ಇದು ಮುಖ್ಯವಾಗಿ ಇವರನ್ನ ಎಂಟ್ರಿ ಲೆವೆಲ್ ಫಾರ್ಮಸಿಸ್ಟ್ ಅಂತ ಕರೀತಾರೆ. ಇವರು ಈ ಡಿಪ್ಲೊಮಾ ಕೋರ್ಸ್ ಯಾರಿಗೆ ಮುಖ್ಯ ಅಂತ ಅಂದರೆ, ಯಾರ್ಯಾರು ಮೆಡಿಕಲ್ ಸ್ಟೋರ್ಸ್ ರಿಟೇಲ್ ಫಾರ್ಮಸಿಸ್ಗಳು ಇಟ್ಕೊಂಡಿದಾರಲ್ಲ, ಅವರೆಲ್ಲರಿಗೂ ಕೂಡ ಈ ಡಿಪ್ಲೊಮಾ ಸರ್ಟಿಫಿಕೇಷನ್ ಆಫ್ ಡಿಪ್ಲೊಮಾ ಇನ್ ಫಾರ್ಮಸಿ ಅತ್ಯಂತ ಅವಶ್ಯವಾಗಿರುತ್ತೆ. ಸೊ ಅಂಗಡಿ ಓಪನ್ ಮಾಡಬೇಕು ಅಂದರೆ, ಮೆಡಿಕಲ್ ಸ್ಟೋರ್ಸ್ ಓಪನ್ ಮಾಡಬೇಕು ಅಂತ ಅಂದರೆ ಡಿ ಫಾರ್ಮಾ ಒಂದು ಮುಖ್ಯವಾದಂತಹ ರಿಕ್ವೈರ್ಮೆಂಟ್ ಕೂಡ ಇದೆ. ಸರ್ಟಿಫಿಕೇಟ್ ಇದ್ದರೆ ಮಾತ್ರ ಅಂಥವರು ಆ ಇದು ಅಂಗಡಿಯನ್ನು ಓಪನ್ ಮಾಡ್ಬೋದು. ಸೊ ಇಲ್ಲಿ ಇದು ಸ್ವತಃ ಬಿಸ್ನೆಸ್ ಆದ್ದರಿಂದ ನಿರೀಕ್ಷೆ ಜಾಸ್ತಿನೇ ಇರುತ್ತೆ. ಸೊ ಇದು ಎಂಟ್ರಿ ಲೆವೆಲಲ್ಲಿ ಇಷ್ಟು ಇರಬಹುದು ಬೇರೆ ಕೆಲಸಕ್ಕೆ ಸೇರಿಕೊಂಡ್ರೆ. ಸೊ ಇದು ಇಷ್ಟು ಕೂಡ ಮುಖ್ಯವಾದಂತಹ ಡಾಕ್ಟರ್ಗೆ ಜೊತೆಗಾರರಾದಂತಹ ಕಂಪ್ಯಾನಿಯನ್ ಕೋರ್ಸ್ಗಳಿವೆ. ಇನ್ನು ಫಾರ್ಮಾಗೆ ಸಂಬಂಧಪಟ್ಟಂಥ ಪೂರಕ ವಿಷಯಗಳನ್ನು, ಅದರ ಲಿಂಕ್ಗಳನ್ನು ತಿಳ್ಕೊಳ್ಳೋಣ. ಇದು ಮುಖ್ಯವಾಗಿ ಹೇಳಿದ ಹಾಗೆ ಇವರು ಮೆಡಿಸಿನ್ಸ್ನ ಮಾಡುವಂತಹ ವ್ಯಕ್ತಿಗಳಾಗಿರ್ತಾರೆ. ಸೊ ಇದು ಇವರಲ್ಲಿ ಕೂಡ ಕಾನ್ಸೆಪ್ಟಿಂದ ಕಮರ್ಷಿಯಲೈಸೇಷನ್ ಅವರಿಗೆ ಇವರ ಕೈ ಚಾಲಕ ಇದ್ದೇ ಇರುತ್ತೆ. ಇದು ಟ್ಯಾಬ್ಲೆಟ್ ಫಾರ್ಮಲ್ ಆಗ್ಬೋದು, ಲಿಕ್ವಿಡ್ ಫಾರ್ಮಲ್ ಆಗ್ಬೋದು, ಮತ್ತು ಅದು ಲಿಕ್ವಿಡ್ ಫಾರ್ಮಲ್ ಆಗ್ಬೋದು. ಸೊ ಇವರು ಫಾರ್ಮಸಿ ಕೌನ್ಸಿಲ್ ಆಫ್ ಇಂಡಿಯಾ, ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ರೀತಿಯಲ್ಲಿ ಇವ್ರದ್ದು ಕೂಡ ಫಾರ್ಮಸಿ ಕೌನ್ಸಿಲ್ ಆಫ್ ಇಂಡಿಯಾ ಇದೆ. ಸೊ ಅಲ್ಲಿ ಕೂಡ ರಿಜಿಸ್ಟ್ರೇಷನ್ಸ್ ಆಗಿ ಮಾಡ್ಕೊಂಡಿರ್ತಾರೆ. ಸೊ ಅಲ್ಲಿ ಏನೇನು ಆದ್ಯತೆಗಳಿದ್ದಾವೆ, ಅಲ್ಲಿ ಅವರ
ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ಇದರಲ್ಲಿ ನೋಡ್ಕೊಳ್ಬೋದು. ಈ ಫಾರ್ಮಸಿ ಕೌನ್ಸಿಲ್ ಆಫ್ ಇಂಡಿಯಾಗೆ ಪ್ರೆಸೆಂಟ್ ಅಧ್ಯಕ್ಷರು ಕೂಡ ನಮ್ಮ ಕರ್ನಾಟಕದವರೇ, ಜೇಸಸ್ ಫಾರ್ಮಸಿ ಕಾಲೇಜಿನ ಪ್ರಾಂಶುಪಾಲರು ಡಾಕ್ಟರ್ ಸುರೇಶ್ ಅಂತ ಹೇಳಿ. ಮತ್ತು ಹಾಗೇನೆ ಈ ಫಾರ್ಮಾ ಗ್ರ್ಯಾಜುಯೇಟ್ಸ್, ನಾನು ಮೊದಲೇ ಹೇಳಿದ ಹಾಗೆ ಫಾರ್ಮಾ ಗ್ರ್ಯಾಜುಯೇಟ್ಸ್ಗೆ ದೇಶದಲ್ಲದೇ ವಿದೇಶದಲ್ಲೂ ಕೂಡ ಹೆಚ್ಚಿನ ಬೇಡಿಕೆ ಇದೆ. US ಅಮೇರಿಕದಲ್ಲಿ ಇಂಡಿಯನ್ ಫಾರ್ಮಾಸಿಸ್ಟ್ಗಳು ಹೇಗೆ ಸರ್ವೈವ್ ಆಗ್ಬೋದು, ಅದಕ್ಕೆ ಏನು ವಿಧಾನಗಳು ಅನ್ನೋದನ್ನು ಈ ಒಂದು ಕೊಂಡಿಯಲ್ಲಿ ನೀವು ಪಡ್ಕೊಳ್ಬೋದು. ನಾನು ಕೊಂಡಿ ಅಂತ ಹೇಳಿದ ಕೂಡಲೇ ಈ ತುದಿಯಿಂದ ಆ ತುದಿವರೆಗೆ ಇಷ್ಟನ್ನು ಕೂಡ ಕಾಪಿ ಮಾಡಿ ಬ್ರೌಸರ್ನಲ್ಲಿ ನಿಮಗೆ ಗೂಗಲ್ನಲ್ಲಿ ಹಾಕಿದ್ರೆ ನಿಮಗೆ ಮಾಹಿತಿ ಸಿಗುತ್ತೆ. ಸೊ ಒಂದು ತುದಿಯಿಂದ ಇನ್ನೊಂದು ತುದಿವರೆಗೆ ಅಷ್ಟನ್ನು ಕೂಡ ಕಾಪಿ ಮಾಡಿಕೊಂಡು ಹಾಕಬೇಕು. ಒಂದು ಅಕ್ಷರ ಹಿಂದೆ ಮುಂದೆ ಆದರೂ ಕೂಡ ಅದು ಸಿಗೋದಿಲ್ಲ. ಇದು ಕೇಸ್ ಸೆನ್ಸಿಟಿವ್ ಸಹ, ರೈಟ್? ಅದೊಂದು ನಿಮಗೆ ತಿಳಿದಿರಲಿ. ಹಾಗೆಯೇ UKನಲ್ಲಿ ಇದು ಅಮೇರಿಕದಲ್ಲಾಯಿತು, ಹಾಗೆ UK ಅಂದರೆ ಯುನೈಟೆಡ್ ಕಿಂಗ್ಡಮ್, ಲಂಡನ್ ಮತ್ತು ಯುನೈಟೆಡ್ ಕಿಂಗ್ಡಮ್ನಲ್ಲಿ ಏನು ಪ್ರಾಸ್ಪೆಕ್ಟ್ಸ್ ಇದೆ ಇಂಡಿಯಾದಲ್ಲಿ ಫಾರ್ಮಸಿ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಅನ್ನೋದ್ರ ಮಾಹಿತಿ ಕೂಡ ಇಲ್ಲಿ ಲಭ್ಯ ಆಗುತ್ತೆ. ಹಾಗೆ ಸಂಬಳ ನಮ್ಮ ಇಂಡಿಯಾದಲ್ಲಿ ನಮ್ಮ ಬಿ ಫಾರ್ಮಾ ಗ್ರ್ಯಾಜುಯೇಟ್ಸ್ಗೆ ಏನು ಸಂಬಳ ಸಿಗಬಹುದು ಅನ್ನೋದನ್ನು ಈ ವೆಬ್ ಪೋರ್ಟಲ್, ಜಾಬ್ ಪೋರ್ಟಲಿಂದ ಪಡ್ಕೊಳ್ಬೋದು. ಸೊ ಇವೆಲ್ಲ ಮಾಹಿತಿಗಳು ನಿಮಗೆ ಈ ನಿಮಗೆ ಬೇಕಾದಂಥ ಅಮೇರಿಕಾದಲ್ಲಿ ಹೇಗಿರ್ಬೋದು ಫಾರ್ಮಸಿಸ್ಟು, ಇಂಡಿಯನ್ ಫಾರ್ಮಸಿಸ್ಟು, ಆಮೇಲೆ UKನಲ್ಲಿ ಹೇಗಿರ್ಬೋದು, ಹಾಗೆ ಅವರ ಸಂಬಳಗಳೆಷ್ಟು ಅನ್ನೋದನ್ನು ಇದರಲ್ಲಿ ಪಡ್ಕೊಳ್ಬೋದು. ನಾನು ಮೊದಲೇ ಹೇಳಿದ ಹಾಗೆ ನಿಮಗೆ ಈ ಒಂದು ಕಾಪಿ ಮಾಡೋದಕ್ಕೆ ಆಗಲಿಲ್ಲ ಅಂತಂದರೆ ಒಂದು ತುದಿಯಿಂದ ಇನ್ನೊಂದು ತುದಿಗೆ ನಿಮಗೆ ಅಕ್ಷರಗಳನ್ನ ಮತ್ತೆ ಕಾಪಿ ಮಾಡೋದಕ್ಕೆ ವಿಡಿಯೋನಲ್ಲಿ ಕಷ್ಟ ಆಗುತ್ತೆ. ನೋಡಿಕೊಂಡು ಅಂದರೆ ವಿಡಿಯೋನ ಸ್ಟಾಪ್ ಮಾಡಿ ಒಂದು ಪ್ರತಿ ಒಂದೊಂದೇ ಅಕ್ಷರವನ್ನು ಕಾಪಿ ಮಾಡಬೇಕು. ಅದರ ಬದಲಾಗಿ ಮುಖ್ಯ ತುಂಬ ಸರಳ ಅಂತ ಹೇಳಿದ್ರೆ ಏನು ಮಾಡಿ ಅಂತಂದರೆ ನಿಮ್ಮ ಜಿಮೇಲ್ ಅಕೌಂಟನ್ನು ಓಪನ್ ಮಾಡಿ. ಓಪನ್ ಮಾಡಾದಮೇಲೆ ಯೂಟ್ಯೂಬನ್ನು ಓಪನ್ ಮಾಡ್ಕೊಳ್ಳಿ. ಯೂಟ್ಯೂಬನ್ನು ಓಪನ್ ಮಾಡಿಕೊಂಡು ಅದೇ ನನ್ನ ಈ ವಿಡಿಯೋನ ಓಪನ್ ಮಾಡಿ, ಅಲ್ಲಿ ಬಲಗಡೆ ಸಬ್ಸ್ಕ್ರೈಬ್ ಅಂತ ಕೆಂಪು ಅಕ್ಷರದಲ್ಲಿ ಬರೆದಿರುತ್ತೆ, ಅದನ್ನು ಒತ್ತಿ ಆದಮೇಲೆ ನಿಮಗೇನು ಪ್ರಶ್ನೆ ಇದೆ ಅದರಲ್ಲಿ ಕಾಮೆಂಟ್ ಸೆಕ್ಷನಲ್ಲಿ ಬರೀರಿ. ನಾನು ಕೂಡಲೇ ನಿಮಗೆ ಉತ್ತರವನ್ನು, ನಿಮಗೆ ಪೂರಕವಾದಂಥ ಏನು ನಿಮಗೆ ಮಾಹಿತಿಯನ್ನು ಕೇಳಿರ್ತಾರೋ ಅದಕ್ಕೆ ಲಭ್ಯವಿರೋದನ್ನು ನಾನು ನಿಮಗೆ ತಲುಪಿಸ್ತೇನೆ. ಇನ್ನು ಆಸ್ಪತ್ರೆಗೆ ಹೋದರೆ ಡಾಕ್ಟರ್ಗಳ ಸಂಗಡ ಫಾರ್ಮಸಿಸ್ಟ್ ಇರ್ತಾರೆ, ಅದರ ಜೊತೆಗೆ ನರ್ಸ್ಗಳಿರ್ತಾರೆ, ಆಮೇಲೆ ಮೂತ್ರ ಮತ್ತು ರಕ್ತವನ್ನು ಪರೀಕ್ಷಿಸಿ ಮಾಡೋದಕ್ಕೆ ಲ್ಯಾಬೊರೇಟರಿ ಟೆಕ್ನಿಷಿಯನ್ಸ್ ಇರ್ತಾರೆ. ಇವ್ರಿಗೆಲ್ಲ ಏನು ಕ್ವಾಲಿಫಿಕೇಷನ್ಸು, ಇವ್ರನ್ನೆಲ್ಲ ಏನಂತ ಕರೀತಾರೆ? ಅಕಸ್ಮಾತ್ ನಿಮಗೇನಾದರೂ ಎಮರ್ಜೆನ್ಸಿ ಇದ್ದಾಗ ಒಬ್ಬರು ಮೊದಲು ಪ್ರಥಮ ಚಿಕಿತ್ಸೆಯನ್ನು ಕೊಡೋದಕ್ಕೂ ಕೂಡ ಕೆಲವು ವ್ಯಕ್ತಿಗಳಿರ್ತಾರೆ. ಇವ್ರನ್ನೆಲ್ಲ ಏನಂತ ಕರೀತಾರೆ ಅಂದರೆ ಅವ್ರನ್ನೆಲ್ಲ ಪ್ಯಾರಾಮೆಡಿಕ್ಸ್ ಅಂತ ಕರೀತಾರೆ. ಈಗ ಆ ಪ್ಯಾರಾಮೆಡಿಕ್ಸ್ ಕೋರ್ಸು ಅದರ ವಿಶೇಷಣಗಳನ್ನು ನೋಡೋಣ. ಹಲವಾರು ಪ್ಯಾರಾಮೆಡಿಕ್ಸ್ ಕೋರ್ಸ್ಗಳಿದ್ದಾವೆ. ಇವರು ಡಾಕ್ಟರ್ಗಳಿಗೆ ಸರಿಸಾಟಿಯಾಗಿ ಅವರಿಗೆ ಎಲ್ಲ ರೀತಿಯಂಥ ಸಹಕಾರವನ್ನು ನೀಡ್ತಾ ಅವರಿಗೆ ಸಹಾಯವನ್ನು ಮಾಡ್ತಾ ಅವರ ಕಾರ್ಯದಕ್ಷತೆಯನ್ನು ಹೆಚ್ಚಿಸುವುದರಲ್ಲಿ ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಆ ನಿಟ್ಟಿನಲ್ಲಿ ರೋಗಿಯ ರಕ್ಷಣೆಯನ್ನು ಕೂಡ ಮಾಡ್ತಾರೆ. ಮೊದಲನೆಯ ಕೋರ್ಸು ಬ್ಯಾಚುಲರ್ ಆಫ್ ನರ್ಸಿಂಗ್. ಇದು 4 ವರ್ಷದ ಕೋರ್ಸು ಸಹ ಹೌದು. ಈ ಕೋರ್ಸನ್ನು ಆದ ನಂತರ ಇವ್ರನ್ನ ಸ್ಟಾಫ್ ನರ್ಸ್ ಅಂತ ಕರೀತಾರೆ. ಈ ನರ್ಸ್ ಅಂದ ಕೂಡಲೇ ನಮ್ಮ ಕಣ್ಮುಂದೆ ಬರೋದು ಹೆಂಗಸರುಗಳೇ, ಅದಂತಲ್ಲ ಗಂಡಸರುಗಳು ಆಗ್ಬೋದು, ಮೇಲ್ ನರ್ಸ್ ಕೂಡ ಅವಶ್ಯಕತೆ ಇದೆ. ಸೊ ನರ್ಸ್ ಅಂತಂದರೆ ಮೇಲೂ ಆಗ್ಬೋದು, ಫಿಮೇಲು, ಗಂಡು ಕೂಡ ಆಗ್ಬೋದು, ಹೆಣ್ಣು ಕೂಡ ಆಗ್ಬೋದು. ಈ ಕೋರ್ಸ್ಗೆ ಯಥ ಪ್ರಕಾರ PUC PUC-12 ಮತ್ತು 12ನೇ ತರಗತಿಯಲ್ಲಿ ಸೈನ್ಸ್ ತೆಗೆದುಕೊಂಡಿರಬೇಕು, PCMB ಕಾಂಬಿನೇಷನ್ಸ್ ಇರಬೇಕು, ಬಯಾಲಜಿ ಕೂಡ ಮುಖ್ಯವಾಗಿ ಬೇಕಾಗುತ್ತೆ. ಸೊ ಇದು 4 ವರ್ಷಗಳ ಕೋರ್ಸು. ಇದನ್ನು ಪ್ಯಾರಾಮೆಡಿಕಲ್ ಕೋರ್ಸ್ ಅಂತ ಕರೀತಾರೆ. ಸೊ ಇವ್ರ ಕೆಲಸ ಏನು ಅಂತಂದರೆ ನಿಮಗೆ ಗೊತ್ತಿರೋ ಹಾಗೆ ನರ್ಸ್ಗಳು ಶುಶ್ರೂಷೆ ಮಾಡೋದರಲ್ಲಿ ಆ ಪೇಷಂಟನ್ನು ಸರ್ವತೋಮುಖವಾದಂಥ ಅಭಿವೃದ್ಧಿಗೆ ಅವನ ಗುಣ ಆಗೋದಕ್ಕೆ ಡಾಕ್ಟರ್ ಜೊತೆಯಲ್ಲಿ ಆ ಡಾಕ್ಟರ್ಗಳೇ ಹೇಳಿದ ಹಾಗೆ ಅವರನ್ನು ಆ ಪೇಷಂಟಿಗೆ ಬೇಕಾದಂಥ ಶುಶ್ರೂಷೆಯನ್ನು ಮಾಡಲಿಕ್ಕೆ ಇರ್ತಾರೆ. ಇವ್ರನ್ನ ನಾವು ಡಾಕ್ಟರ್ ಇಲ್ಲದೇ ಇದ್ದಾಗ ಇರುವಂತಹ ಡಾಕ್ಟರ್ ಅಂತಲೇ ಹೇಳ್ಬೋದು, ಡಾಕ್ಟರ್ ಇಲ್ಲದ ಡಾಕ್ಟರ್ ಅಂತ ಹೇಳ್ಬೋದು. ಸೊ ಇವರು ಡಾಕ್ಟರ್ಗೆ ಅಷ್ಟೇನೆ ರೋಗಿಯ ಬಗ್ಗೆ ತಿಳ್ಕೊಂಡಿರ್ತಾರೆ. ಡಾಕ್ಟರ್ ಮುಖೇನ ಅವರ ಆರೋಗ್ಯವನ್ನು ಕಾಪಾಡೋದಕ್ಕೆ ಸಹಕಾರ ಮಾಡ್ತಾರೆ. ಸೊ ಇದು ಇವರ ಮುಖ್ಯ ಕಾರ್ಯ ಆಗಿರ್ತದೆ. ಸೊ ಇದು ಹೆಚ್ಚು ಡಿಮ್ಯಾಂಡ್ನಲ್ಲಿರುವಂತಹ ಪ್ಯಾರಾಮೆಡಿಕಲ್ ಕೋರ್ಸ್ ಇದು. ಸೊ ಇಲ್ಲಿ 3-8 ಲಕ್ಷವನ್ನು ನಿರೀಕ್ಷೆ ಮಾಡ್ಬೋದು. ಅದು ಕೂಡ ಅಗೇನ್ ಆಸ್ಪತ್ರೆಗಳ ಮೇಲೆ ಡಿಪೆಂಡ್ ಆಗುತ್ತೆ, ಯಾವ್ಯಾವ ಆಸ್ಪತ್ರೆಗಳಿದ್ದಾರೆ ಅಂತೇಳಿ. ಸೊ ಇದು ಬ್ಯಾಚುಲರ್ ಆಫ್ ನರ್ಸಿಂಗ್. ನಂತರದ್ದು ಇನ್ನೊಂದು ಪ್ಯಾರಾಮೆಡಿಕಲ್ ಕೋರ್ಸ್ ಅಂದರೆ ಬ್ಯಾಚುಲರ್ ಆಫ್ ಫಿಸಿಯೋಥೆರಪಿ. ಇದು 4 ವರ್ಷದ ಕೋರ್ಸು. ಇದನ್ನು ಕೂಡ ಇತ್ತೀಚಿನ ದಿನಗಳಲ್ಲಿ ಫಿಸಿಯೋಥೆರಪಿ ಇನ್ಸ್ಟಿಟ್ಯೂಷನ್ಸ್ಗಳು
ಸುಮಾರಷ್ಟು ಬೆಂಗಳೂರಿನಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಸ್ಥಾಪಿತವಾಗಿದ್ದಾವೆ. ಅದಕ್ಕೆ ಮೂಲಭೂತವಾದ ಕೋರ್ಸ್ ಯಾವುದಪ್ಪ ಅಂತಂದರೆ ಬ್ಯಾಚುಲರ್ ಆಫ್ ಫಿಸಿಯೋಥೆರಪಿ. ಇವ್ರನ್ನ ಫಿಸಿಯೋಥೆರಪಿಸ್ಟ್ ಅಂತ ಕರೀತಾರೆ. ಸಾಮಾನ್ಯವಾಗಿ ನೀವು ಯಾರಾದರೂ ವ್ಯಕ್ತಿಗಳು ಆಕ್ಸಿಡೆಂಟ್ನಲ್ಲೋ ಅಥವಾ ಕೈನೋ ಕಾಲ ಉಳುಕಿಸ್ಕೊಂಡಾಗ ಅವ್ರು ನಡೀಲಿಕ್ಕೆ ಆಗ್ತಿರೋದಿಲ್ಲ, ಸರಿಯಾಗಿ ಓಡಾಡೋದಕ್ಕೆ ಆಗ್ತಿರೋದಿಲ್ಲ, ಆದರೆ ಈ ಫಿಸಿಯೋಥೆರಪಿಸ್ಟ್ ಬಳಿ ಹೋದರೆ ಅವರು ಆ ವ್ಯಕ್ತಿಯಲ್ಲಿರುವಂತಹ ನ್ಯೂನ್ಯತೆಯನ್ನು ಸರಿಪಡಿಸೋದಕ್ಕೆ ಕೆಲವಾರು ಎಕ್ಸಸೈಸ್ಗಳನ್ನು ಮಸಾಜ್ಗಳನ್ನು ಮಾಡಿಸಿ ಆ ವ್ಯಕ್ತಿ ಮೊದಲಿನಂತೆ ನಡೆಯುವಂತೆ ಆಗುವ ಹಾಗೆ ಮಾಡ್ತಾರೆ. ಅದು ಅವರ ಕಾರ್ಯವೈಖರಿ ಆಗಿರುತ್ತೆ. ಸೊ ಫಿಸಿಕಲ್ ಥೆರಪಿಯನ್ನು ಕೊಟ್ಟು ಆ ಥೆರಪಿಯ ಮುಖೇನವಾಗಿ ಆ ವ್ಯಕ್ತಿ ಮೊದಲಿನಂತೆ ನಡೆಯುವಾಗೋ ಓಡುವಾಗೋ ಮಾಡುವಂಥ ಕಾರ್ಯವೇ ಈ ಫಿಸಿಯೋಥೆರಪಿಸ್ಟು. ಸೊ ಇವರ ಪ್ರಾರಂಭಿಕ ಸ್ಯಾಲ್ರಿಯನ್ನು 2-7 ಲಕ್ಷ ಅಂತ ನಿರೀಕ್ಷಣೆ ಮಾಡಬಹುದು. ಇದು ಎರಡನೇ ಅದು ಪ್ಯಾರಾಮೆಡಿಕಲ್ ಕೋರ್ಸ್. ಆದರೆ ಮೂರನೆಯದು ಬಹಳ ಸ್ಪೆಷಲೈಸ್ಡ್ ಕೂಡ ಹೌದು. ಇವೆಲ್ಲವೂ ಕೂಡ ಮೂಲಭೂತವಾಗಿ ನರ್ಸಿಂಗ್ದೇ. ಈಗ ದಿನ ಕಳೆದಂತೆ ಕೆಲವೊಂದು ವಿಶೇಷವಾದಂಥ ತಜ್ಞತೆ ವೈಶಿಷ್ಟ್ಯತೆಯನ್ನು ತಜ್ಞ ಜ್ಞಾನವನ್ನು ಇವರು ಪಡ್ಕೊಳ್ತಾ ಬರ್ತಾರೆ. ಬಿ ಎಸ್ ಸಿ ಇನ್ ರೈನಲ್ ಡಯಾಲಿಸಿಸ್ ಆ್ಯಂಡ್ ಟೆಕ್ನಾಲಜಿ. ಈಗ ಬಹಳಷ್ಟು ಜನ ಸ್ಟ್ರೆಸ್ ಇರುವಂತಹ ಜೀವನವನ್ನು ಸಾಗಿಸ್ತಿರೋದ್ರಿಂದ ಎಸ್ಪೆಷಲಿ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಕೆಲಸದ ಒತ್ತಡ ಜಾಸ್ತಿ ಇರ್ತದೆ. ಹಾಗಾಗಿ ಸಿಟಿಯಲ್ಲಿರುವ ಸುಮಾರಷ್ಟು ಜನ ಡಯಾಬಿಟೀಸು ಮತ್ತು ಹೈಪರ್ ಟೆನ್ಷನ್ ಬಿ ಪಿ ಈ ರೋಗಕ್ಕೆ ಬೇಗ ಗುರಿಯಾಗ್ತಾರೆ. ಡಯಾಲಿಸಿಸ್ ಕಾಮನ್ ಆಗಿರೋದ್ರಿಂದ ಅಲ್ಲಿ ಆ ವ್ಯಕ್ತಿಗೆ ಪ್ರತಿ ಕೆಲವೊಮ್ಮೆ ಪ್ರತಿದಿನಕ್ಕೋ ವಾರಕ್ಕೊಮ್ಮೆನೋ ಅವರ ಇದನ್ನು ಹೌದು ಬ್ಲಡ್ಡನ್ನು ಏನು ಫಿಲ್ಟರ್ ಮಾಡಬೇಕಾಗಿರ್ತದೆ. ಯಾಕೆಂದರೆ ಅವರ ಕಿಡ್ನಿ ವೈಫಲ್ಯವನ್ನು ಕಂಡಿರ್ತಾರೆ. ಯಾವಾಗ ಕಿಡ್ನಿ ವೈಫಲ್ಯವನ್ನು ಕಂಡಿರ್ತಾರೋ ಆ ಕಿಡ್ನಿಯಲ್ಲಿ ಮಾಡ್ತದಲ್ಲ ರೆನಲ್ ಅಂತ ಅಂದ್ರೇ ಅದು ಕಿಡ್ನಿ ಅಂತೇಳಿ. ಸೊ ಆ ರೆನಲ್ನಲ್ಲಿ ಅದು ಕಿಡ್ನಿಯಲ್ಲಿ ಫಿಲ್ಟ್ರೇಷನ್ ಮಾಡುವಂಥ ಮೆಂಬ್ರೇನ್ ಇರುತ್ತೆ. ಆ ಫಿಲ್ಟ್ರೇಷನ್ ಇದು ಕಿಡ್ನಿ ಮಾಡಲಿಲ್ಲ ಅಂತಂದಾಗ ಆರ್ಟಿಫಿಷಿಯಲಿ ಹೊರಗಡೆಯಿಂದ ಮಾಡ್ತಾರೆ. ಅದಕ್ಕೆ ಒಬ್ಬರು ವಿಶೇಷ ತಜ್ಞರಿರ್ತಾರೆ, ಅವ್ರನ್ನ ಡಯಾಲಿಸಿಸ್ ಟೆಕ್ನಿಷಿಯನ್ ಅಂತ ಕರೀತಾರೆ, ರೀನಲ್ ಡಯಾಲಿಸಿಸ್ ಟೆಕ್ನಿಷಿಯನ್ ಅಂತೇಳಿ. ಇದು 3 ವರ್ಷದ ಕೋರ್ಸು. ಇವರು ಮಾಡುವಂಥ ಕಾರ್ಯ ಏನು ಅಂತಂದರೆ ಹಿಮೋಡಯಾಲಿಸಿಸ್. ಹಿಮ್ ಅಂತಂದರೆ ರಕ್ತವನ್ನು ಫಿಲ್ಟರ್ ಮಾಡ್ತಾರೆ, ಅದರಲ್ಲಿ ಇರುವಂಥ ಎಲ್ಲ ಬೇರೆ ಅಂಶಗಳನ್ನು ಪ್ಲಾಸ್ಮಾವನ್ನು ಉಳಿಸ್ಕೊಂಡು ಬೇರೆ ಬೇಡದನ್ನು ಹೊರಗಡೆ ಚೆಲ್ಲುವಂತಹ ನಮ್ಮ ಕಿಡ್ನಿ ಏನು ಕೆಲಸ ಮಾಡುತ್ತಲ್ಲ ಅದನ್ನು ಈ ರಿನಲ್ ಡಯಾಲಿಸಿಸ್ ಟೆಕ್ನಿಷಿಯನ್ಸು ಇನ್ಸ್ಟ್ರೂಮೆಂಟನ್ನು ಡಯಾಲಿಸರ್ನ ಸಹಾಯದಿಂದ ಮಾಡ್ತಾರೆ. ಸೊ ಇವರ ಡಿಮ್ಯಾಂಡ್ ಕೂಡ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿದೆ. ಸೊ ಈ 3 ಮುಖ್ಯವಾದಂತಹ ಪ್ರಮುಖವಾದಂತಹ ಪ್ಯಾರಾಮೆಡಿಕಲ್ ಕೋರ್ಸಸ್. ಇದಕ್ಕೆ ಪೂರಕ ಮಾಹಿತಿಯನ್ನು ಮುಂದಿನ ಪುಟದಲ್ಲಿ ಪಡ್ಕೊಳ್ಳೋಣ. ಇವರ ಸ್ಯಾಲ್ರಿ 2.3-4.3 ಲಕ್ಷದವರೆಗೆ ನಿರೀಕ್ಷೆ ಮಾಡ್ಬೋದು. ಎಗೇನ್, ಇವೆಲ್ಲವೂ ಕೂಡ ಆ ವ್ಯಕ್ತಿಯ ವೈಯಕ್ತಿಕ ಪೊಟೆನ್ಷಿಯಲ್ ಜೊತೆಗೆ ಯಾವ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಯಾವ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅವ್ರ ಮೇಲೆ ಕೂಡ ನಿರ್ಧಾರವಾಗುತ್ತೆ. ಇನ್ನು ನರ್ಸಿಂಗ್ಗೆ ಸಂಬಂಧಪಟ್ಟಂತಹ ಪೂರಕ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಮೊದಲನೇದಾಗಿ ನರ್ಸಿಂಗಿಗೆ ಸಂಬಂಧಪಟ್ಟಿದ್ದು, ಈ ನರ್ಸಿಂಗ್ ಅಂದರೆ ಏನು, ಅಲ್ಲಿ ರಿಜಿಸ್ಟರ್ ಮಾಡಿಸ್ಕೋಬೇಕು ಅನ್ನೋದನ್ನು ಈ ಒಂದು ಕೊಂಡಿಯಲ್ಲಿ ಪಡ್ಕೊಳ್ಬೋದು. ನಂತರ ಇಲ್ಲಿ ಮತ್ತೆ ಅದೇ ಇನ್ನು ಹೆಚ್ಚಿನ ಮಾಹಿತಿಯನ್ನು ಇದರಲ್ಲೂ ಕೂಡ ನರ್ಸಿಂಗ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಪೂರ್ವವಾದಂಥ ಪರಿಪೂರ್ಣವಾದಂಥ ಮಾಹಿತಿ ಮತ್ತು ಅವರ ಪ್ರಾಕ್ಟೀಸಸ್ಸನ್ನು ಏನೇನು ಪಾಲಿಸಿಗಳನ್ನು ಪಾಲಿಸ್ಕೊಂಬರ್ಬೇಕಾಗುತ್ತೆ ಅನ್ನೋದು ಕೂಡ ಇಲ್ಲಿ ಇವೆರಡು ಕೊಂಡಿಯಲ್ಲಿ ಕೂಡ ಸಿಗ್ತದೆ. ಅದರ ಜೊತೆಗೆ ನರ್ಸ್ ಅಂತ ಅಂದರೆ ನಾನು ಆಯಿತು ಟಬ್ 4 ವರ್ಷ ಕೋರ್ಸ್ ಆದಮೇಲೆ ನಾನು ಹಾಸ್ಪಿಟ್ಲಿನಲ್ಲೇ ಕೆಲಸ ಮಾಡಬೇಕಾ ಅಂದರೆ ಇಲ್ಲ, ನಾಟ್ ನೆಸೆಸರಿಲಿ, ಅಲ್ಲೇ ಮಾಡಬೇಕು ಅಂತೇನಿಲ್ಲ. ಅದು ಬಿಟ್ಟು ಇನ್ನು 31 ಬೇರೆ ಬೇರೆ ರೀತಿಯಾದಂತಹ ಕೆಲಸಗಳನ್ನು ಕರಿಯರ್ಸರನ್ನು ಚೂಸ್ ಮಾಡ್ಕೊಳ್ಬೋದು. ಬರೀ ಆಸ್ಪತ್ರೆಯಲ್ಲೇ ಮಾಡಬೇಕು ಅಂತಿಲ್ಲ, ಕನ್ವೆನ್ಷನಲ್ ಆಗಿ ಆಸ್ಪತ್ರೆಯಲ್ಲಿ ಏನು ಮಾಡ್ತಾರೆ ಅದನ್ನೇ ಮಾಡಬೇಕು ಅಂತಿಲ್ಲ, ನೀವೇ ಸ್ವತಃ ಕೂಡ ಮಾಡ್ಬೋದು. ಈಗಿನ ದಿನಮಾನಸದಲ್ಲಿ ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಗಂಡ ಅಂತಿಮ ಕೆಲಸಕ್ಕೆ ಹೋಗ್ತಿರ್ತಾರೆ, ಮನೆಯಲ್ಲಿ ವಯಸ್ಸಾದಂಥ ಒಬ್ಬ ವ್ಯಕ್ತಿ ಒಬ್ಬರು ಅಥವಾ ಇಬ್ಬರು ಇರ್ತಾರೆ, ಅವರಿಗೆ ಕಾಲಕಾಲಕ್ಕೆ ಔಷಧಿಗಳನ್ನು ಕೊಡ್ತಿರಬೇಕು, ಅವರಲ್ಲಿ ಆಗುವಂಥ ಏರುಪೇರುಗಳು ಬ್ಲಡ್ ಪ್ರೆಷರ್ನಲ್ಲಾಗ್ಬೋದು ಮತ್ತು ಆಕ್ಸಿಜನ್ ಕಂಟೆಂಟ್ ಸ್ಯಾಚುರೇಷನ್ ಆಕ್ಸಿಜನ್ ಸ್ಯಾಚುರೇಷನ್ಸ್ ಇರ್ಬೋದು, ಇವೆಲ್ಲವನ್ನು ಕೂಡ ಕಾಲಕಾಲಕ್ಕೆ ಗುರುತು ಮಾಡ್ಕೊಳ್ಬೇಕು, ಟೆಸ್ಟ್ ಮಾಡಬೇಕಾದಂಥ ಅನಿವಾರ್ಯತೆಗಳು ಇರುತ್ತದೆ. ಅದನ್ನು ಮಾಡಲಿಕ್ಕೋಸ್ಕರನೇ ಆಯಾಗಳಂತ ಈ ನರ್ಸ್ಗಳನ್ನು ನಮ್ಮ ಮನೆಯಲ್ಲಿ ಶುಶ್ರೂಷೆ ಮಾಡಲಿಕ್ಕೋಸ್ಕರನೇ ಕೆಲವೊಂದು ಜನ ಅವ್ರನ್ನ ನೇಮಕ ಮಾಡಿಕೊಳ್ತಾರೆ. ಅದು ಒಂದು ಒಂದು ಮಾರ್ಗವನ್ನು ನಾನು ಹೇಳ್ತಿರೋದು. ಸೊ ಹಾಗ ಆ ರೀತಿಯಲ್ಲಿ ಬಹಳಷ್ಟು ವಿಧಗಳಿದೆ. 31 ವಿವಿಧ ಬಗೆಯ ಕರಿಯರ್ಸ್ಗಳನ್ನು ನರ್ಸಿಂಗ್ ಆದ ನಂತರ ಏನು ಮಾಡ್ಬೋದು ಅನ್ನೋದನ್ನು ಈ ಕೊಂಡಿನಲ್ಲಿ ನೀವು ಪಡ್ಕೊಳ್ಬಹುದು. ಆಮೇಲೆ ಅವ್ರಿಗೆ ನರ್ಸಿಂಗ್ ಮಾಡಿದ ಮೇಲೆ ಅವ್ರಿಗೆ ಏನು ಸಂಬಳ ಬರಬಹುದು, ಏನನ್ನು ನಿರೀಕ್ಷೆ ಮಾಡಬಹುದು, ಆಸ್ಪತ್ರೆಯಲ್ಲಿ ಬರೋದು ಬೇರೆ, ಜನರಲ್ಲಾಗಿ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಅವ್ರ ಆ್ಯನ್ ಆ್ಯನ್ ಆವ್ರೇಜ್ ಯಾವ ರೀತಿ ಈ ಭಾರತದಲ್ಲಿ
ಸಂಬಳವನ್ನು ನಿರೀಕ್ಷೆ ಮಾಡಬಹುದು ಅನ್ನೋದು ಈ ಕೊಂಡಿಯಲ್ಲಿ ಸಿಗುತ್ತೆ. ಹಾಗೆಯೇ ಅದು ನಾನು ಇಲ್ಲಿ ಮೊದಲೇ ಹೇಳಿದ 31 ಹೊಸ ಬಗೆಯ ಬೇರೆ ಬೇರೆ ರೀತಿಯದ್ದು, ಅದೇ ರೀತಿ ಇಲ್ಲೂ ಕೂಡ ಒಂದು ಆರ್ಟಿಕಲ್ ಇದೆ, ಅದರ ಕೊನೆಯಲ್ಲಿ ಒಂದು ವಿಡಿಯೋ ಇದೆ. ಇಲ್ಲೂ ಕೂಡ ನಾನ್ ಟ್ರೆಡಿಷನಲ್ ಜಾಬ್ಸ್, ನರ್ಸ್ಗಳು ಬೇರೆ ಬೇರೆ ಮಾಡ್ಬೋದು ಅಂತ ಏನು ಜಾಬ್ಸ್ಗಳಿದೆ ಅದರ ಬಗ್ಗೆ ಮಾಹಿತಿ ಸಿಗುತ್ತೆ. ಇವೆಲ್ಲವೂ ಕೂಡ ನಿಮ್ಮ ಆಯ್ಕೆಗೆ ಒಂದು ಪೂರಕವಾದಂಥ ಅಂಶಗಳಾಗುತ್ತೆ ಅಂತ ನಾನು ಅದನ್ನು ಭಾವಿಸಿದ್ದೇನೆ. ಈಗ ಅದರ ಜೊತೆಗೆ ನಾನು ಮೊದಲೇ ಹೇಳಿದ ಹಾಗೆ ಭಾರತದ ಅಲ್ಲದೆ ಬೇರೆ ಬೇರೆ ಪ್ರಾಂತ್ಯದಲ್ಲೂ ಕೂಡ, ಬೇರೆ ಬೇರೆ ದೇಶದಲ್ಲೂ ಕೂಡ ನರ್ಸ್ಗಳಿಗೆ ಬಹಳವಾದಂಥ ಬೇಡಿಕೆ ಇದೆ. ಯಾಕೆಂತಂದರೆ ನಾನು ಮೊದಲೇ ಹೇಳಿದಾಗೆ ಡಾಕ್ಟರ್ ಇಲ್ಲದಾಗ ಅವರೇ ಡಾಕ್ಟರ್ ಆಗಿ 24 ಗಂಟೆಯೂ ಕೂಡ ಅವರನ್ನು ಶುಶ್ರೂಷೆ ಮಾಡ್ತಾ ಅವರ ಆರೋಗ್ಯದ ಬದಲಾವಣೆಗೆ ಉತ್ತಮವಾಗುವುದಕ್ಕೆ ಸಹಕಾರಿಯಾಗುವಂಥವರೇ ನರ್ಸ್ಗಳಾಗಿರೋದ್ರಿಂದ ಇವರ ಕಾರ್ಯ ಬಹಳ ಬಹಳ ಮುಖ್ಯವಾಗಿರ್ತದೆ. ಇನ್ನು ರೀನಲ್ ಫಿಲ್ಟ್ರೇಷನ್ಗೆ ಬಂದರೆ, ರೀನಲ್ ಕೇರ್ಗೆ ಅಥವಾ ಡಯಾಲಿಸಿಸ್ ಟೆಕ್ನಿಷಿಯನ್ಸ್ಗೆ ಬಂದರೆ, ಆ ಡಯಾಲಿಸಿಸ್ ಟೆಕ್ನಿಷಿಯನ್ಸ್ ನೌಕರಿಗಳು ಎಲ್ಲೆಲ್ಲಿ ಸಿಗಬಹುದು, ಯಾವ ರೀತಿ ಅವ್ರಿಗೇನು ಸವಲತ್ತುಗಳು ಸಂಬಳ ಸಿಗ್ಬೋದು ಅನ್ನೋದು ಈ ಜಾಬ್ ಪೋರ್ಟಲ್ನಲ್ಲಿ ಈ ಕೊಂಡಿಯಲ್ಲಿ ಸಿಗುತ್ತೆ. ಈ ಕೊಂಡಿಗೆ ಅದರ ಮಾಹಿತಿಯನ್ನು ನೀಡುತ್ತೆ. ಹಾಗೆಯೇ ಇದು ಫಿಸಿಯೋಥೆರಪಿಸ್ಟ್ಗೆ ಸಂಬಂಧಪಟ್ಟದ್ದು. ಫಿಸಿಯೋಥೆರಪಿಸ್ಟ್ ಮೊದಲು ಏನಾದರೂ ದೇಹದಲ್ಲಿ ಏನಾದರೂ ನಡೆಯಲಿಕ್ಕೆ ಆಗ್ತಾ ಇರೋದಿಲ್ಲ, ಡಿಸೆಬಿಲಿಟಿ ಇರ್ತದೆ, ಯಾವುದೋ ಒಂದು ಆಕ್ಸಿಡೆಂಟಲ್ಲೋ ಏನೋ ಒಂದು ಸಮಸ್ಯೆ ಆಗಿರುತ್ತೆ, ಇವರು ಮೊದಲ ರೀತಿ ಆಗಬೇಕು ಅಂತಂದರೆ ಇವರು ಈ ಫಿಸಿಯೋಥೆರಪಿಸ್ಟು ಅವರಿಗೆ ಹಲವಾರು ಮಸಾಜ್ಗಳನ್ನು ವ್ಯಾಯಾಮಗಳನ್ನು ಹೇಳಿಕೊಡ್ತಾರೆ. ಆ ವ್ಯಾಯಾಮಗಳನ್ನು ದಿನನಿತ್ಯ ಇಷ್ಟು ದಿನಗಳ ಕಾಲ ಅಂತ ಇರುತ್ತೆ, ಅಷ್ಟು ದಿನಗಳ ಮಾಡಿದರೆ ಮೊದಲಿನಿಂದನೇ ಸುಲಲಿತವಾಗಿ ಯಾವುದೇ ಸಹಾಯವಿಲ್ಲದೆ ನಡೆಯಬಲ್ಲರಾಗ್ತಾರೆ. ಸೊ ಇದರ ಕಾರ್ಯವೇ ಆ ಕೆಲಸವನ್ನೇ ಈ ಫಿಸಿಯೋಥೆರಪಿಸ್ಟು ಮಾಡುವಂತಹದ್ದು. ಅವರಿಗೆ ಏನು ವ್ಯವಸ್ಥೆಗಳಿದೆ, ಸ್ಪೆಷಲಿ ಡಯಾಲಿಸಿಸ್ ಬಗ್ಗೆ, ರೀನಲ್ ಕೇರ್ ಬಗ್ಗೆ ಎಲ್ಲೆಲ್ಲಿ ಕೆಲಸಗಳಿದೆ, ಅವ್ರಿಗೇನು ಸ್ಯಾಲ್ರಿ ಇರುತ್ತೆ ಅನ್ನೋದು ಈ ಕೊಂಡಿನಲ್ಲಿ ಸಿಗುತ್ತೆ. ಅದಾದ ನಂತರ ಫಿಸಿಯೋಥೆರಪಿಸ್ಟ್ಗೆ ಕರಿಯರ್ಸು ಏನಿದೆ, ಏನು ಕರಿಯರನ್ನು ನಾವು ಕಂಟಿನ್ಯೂ ಮಾಡಬಹುದು ಅದರ ಬಗ್ಗೆ ಇಲ್ಲಿ ಮಾಹಿತಿ ಉಂಟು. ಹಾಗೆಯೇ ಕರಿಯರ್ಸು ಮತ್ತು ಜಾಬ್ಸು ಅಗೇನ್ ಫಿಸಿಯೋಥೆರಪಿಸ್ಟ್ಗೋಸ್ಕರ ಎರಡು ಕೊಂಡಿನಲ್ಲೂ ಕೂಡ ಸಿಗುತ್ತೆ. ಇಲ್ಲೂ ಕೂಡ ಅವರ ಸಂಬಳ ಏನು ಬರಬಹುದು ಅನ್ನೋದು, ಇದು ಭಾರತದಲ್ಲಿ ಏನು ಸಂಬಳ ಬರುತ್ತೆ ಅನ್ನೋದು ಈ ಕೊಂಡಿನಲ್ಲಿ ಸಿಗುತ್ತೆ. ಸೊ ಇವಿಷ್ಟು ಸಹ ಪ್ಯಾರಾಮೆಡಿಕಲ್ಸಲ್ಲಿ ಮುಖ್ಯವಾದಂತಹ ಕೋರ್ಸ್ಗಳಾದಂಥ ನರ್ಸಿಂಗು, ಫಿಸಿಯೋಥೆರಪಿಸ್ಟ್ ಹಾಗೆ ಡಯಾಲಿಸಿಸ್ ಟೆಕ್ನಿಷಿಯನ್, ರೀನಲ್ ಕೇರ್ ಟೆಕ್ನಿಷಿಯನ್ಸ್ಗಳ ರೋಲು. ಮುಂದೆ ಬೇರೆ ಬೇರೆ ಪ್ಯಾರಾಮೆಡಿಕಲ್ ಕೋರ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಮುಂದೆ ಬೇರೆ ಪ್ಯಾರಾಮೆಡಿಕಲ್ ಕೋರ್ಸಸ್ ಇನ್ಯಾವುದಿದೆ ಅಂತ ನೋಡೋಣ. ಇಲ್ಲಿ ಇನ್ನೂ ವಿಶಿಷ್ಟವಾದಂತಹ ಪ್ಯಾರಾಮೆಡಿಕಲ್ ಕೋರ್ಸಸ್ಗಳಿದ್ದಾವೆ, ಇವಂತೂ ಬಹಳ ವಿಶಿಷ್ಟವಾಗಿದೆ. ಅದು ಈ ಸದ್ಯದ ಪರಿಸ್ಥಿತಿಯಲ್ಲಿ ನಗರ ಜೀವನದಲ್ಲಿ ಎಲ್ಲರೂ ಕೂಡ ಒಂಥರ ಸ್ಟ್ರೆಸ್ ಲೈಫಿಗೆ ಒಳಗೊಂಡಿರೋದ್ರಿಂದ ಈ ಹೃದಯ ಸಂಬಂಧಿ ಕಾಯಿಲೆಗಳಂತೂ ಬಹಳಷ್ಟು ಜಾಸ್ತಿ ಆಗಿದೆ. ಹಾಗಾಗಿ ಇವರ ಈ ಟೆಕ್ನಿಷಿಯನ್ಸ್ ಯಾರಿದ್ದಾರೆ, ಕಾರ್ಡಿಯಕ್ ಕೇರ್ ಟೆಕ್ನಾಲಜಿಸ್ಟ್ ಅಥವಾ ಕಾರ್ಡಿಯೋವಾಸ್ಕ್ಯುಲರ್ ಟೆಕ್ನಾಲಜಿಸ್ಟ್ ಅಥವಾ ಟೆಕ್ನಿಷಿಯನ್ಸ್ ಅಂತವರು ಕೂಡ ಕರೀತಾರೆ, ಅವರು ಆ ಅವಶ್ಯಕತೆ ಬಹಳ ಇದೆ. ಅದನ್ನು ಈ BSc CCT ಕೋರ್ಸ್ ಮಾಡೋದನ್ನು ಕೇಳಲ್ಲ, ಬ್ಯಾಚುಲರ್ ಆಫ್ ಸೈನ್ಸ್ ಇನ್ ಕಾರ್ಡಿಯಕ್ ಕೇರ್ ಆ್ಯಂಡ್ ಟೆಕ್ನಾಲಜಿ, ಇದು 3 ವರ್ಷಗಳ ಕೋರ್ಸ್ ಆಗಿರ್ತದೆ. ಇದನ್ನು 2ನೇ PUC ಆದನಂತರ ಮಾಡ್ಬೋದು. ಸೈನ್ಸ್ ತೆಗೆದುಕೊಂಡ ವಿದ್ಯಾರ್ಥಿಗಳಿಗೆ ಇದು ಅನುಕೂಲ ಆಗುತ್ತೆ. ಅವರು ಕಾರ್ಡಿಯೋವಾಸ್ಕ್ಯುಲರ್ ಟೆಕ್ನಿಷಿಯನ್ಸ್ ಆಗ್ಬೋದು, ಕಾರ್ಡಿಯೋ ಕೇರ್ ಟೆಕ್ನಿಷಿಯನ್ಸ್ ಆಗ್ಬೋದು, ಹಾಗೆಯೇ ಇವರು ಇದು ಮೆಡಿಕಲ್ ಕಾಲೇಜಿನಲ್ಲಿ ಉಪನ್ಯಾಸಕರು ಕೂಡ ಆಗ್ಬೋದು. ಇವರು ಮುಖ್ಯವಾದಂಥ ಕೆಲಸ ಏನು ಅಂತಂದರೆ, ಅವರು ಫಿಸಿಷಿಯನ್ಸ್ಗೆ ಡಾಕ್ಟರ್ಗಳಿಗೆ ಯಾವುದರಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳನ್ನು ಗುರುತಿಸೋದರಲ್ಲಿ ಮತ್ತು ಅದಕ್ಕೆ ಗುಣಪಡಿಸೋದಕ್ಕೆ ಬೇಕಾದಂಥ ಅವಶ್ಯಕತೆಗಳನ್ನು ನಿರೂಪಿಸೋದರಲ್ಲಿ, ಹಾಗೆ ಅಲ್ಲಿ ಉಪಯೋಗಿಸ್ಕೋಬೇಕಾದಂತಹ ಕಾಂಪ್ಲೆಕ್ಸ್ ಟೂಲ್ಸ್ ಮತ್ತು ಮಷಿನ್ಸ್ಗಳೇನಿದೆ, ಮತ್ತು ಇಲ್ಲಿ ಬ್ಲಡ್ ಸರ್ಕ್ಯುಲೇಷನ್ಸ್ಗಾಗ್ಬೋದು, ವೆಸಲ್ಸಲ್ಲಾಗ್ಬೋದು, ಮತ್ತು ಹಾರ್ಟಲ್ಲಾಗ್ಬೋದು, ಬ್ಲಡ್ ವೆಸಲ್ಸಲ್ಲಾಗ್ಬೋದು, ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಮಾಡ್ಕೊಳ್ಳೋದಕ್ಕೆ ಇವರು ಈ ಡಾಕ್ಟರ್ಗಳಿಗೆ ಸಹಕಾರಿ ಆಗ್ತಾರೆ. ಸೊ ಇವರ ಸಹಕಾರ ಡಾಕ್ಟರ್ಗಳಿಗೆ, ಕಾರ್ಡಿಯೋಲಜಿಸ್ಟ್ಗೆ ಭಾಳ ಭಾಳ ಅವಶ್ಯವಾಗಿರ್ತದೆ. ಅದು ಎಸ್ಪೆಷಲಿ ಆಪರೇಷನ್ ಸಮಯದಲ್ಲಂತೂ ಇವರ ಅವಶ್ಯಕತೆ ತುಂಬ ಇರ್ತದೆ. ಸೊ ಇತ್ತೀಚೆಗೆ ಇವರ ಅವಶ್ಯಕತೆ ನಗರ ಪ್ರದೇಶಗಳಲ್ಲಿ ಹೆಚ್ಚಾಗಿ ಬೇಕಾಗಿದೆ. ಸೊ ಹಾಗಾಗಿ ಇದೊಂದನ್ನು ಕೂಡ, ಈ ಕೋರ್ಸನ್ನು ಕೂಡ ನೀವು ಪರಿಗಣನೆಗೆ ತೆಗೆದುಕೊಳ್ಳಬಹುದು ನಿಮ್ಮ ಆಯ್ಕೆಯಲ್ಲಿ. ನಂತರ ಮುಂದಿನ ಇನ್ನೊಂದು ಉತ್ತಮವಾದಂತಹ ಒಂದು ಪ್ಯಾರಾಮೆಡಿಕಲ್ ಕೋರ್ಸ್ಗೆ ನೋಡೋಣ. ಅದನ್ನು BSc in ಪರ್ಫ್ಯೂಷನ್ ಟೆಕ್ನಾಲಜಿ ಅಂತ ಕರೀತಾರೆ. ಅದು ಕೂಡ 3 ವರ್ಷದ ಕೋರ್ಸ್ ಆಗಿರ್ತದೆ. ಇವ್ರನ್ನ ಪರ್ಫ್ಯೂಷನಿಸ್ಟ್ ಅಂತ ಕರೀತಾರೆ. ಹಾಗಾದರೆ ಅವ್ರು ಏನಪ್ಪಾ ಮಾಡ್ತಾರೆ ಅಂದರೆ, ದೇ ರನ್ ದ ಮೆಷಿನರಿ ದಟ್ ಅಸಿಸ್ಟ್ ಪೇಷಂಟ್ಸ್ ಓನ್ ರೆಸ್ಪಿರೇಟರಿ ಆ್ಯಂಡ್ ಸರ್ಕ್ಯುಲೇಟರಿ ಸಿಸ್ಟಮ್ಸ್ ಡ್ಯೂರಿಂಗ್ ದ ಆಪರೇಷನ್ಸ್ ಅದರ್ ಮೆಡಿಕಲ್ ಪ್ರೊಸೀಜರ್ಸ್. ಇವರೊಂಥರ ಟೆಕ್ನಿಕಲ್ ಸಪೋರ್ಟ್ ಇದ್ದ ಹಾಗೆ, ಇವ್ರಿಗೆ ದೇಹದಲ್ಲಿ ಒಂದು ಉಸಿರಾಟದಕ್ಕೆ ಪ್ರೊಫೆಷನ್ಸ್ ಆರ್ ರೆಸ್ಪಾನ್ಸ್ ಫಾರ್ ಸೆಲೆಕ್ಷನ್ ಆ್ಯಂಡ್ ಸೆಟಪ್ ಆಫ್ ಆಪರೇಷನ್ಸ್ ಆಫ್ ಹಾರ್ಟ್ ಲಂಗ್ ಮಷಿನ್.
ಒಂದು ವಿಶಿಷ್ಟವಾದಂಥ ಮಷೀನ್ ಅನ್ನು ಆಪರೇಷನ್ಸ್ ಮಾಡಿಕೊಳ್ಳೋದ್ರಲ್ಲಿ ಡಾಕ್ಟರ್ಗಳಿಗೆ ಯಾವುದೇ ಆಪರೇಷನ್ ಸಂದರ್ಭದಲ್ಲಿ ಇವರ ಅವಶ್ಯಕತೆ ಬಹಳವಾಗಿರ್ತದೆ. ಇವರ ಅವಶ್ಯಕತೆ ಯಾಕೆ ಅಂತಂದರೆ, ಬಾಡಿಯಲ್ಲಿ ಫ್ಲೋ ಆಫ್ ದ ಲಿಕ್ವಿಡ್ ಇರ್ಬೋದು ಮತ್ತು ಏರ್ ಇರ್ಬೋದು, ಗಾಳಿ, ಹೃದಯ ಮತ್ತು ಶ್ವಾಸಕೋಶ ಎರಡರಲ್ಲ ಎರಡೂ ಕೂಡ ಸತತವಾಗಿ ಕಾರ್ಯವನ್ನು ನಿರ್ವಹಿಸಲೇಬೇಕಾಗಿರ್ತದೆ. ಅದಕ್ಕೆ ಒಂದು ವಿಶೇಷವಾದಂಥ ಮಷೀನ್ ಕೂಡ ಇದೆ, ಮುಂದಿನ ಸ್ಲೈಡಲ್ಲಿ ನೀವು ನೋಡಬಹುದು. ಅದನ್ನು ನೋಡ್ಕೊಳ್ಳೋದ್ರಲ್ಲಿ, ಅದು ನೋಡಿಕೊಂಡು ಆ ವ್ಯಕ್ತಿ ಯಾವ ವ್ಯಕ್ತಿಗೆ ಏನು ಆಪರೇಷನ್ ಆಗ್ಬೋದು, ಮತ್ತೊಂದು ಅವಶ್ಯ ಇದೆಯೋ ಅದನ್ನು ನೋಡ್ಕೊಳ್ಳೋದಕ್ಕೆ ಇವರ ಅವಶ್ಯಕತೆ ಇದ್ದೇ ಇರ್ತದೆ. ಪ್ರೊಫೆಷನಿಸ್ಟ್ ಇವರು ಬಹಳವಾಗಿ ಬೇಕಾಗೇ ಇರ್ತಾರೆ. ಎಸ್ಪೆಷಲಿ ಡಾಕ್ಟರ್ಸ್ಗಳಿಗೆ ಆಪರೇಷನ್ಸ್ ಮಾಡೋ ಸಂದರ್ಭದಲ್ಲಂತೂ ಇವರ ಅವಶ್ಯಕತೆ ಭಾಳ ಅವಶ್ಯ ಇರ್ತದೆ. ಸೊ ಹಾಗಾಗಿ ಇವರು ಪ್ರೊಫೆಷನ್ ಟೆಕ್ನಾಲಜಿಸ್ಟು ಕೂಡ ಒಳ್ಳೆಯ ಸಂಬಳವನ್ನು ಕೂಡ ನಿರೀಕ್ಷೆ ಮಾಡಬಹುದು. ಇವರು ಅಷ್ಟೇ, ಒಂದಂತೂ ಸತ್ಯ, ಇವರಿಗೆ ಹೆಚ್ಚು ಕೆಲಸ ಇರ್ತದೆ. ಆಮೇಲೆ ಸಮಯದ ಪರಿವೇ ಇರದೇ ಅವರು ಕೆಲಸ ಮಾಡಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಆಮೇಲೆ ಯಾರಿಗೆ ಯಾರೇ ಕರೆದರೂ ಕೂಡ ಇವರು ಹೋಗಿ ಮಾಡಬೇಕಾಗುತ್ತೆ. ಈಗ ಇವರದೇ ಒಂದು ಸಂಘಗಳಾಗಿದೆ, ಇವರು ಒಂದೇ ಕಡೆ ಕೆಲಸ ಮಾಡಬೇಕು ಅಂತಿಲ್ಲ, ಬೇರೆ ಬೇರೆ ಕಡೆ ಒಂದು ಅಸೋಸಿಯೇಷನ್ ಮಾಡಿಕೊಂಡು ಒಂದು ದಿನ ಇಲ್ಲಿ, ಇನ್ನೊಂದು ದಿನ ಇಲ್ಲಿ, ಅಥವಾ ಬೆಳಗ್ಗೆಯಿಂದ ಮಧ್ಯಾಹ್ನ ಇಲ್ಲಿ, ಮಧ್ಯಾಹ್ನದ ಮತ್ತೊಂದು ಕಡೆ ಇಲ್ಲಿ ಅಂಥೇಳಿ ಅದು ಕೂಡ ಮಾಡುವಂಥ ಸಾಧ್ಯತೆಗಳನ್ನು ಕೂಡ ಸುಮಾರಷ್ಟು ಕಂಡು ಬರ್ತಾ ಇದೆ. ಅಂದರೆ ಇವರ ಅವಶ್ಯಕತೆ ಅಂತೂ ಬಹಳ ಉಂಟು. ಬಹಳ ಅವ್ರು ಬೇಕು ಅಂತ ಅಂದಾಗ ಡಾಕ್ಟರ್ ಕರೆದಾಗ ಇವ್ರು ಹೋಗಲೇಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಸೊ ಇದು ಇನ್ನೊಂದು ಪ್ಯಾರಾಮೆಡಿಕಲ್ ಕೋರ್ಸ್, BSc ಇನ್ ಪ್ರೊಫೆಷನ್ ಟೆಕ್ನಾಲಜಿ. ಸೊ ಇದು ಕೂಡ ತುಂಬ ಬೇಡಿಕೆ ಇರುವಂಥ ಕೋರ್ಸ್ ಕೂಡ ಹೌದು. ಎಲ್ಲ ಮೇಜರ್ ಮೆಡಿಕಲ್ ಕಾಲೇಜಸ್ಗಳಲ್ಲಿ ಇದೆ, ಪ್ಯಾರಾಮೆಡಿಕಲ್ ಕಾಲೇಜಸ್ಗಳಲ್ಲೂ ಇದೆ. ಬೆಂಗಳೂರಿನ ನಾರಾಯಣಗಢದ ಏನಾದರೂ ಪೋಸ್ಟ್ ಗ್ರಾಜ್ಯುಯೇಷನ್ ಕೋರ್ಸ್ ಕೂಡ ಇದೆ ಇದ್ರ ಮುಂದೆ ಇದಕ್ಕೆ. ಮುಂದಿನದು BSc ಇನ್ ರೆಸ್ಪಿರೇಟರಿ ಕೇರ್. ಅಲ್ಲ, ಇವರು ಕೂಡ ರೆಸ್ಪಿರೇಷನ್ಸು, ಇವರು ಕೂಡ ರೆಸ್ಪಿರೇಷನ್ಗೆ ಮತ್ತು ಫ್ಲೋಗೆ ಸಂಬಂಧ ಅಂತ ಹೇಳ್ತೀರಿ. ಹಾಗಾದರೆ ಇವ್ರು ಯಾರು ಅಂತಂದರೆ, ಇವ್ರು ಯಾರಪ್ಪ ಅಂತಂದರೆ ದಿ ಹೆಲ್ತ್ ಡಾಕ್ಟರ್ಸ್. ಯಾವ ರೀತಿ ಇರಲಿ, ಡಯಾಗ್ನಿಸಸ್ಸು ಮತ್ತು ಟ್ರೀಟ್ಮೆಂಟ್ ಮತ್ತು ಕೇರ್, ಈ ಮೂರಕ್ಕೂ ಕೂಡ. ಸೊ ಏನು ಒಂದು ಡಯಾಗ್ನಿಸಿಸ್, ರೋಗದ ಲಕ್ಷಣಗಳನ್ನು ನೋಡ್ಕೊಳ್ಳೋದ್ರಲ್ಲಿ, ತಿಳ್ಕೊಳ್ಳೋದ್ರಲ್ಲಿ, ಮತ್ತು ಅದನ್ನು ಕಾಯಿಲೆಯನ್ನು ಗುಣಪಡಿಸೋದ್ರಲ್ಲಿ, ಅದನ್ನು ಹೇಗೆ ಸರಿಯಾದ ರೀತಿಯಲ್ಲಿ ಉಸಿರಾಟವಾಗಬಹುದು, ಮತ್ತು ಕಾರ್ಡಿಯೋ ಪಲ್ಮನರಿ ಎರಡು ಕೂಡ, ಹೃದಯ ಮತ್ತು ಪಲ್ಮನರಿ ಶ್ವಾಸ ಎರಡೂ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡಬೇಕಾದ್ರೆ ಏನು ಬೇಕಾಗುತ್ತೆ, ಡಯಾಗ್ನೋಸಿಸ್ಗೆ ಬೇಕಾಗಿದ್ದಂಥ ಮೊದಲು ಏನೇನು ಇರಬೇಕಾಗಿತ್ತು, ಇಲ್ಲಿ ಏನಿಲ್ಲ ಅನ್ನೋದು ಗೊತ್ತು ಮಾಡ್ಕೊಳ್ಳೋದು, ಮತ್ತು ಆ ಟ್ರೀಟ್ಮೆಂಟ್ಗೆ ಅದಕ್ಕೆ ಬೇಕಾದಂಥ ಪರಿಕರಗಳನ್ನು ಒದಗಿಸ್ಕೊಡೋದ್ರಲ್ಲಿ, ಮತ್ತು ಮುಂದೆ ಅವ್ರನ್ನ ಟೇಕ್ ಕೇರ್ ಮಾಡ್ಕೊಳ್ಳೋದ್ರಲ್ಲಿ, ಅವ್ರನ್ನ ನೋಡ್ಕೊಳ್ಳೋದ್ರಲ್ಲಿ ಇವರು ಡಾಕ್ಟರ್ಗಳಿಗೆ ತುಂಬ ಸಹಕಾರಿ ಆಗ್ತಾರೆ. ಸೊ ಇವ್ರದ್ದು ಡಯಾಗ್ನೋಸಿಸ್ ಆದರೆ ಇವರು ಟೆಕ್ನಿಷಿಯನ್ಸ್, ಇನ್ಸ್ಟ್ರೂಮೆಂಟ್ಸನ್ನು, ಮಷಿನ್ಸನ್ನು ಆಪ್ರೇಟ್ ಮಾಡೋದು, ರಂದ ಮಷಿನ್ಸ್ ಇಲ್ಲಿ ಎರಡು ಪ್ರೊಫೆಷನಿಸ್ಟ್. ಆದರೆ ಇವರು ಹೆಚ್ಚಿನ ಅಂಶ ಏನು ಇನ್ಸ್ಟೋ ಇವ್ರದ್ದು ಡಾಕ್ಟರ್ಗೆ ತುಂಬ ಸಹಕಾರಿಯಾಗಿ ನಿಲ್ತಾರೆ. ಸೊ ಹಾಗಾಗಿ ಇವರ ಅವಶ್ಯಕತೆ ಕೂಡ ಬಹಳವಾಗಿದೆ. ಸೊ ಸಂಬಳ ಇಲ್ಲಿ ಒಂದು ರೆಪ್ರೆಸೆಂಟೇಟಿವ್ ಆಗಿ ಕೊಡಲಾಗಿದೆ. ಸೊ 2 to 20 lakhs ಅಂತ ಒಂದು ನಿರೀಕ್ಷೆ ಪ್ರಾರಂಭದಲ್ಲಿ, 20 ಲಕ್ಷ ಖಂಡಿತವಾಗ ಪ್ರಾರಂಭದಲ್ಲಿ ಅಂತಿರಲ್ಲ, ಕಡಿಮೆಯಿಂದಲೇ ಪ್ರಾರಂಭ ಮಾಡಬೇಕಾಗುತ್ತೆ. ಸೊ ಒಂದು ರೇಂಜನ್ನು ಇದು ಮಾಡ್ಕೊಳ್ಳಾಗಿದೆ, 20-16 ಅಂತೂ ಖಂಡಿತ ಸಾಧ್ಯ ಇಲ್ಲ. ಅದು ಸದ್ಯದ ಪರಿಸ್ಥಿತಿಯಲ್ಲಂತೂ ಸ್ವಲ್ಪ ಕಷ್ಟವೇ ಹೌದು. ಮುಂದೆ ಇದಕ್ಕೆ ಬೇಕಾದಂಥ ಪೂರಕ ಮಾಹಿತಿಯನ್ನು ಮುಂದಿನ ಸ್ಲೈಡಲ್ಲಿ ನೋಡುವ. ಶ್ವಾಸಕ್ಕೆ ಸಂಬಂಧಪಟ್ಟಂತೆ ಕಾರ್ಡಿಯೋ ಕೇರು, ಪರ್ಫ್ಯೂಷನಿಸ್ಟು ಮತ್ತು ರೇನಲ್ ರೆಸ್ಪಿರೇಟ್ರಿ ಕೇರ್ ಇರಲ್ಲ ಅವರಿಗೆ ಬೇಕು, ಅದಕ್ಕೆ ಸ್ವಲ್ಪ ಪೂರಕ ಮಾಹಿತಿಯನ್ನು ಪಡ್ಕೊಳ್ಳೋಣ. ಇದು ಕಾರ್ಡಿಯೋ ಕೇರ್, ಇದು ಆಸ್ಟ್ರೇಲಿಯಾದ ಒಂದು ವೆಬ್ ಪೋರ್ಟಲ್. ಈ ವೆಬ್ ಪೋರ್ಟಲ್ನಲ್ಲಿ ಕೆಲಸ ಬೇಕು ಅಂತಂದರೆ seek.com ಇದನ್ನು .u ಇದನ್ನು ಉಪಯೋಗಿಸಿ ಕೆಲಸವನ್ನು ಅಲ್ಲಿ ಪಡ್ಕೊಳ್ತಾರೆ ಸುಮಾರಷ್ಟು ಜನ, ಎಲ್ಲ ಕೆಲಸಕ್ಕೂ ಕೂಡ. ಸೊ ಅಲ್ಲಿ ಕಾರ್ಡಿಯಾಕ್ ಟೆಕ್ನಿಷಿಯನ್ಸ್ CCT ಅಂತ ಹೇಳಿದ್ದಲ್ಲ, BSc CCT ಅವ್ರಿಗೆ ಏನು ಅವಕಾಶಗಳಿವೆ, ಯಾಕೆಂದರೆ ಪ್ರಪಂಚದಾದ್ಯಂತ ಎದುರು ಅವಶ್ಯಕತೆ, ಇವರು ಟೆಕ್ನಿಷಿಯನ್ಸ್ ಅವಶ್ಯಕತೆ ಇದೆ. ಸೊ ಅಲ್ಲಿ ಏನೇನು ಸಾಧ್ಯತೆ ಇದೆ ಅನ್ನೋದನ್ನು ಮಾಹಿತಿಯನ್ನು ಇಲ್ಲಿ ಪಡ್ಕೊಳ್ಬೋದು. ಹಾಗೆಯೇ ಇದು ಕೂಡ ಅಮೆರಿಕದಲ್ಲಿ ಇರುವಂಥ ಅವಕಾಶಗಳು. ಸೊ ಅಲ್ಲಿ ಏನೇನು ಈ ಕಾರ್ಡಿಯೋವ್ಯಾಸ್ಕುಲರ್ ಟೆಕ್ನಿಷಿಯನ್ಸ್ಗೆ ಅಥವಾ ಕಾರ್ಡಿಯಾಕ್ ಕೇರ್ ಟೆಕ್ನಿಷಿಯನ್ಸ್ಗೆ ಏನು ಅವಕಾಶಗಳಿವೆ ಅದನ್ನು ಇಲ್ಲಿ ಪಡ್ಕೊಳ್ಬೋದು. ಹಾಗೆ ಅವ್ರಿಗೆ ಎಷ್ಟು ಸಂಬಳ ಬರುತ್ತೆ ಕಾರ್ಡಿಯಾಕ್ ಕೇರ್ ಟೆಕ್ನಿಷಿಯನ್ಸ್ಗೆ ನಮ್ಮ ಭಾರತದಲ್ಲಿ, ಇಲ್ಲಿ ಏನು ಸರಿಯ ಸಂಬಳವನ್ನು ನಿರೀಕ್ಷೆ ಮಾಡ್ಬೋದು. ಇದು ಆ್ಯಕ್ಚುಯಲ್ ಇದು ಪೈ ಸ್ಕೇಲಲ್ಲಿ ಯಾರು ಪಡ್ಕೊಳ್ತಿರ್ತಾರಲ್ಲ ಅದನ್ನು ಇಲ್ಲಿ ಕೊಟ್ಟಿರ್ತಾರೆ, ಅದನ್ನು ಇಲ್ಲಿ ನೀವು ಪಡ್ಕೊಳ್ಬೋದು. ಆ್ಯಕ್ಚುಯಲ್ ಸ್ಯಾಲ್ರಿಯನ್ನು ಮೊದಲು ತೋರಿಸಿರೋ ಒಂದು ರೆಪ್ರೆಸೆಂಟೇಟಿವ್ ಅಷ್ಟೇ. ಸೊ ನಂತರ ಪರ್ಫೆಷನಿಸ್ಟ್ಗೆ ಏನಿದೆ ನೋಡೋಣ, ಪರ್ಫೆಷನ್ ಟೆಕ್ನಿಷಿಯನ್ ಪರ್ಫೆಷನಿಸ್ಟ್ಗೆ. ಸೊ ಅವರ ಕೆರಿಯರ್ ಆಸ್ಪೆಕ್ಟ್ಸ್ ಪ್ರಾಸ್ಪೆಕ್ಟ್ಸ್ ಇದೆ, ಆಮೇಲೆ ಏನು ಅದಕ್ಕೆ ಕರಿಯರಲ್ಲಿ ಏನೇನು ಅವಕಾಶಗಳಿದೆ ಇವರಿಗೆ ಪರ್ಫೆಷನಿಸ್ಟ್ಗೆ ಈ ದೇಶದಲ್ಲಿ ಮತ್ತು ಬೇರೆ ದೇಶದಲ್ಲೂ ಸಹ, ಅದನ್ನು ಇಲ್ಲಿ ನೋಡ್ಕೊಳ್ಬೋದು. ಹಾಗೆಯೇ ಈ ಒಂದು ಕೋರ್ಸ್ ಮಾಡಲಿಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ ಅದನ್ನು ಕೂಡ, ಮತ್ತು ಅವರ ಅನುಭವಗಳನ್ನು ಕೂಡ ಹಂಚಿಕೊಂಡಿದ್ದಾರೆ ಅದನ್ನು ನೋಡ್ಕೊಳ್ಬೋದು. ಮತ್ತು ಆ ಪರ್ಫೆಷನಿಸ್ಟ್ಗೆ ಏನು ಸ್ಯಾಲ್ರಿ ಇದೆ ಅದನ್ನು ಇಲ್ಲಿ ಈ ಮಾಹಿತಿಯನ್ನು ಇಲ್ಲಿ ನೀವು ಪಡ್ಕೊಳ್ಬೋದು. ಸೊ ಇವಿಷ್ಟು ಕೂಡ ನಿಮಗೆ ಪೂರಕವಾದಂಥ ಮಾಹಿತಿ ಕಾರ್ಡಿಯಕ್ ಕೇರ್ ಮತ್ತು ಪರ್ಫೆಷನಿಸ್ಟ್ಗೆ. ಸೊ ಇದೇ ಇನ್ಸ್ಟ್ರೂಮೆಂಟ್ಸ್ ಕಾರ್ಡಿಯಕ್ ಕೇರಲ್ಲಿ ಯೂಸ್ ಮಾಡುವಂಥ ಇನ್ಸ್ಟ್ರೂಮೆಂಟ್ಸು. ಸೊ ಹಾಗೆಯೇ ಇದು ಮಯೋ ಲ್ಯಾಬ್,
ಅಮೇರಿಕಾದ ಪ್ರತಿಷ್ಠಿತ ಸಂಸ್ಥೆನಲ್ಲಿ ಹಾಗೆ ಅಲ್ಲಿ ಹೆಲ್ತ್ ಕೇರ್ ಸೆಕ್ಟರ್ನಲ್ಲಿ ಈ ಕಾರ್ಡಿಯೋವಾಸ್ಕ್ಯುಲರ್ ಪ್ರೊಫೆಷನಿಸ್ಟ್ ಇವೆರಡು ಇವರ ಅವಶ್ಯಕತೆಗಳು ಬಹಳಷ್ಟಿದೆ. ಅಲ್ಲಿ ಏನಿದೆ, ಅವರ ಕರಿಯರ್ ಪ್ರಾಸ್ಪೆಕ್ಟ್ಸ್ ಏನಿದೆ, ಅದರ ಬಗ್ಗೆ ಇಲ್ಲಿ ಮಾಹಿತಿಯನ್ನು, ಹೆಚ್ಚಿನ ಮಾಹಿತಿಯನ್ನು ಕೊಡಲಾಗಿದೆ. ಅದರ ಜೊತೆಗೆ ನಾನು ಹೇಳಿದ ಲಂಗ್ ಹಾರ್ಟ್ ಆ್ಯಂಡ್ ಲಂಗ್ ಮಿಷನ್, ಹೃದಯ ಮತ್ತು ಶ್ವಾಸಕೋಶವನ್ನು ನಿಯಂತ್ರಿಸುವಂತಹ, ಹೊರಗಿನಿಂದ ನಿಯಂತ್ರಿಸುವಂತಹ ಈ ಮಷಿನ್, ಇದನ್ನೇ ಈ ಪ್ರೊಫೆಷನಿಸ್ಟ್ ಟೆಕ್ನಿಷಿಯನ್ಸ್ ಇದನ್ನು ನೋಡಿಕೊಂಡು ಕೆಲಸವನ್ನು ನಿರ್ವಹಿಸ್ತಾರೆ. ಎರಡು ಕೂಡ ಬಹಳ ಮುಖ್ಯವಾದಂತಹ, ದೇಹವನ್ನು ಸುಸ್ಥಿತಿನಲ್ಲಿ ಯಾವ ಜೀವಂತ ಇಡೋದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ನೋಡ್ಕೊಳ್ಳೋದೇ ಈಶ ಮಹಾಶಯರು ಪ್ರೊಫೆಷನಿಸ್ಟ್. ಸೊ ಹಾಗಾಗಿ ಇವರ ಅವಶ್ಯಕತೆ ಖಂಡಿತ ಬೇಕಾಗಿರುತ್ತೆ. ಮತ್ತು ರೆಸ್ಪಿರೇಟ್ರಿ ಕೇರ್, ರೈಟ್, ಕೆಲವೊಮ್ಮೆ ಇವೆರಡನ್ನು ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ರೆಸ್ಪಿರೇಟ್ರಿ ಕೇರ್ ಪ್ರೊಫೆಷನಿಸ್ಟ್ ಆಗಲೇ ಅದಕ್ಕೆ ವ್ಯತ್ಯಾಸವನ್ನು ತಿಳಿಸಿದ್ದೀನಿ. ಇನ್ನು ಇವ್ರಿಗೆ ಇರುವಂಥ ಅವಕಾಶಗಳ ಬಗ್ಗೆ ಅವರದೇ ಒಂದು ಸ್ಪೆಸಿಫಿಕ್ ಆಗಿಯೇ ಅವ್ರದ್ದೇ ಒಂದು ರೆಸ್ಪಿರೇಟ್ರಿ ಕೇರ್ ಜರ್ನಲ್ಲೇ ಕೂಡ ಉಂಟು ಅದು ಅಸೋಸಿಯೇಷನ್. ಮತ್ತು ಇವ್ರಿಗೆ ಕರಿಯೋದು ಅದಲ್ಲದೇ ಏನೇನು ಆಪರ್ಚುನಿಟೀಸ್ಗಳಿದೆ. ಸೊ ಡಾಕ್ಟರ್ಸ್ಗಳಾಗಿ ರೆಸ್ಪಿರೇಟ್ರಿ ಕೇರ್ ಇದಾಯಿತು ಅಂತಂದರೆ ಅವರು ಯಾವುದೇ ಒಂದು ವಿವಿಧ ಆಪರ್ಚುನಿಟೀಸ್ಗಳಿದೆ, ಏನೇನು ಕರಿಯರನ್ನು ಚೂಸ್ ಮಾಡ್ಕೊಳ್ಬೋದು. ರೆಸ್ಪಿರೇಟ್ರಿ ಕೇರ್ ಅನ್ನೋದೇ ಒಂದು ಕೆರಿಯರ್ ಪಾತು, ಅದರಲ್ಲೇ 5 ಬೇರೆ ಬೇರೆ ಪಾತ್ಗಳಿದೆ. ಯಾವ್ಯಾವ ರೀತಿ ಅವರು ತಮ್ಮ ಜೀವನ ಮತ್ತು ತಮ್ಮ ಕಾರ್ಯವನ್ನು ನಿರ್ವಹಿಸ್ಬೋದು, ಅನ್ನೋ ತಮ್ಮ ವೃತ್ತಿಯನ್ನು ಮುಂದುವರಿಸ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಇಲ್ಲಿ ಪಡ್ಕೊಳ್ಬೋದು. ನಂತರ ಇಲ್ಲಿ ಸ್ಯಾಲ್ರಿ, ಇದು ಗ್ಲಾಸ್ ಡೋರ್ ಮತ್ತು ಪೇ ಸ್ಕೇಲು ಇವೆರಡೂ ಕೂಡ ಸ್ಯಾಲ್ರಿಗೆ ಸಂಬಂಧಪಟ್ಟಂತಹ, ನೌಕರಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನೀಡುವಂಥದ್ದು. ಅಲ್ಲಿ ವೇಕೆನ್ಸೀಸನ್ನು ಕೊಡ್ತಾರೆ, ಹಾಗೆ ಅಲ್ಲಿ ಸಂಬಂಧ ಏನು ಸ್ಯಾಲ್ರಿಯನ್ನು ಆಫರ್ ಮಾಡ್ತಿದ್ದಾರೆ ಅನ್ನೋದು ಕೂಡ ನೀವು ಇಲ್ಲಿ ಪಡ್ಕೊಳ್ಬೋದಂತ ಮಾಹಿತಿ. ಸೊ ಇವಿಷ್ಟು ನಿಮಗೆ ಒಳ್ಳೆಯ ಮಾಹಿತಿಯನ್ನು ನೀಡಿದೆ ಅಂತ ಭಾವಿಸ್ತೇನೆ. ಮುಂದಿನ ಇದನ್ನು ಕೋರ್ಸನ್ನು ನೋಡುವ. ಮುಂದಿನ ಬಹುಮುಖ್ಯವಾದಂತಹ ಪ್ಯಾರಾಮೆಡಿಕಲ್ ಕೋರ್ಸ್ಗಳ ಬಗ್ಗೆ ಹೋಗುವ, ಇದರಲ್ಲಿ ಏನು ಇದು ಕೂಡ ಸ್ವಲ್ಪ ಆದಮೇಲೆ ಸೈನ್ಸ್ ತೆಗೆದುಕೊಂಡು, ಸೈನ್ಸ್ನಲ್ಲಿ ಪಿ ಸಿ ಎಂ ಬಿ ತೆಗೆದುಕೊಂಡು ಆದಮೇಲೆ 12ನೇ ತರಗತಿಯಲ್ಲಿ ಸೆಕೆಂಡ್ ಪಿ ಯು ಸಿ ಆದ ನಂತರ ನಾವು ಈ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೋಬೋದಾಗಿದೆ. ಇದು ಕೂಡ ಪ್ಯಾರಾಮೆಡಿಕಲ್ ಕೋರ್ಸ್. ಇವರೆಲ್ಲರೂ ಕೂಡ ಡಾಕ್ಟರ್ಗೆ ಸರಿಸಾಟಿಯಾಗಿ ಅವರ ದಕ್ಷತೆಗಳಲ್ಲಿ ಅವ್ರಿಗೆ ಸಹಾಯವನ್ನು ಮಾಡುವಂಥವರು. ಮೊದಲನೇ ಕೋರ್ಸ್, ಮುಂದಿನ ಕೋರ್ಸು ಬಿ ಎಸ್ ಸಿ ಇನ್ ಓ ಟಿ ಟಿ ಆಪರೇಷನ್ ಥಿಯೇಟರ್ ಟೆಕ್ನಿಷಿಯನ್ ಟೆಕ್ನಾಲಜಿ ಅಂತೇಳಿ. ಸೊ ಅವರನ್ನು ಆಪರೇಷನ್ ಥಿಯೇಟರ್ ಟೆಕ್ನಿಷಿಯನ್ಸ್ ಅಂತ ಕರೀತಾರೆ, ಅಥವಾ ಓ ಟಿ ಟೆಕ್ನಿ ಅಸಿಸ್ಟೆಂಟ್ ಅಂತ ಕೂಡ ಕರೀತಾರೆ. ಇದು 3 ವರ್ಷಗಳ ಕೋರ್ಸ್ ಆಗಿರ್ತದೆ. ಸೊ ಈ ಕೋರ್ಸ್ನ ಆದಮೇಲೆ ಅವ್ರ ಕೆಲಸ ಏನು ಅಂತ ಅಂದರೆ, ಆಪರೇಷನ್ಸ್ ನಡೆಯುವಾಗ ಡಾಕ್ಟರ್ಗಳಿಗೆ ಏನೇನು ಬೇಕಾಗಿರುತ್ತೆ ವಸ್ತುಗಳು, ಅನಸ್ತೇಷ್ಯಾ ಇರ್ಬೋದು, ಅನಸ್ತೇಷ್ಯಾ ಮೆಟೀರಿಯಲ್ಸ್ಗಳು, ಮತ್ತು ಆಪರೇಷನ್ ಬೇಕಾದಂಥ ಎಲ್ಲ ಪರಿಕರಗಳು, ಹಾಗೆ ಬಟ್ಟೆ, ಗ್ಲೌಸು, ಎಲ್ಲವನ್ನು ನೋಡ್ಕೊಳ್ಳೋಂಥ, ಮತ್ತು ಆ ಕಾಲಕಾಲಕ್ಕೆ ಅವ್ರಿಗೆ ಏನೇನು ಆ ಒಂದು ಮೆಡಿಕಲ್ ಆಪರೇಷನ್ಸ್ಗೆ ಏನೇನು ಬೇಕಾಗಿರುತ್ತೆ ಅವೆಲ್ಲ ವಸ್ತುವನ್ನು, ಮತ್ತು ಪೋಸ್ಟ್ ಆಪರೇಷನ್ಸ್ಗೆ ಬೇಕಾದದ್ದನ್ನು ಅಲ್ಲೇ ಅವರಿಗೆ ರೆಡಿ ಮಾಡಿ ಇಟ್ಟುಕೊಂಡಿರ್ತಾರೆ. ಡಾಕ್ಟರ್ಗಳು ಕೇಳ್ತಿದ್ದ ಹಾಗೆಲ್ಲ ಇವರು ಅವರಿಗೆ ಸಹಾಯಕರಾಗಿ ಎಲ್ಲವನ್ನು ಒದಗಿಸ್ಕೊಳ್ತಾ ಇರ್ತಾರೆ. ಹಾಗಾಗಿ ಯಾಕೆಂದರೆ ಆಪರೇಷನ್ ಬಹುಮುಖ್ಯ ಘಟ್ಟ, ಅದರಿಂದ ಸೀಮಿತ ಅವಧಿಯಲ್ಲಿ ಮುಗಿಸಬೇಕಾಗಿರೋದ್ರಿಂದ ಇವರ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ಇವರನ್ನ ಆಪರೇಷನ್ ಓ ಟಿ ಟಿ ಅಸಿಸ್ಟೆಂಟ್ಸ್ ಅಂತ ಕರೀತಾರೆ, ಅಥವಾ ಟೆಕ್ನಿಷಿಯನ್ಸ್ ಅಂತ ಕೂಡ ಕರೀತಾರೆ. ಸ್ಯಾಲ್ರಿಯನ್ನು 2-6 ಲಕ್ಷ ನಿರೀಕ್ಷಣೆ ಮಾಡಬಹುದು. ಸೊ ಇದು 3 ವರ್ಷಗಳ ಕೋರ್ಸು. ನಂತರ ಬಿ ಎಸ್ ಸಿ ಇನ್ ಎಮ್ ಎಲ್ ಟಿ, ದಟ್ ಈಸ್ ಮೆಡಿಕಲ್ ಲ್ಯಾಬ್ ಟೆಕ್ನಾಲಜಿಸ್ಟ್. ಸೊ ಇದನ್ನು ಲ್ಯಾಬೊರೇಟರಿ ಟೆಕ್ನಿಷಿಯನ್ಸ್ ಕರೀತಾರೆ. ಇವರೇನಿಲ್ಲ, ನಾವು ಏನಾದರೂ ರೋಗ ಇದೆ ಅಂತ ಹೋದ್ಕೂಡಲೆ ಮೂತ್ರ ಪರೀಕ್ಷೆ ಮಾಡಿ, ಬ್ಲಡ್ ಪರೀಕ್ಷೆ ಮಾಡಿ ಅಂತ ಹೇಳ್ತಾರಲ್ಲ, ಅಥವಾ ಮಲವನ್ನು ಪರೀಕ್ಷೆ ಮಾಡಿ ಅಂತ ಹೇಳೋದು, ಅವನ್ನೆಲ್ಲ ಮಾಡುವಂಥವ್ರು ಇವರು ಲ್ಯಾಬ್ ಟೆಕ್ನಿಷಿಯನ್ಸ್. ಏನು ಮಾಡ್ತಾರೆ, ಆ ವಸ್ತುವಿನಲ್ಲಿ ಇರಬಹುದಂಥ ಏನು ಕೆಲವೊಂದು ಸೀಮಿತವಾದಂಥ ಸ್ಟ್ಯಾಂಡಿಂಗ್ ಆಪರೇಟಿಂಗ್ ಪ್ರೊಸೀಜರ್ಸ್ ಇರ್ತವೆ, ಆ ಪ್ರೊಸೀಜರ್ ಪ್ರಕಾರವಾಗಿ ಟೆಸ್ಟ್ ಮಾಡಿ ಇಷ್ಟು ಅಲ್ಲಿ ಒಬ್ಬ ಸಾಮಾನ್ಯವಾಗಿ ಆರೋಗ್ಯವಂತ ವ್ಯಕ್ತಿಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಇಷ್ಟಿರಬೇಕಾಗಿತ್ತು, ಇವರಲ್ಲಿ ಎಷ್ಟಿದೆ ಅನ್ನುವ ಡಿಫ್ರೆನ್ಸನ್ನು ಡಾಕ್ಟರ್ಗಳಿಗೆ ತಿಳಿಸಿಕೊಡ್ತಾರೆ. ಇದರಿಂದಾಗಿ ಡಿಸೀಸಸ್ಸನ್ನು ಪ್ರಿವೆಂಟ್ ಮಾಡಲಿಕ್ಕಾಗಲಿ ಅಥವಾ ಕಂಟ್ರೋಲ್ ಮಾಡಲಿಕ್ಕೆ ಇವರ ಪಾತ್ರ ಬಹಳ ಮುಖ್ಯವಾಗಿರ್ತದೆ. ಎಸ್ಪೆಷಲಿ ಇನ್ ಪೇಷಂಟ್ಸ್ಗಳಿಗೆ ಇವರ ರೋಲು ಕೂಡ ಬಹಳ ಮುಖ್ಯವೂ ಹೋಗಬಹುದು. ಅದು ಪ್ರತಿಯೊಂದು ಹಾಸ್ಪಿಟಲಲ್ಲಿ ಇವರ ಅವಶ್ಯಕತೆ, ಕ್ಲಿನಿಕಲ್ ಲ್ಯಾಬೊರೇಟರಿ ಟೆಸ್ಟ್ಗೆ ಇವರ ಅವಶ್ಯಕತೆ ಖಂಡಿತವಾಗಿರುತ್ತೆ. ಇವತ್ತು ಇತ್ತೀಚಿನ ದಿನಗಳಲ್ಲಿ ಈ ಗ್ರ್ಯಾಜುಯೇಷನ್ ಮಾಡಿದಂತಹ ವ್ಯಕ್ತಿಗಳು ತಾವೇ ಸ್ವತಃ ಲ್ಯಾಬೊರೇಟ್ರಿಯನ್ನು ಮಾಡಿಕೊಂಡು ಬೇರೆ ಸಣ್ಣ ಪುಟ್ಟ ಡಾಕ್ಟರ್ಗಳಿಗೆ, ಸಣ್ಣ ಸಣ್ಣ ಕ್ಲಿನಿಕ್ಗಳಿಗೆ ಇವರು ಸಹಾಯಕರಾಗಿ ನಿಂತಿರ್ತಾರೆ. ದೊಡ್ಡ ದೊಡ್ಡ ಹಾಸ್ಪಿಟ್ಲಲ್ಲಿ ಅವರದೇ ಲ್ಯಾಬ್ ಇರುತ್ತೆ, ಅಲ್ಲಿ ಇವರು ಅಪಾಯಿಂಟ್ ಆಗಬಹುದು. ಒಂದು ಸಂಬಳವನ್ನು 1-6 ಲಕ್ಷ ನಿರೀಕ್ಷಣೆ ಮಾಡ್ಬೋದು. ತಾವೇ ಸ್ವತಃ ಲ್ಯಾಬೊರೇಟ್ರಿಯನ್ನು ಇಟ್ಕೊಂಡ್ರೆ ಇದು ಖಂಡಿತವಾಗಿ ಒಂದು ಉತ್ತಮವಾದಂಥ ಸೇವೆ ಆಗುತ್ತೆ, ಮತ್ತು ಅವರ ಆದಾಯಕ್ಕೆ ಒಂದು ದೊಡ್ಡ ಮೂಲವೂ ಆಗುತ್ತೆ. ನೆಕ್ಸ್ಟು ಮುಂದಿನ ಲ್ಯಾಬೊರೇಟ್ರಿ ಪ್ಯಾರಾಮೆಡಿಕಲ್ ಕೋರ್ಸ್ ಯಾವುದಪ್ಪ ಅಂತಂದರೆ ಬಿ ಎಸ್ ಇನ್ ರೇಡಿಯೋಗ್ರಫಿ, ಅಥವಾ ಬಿ ಎಸ್ ಸಿ ಇನ್ ಮೆಡಿಕಲ್ ಇಮೇಜ್ ಟೆಕ್ನಾಲಜಿಸ್ ಅಂತ ಕರೀತಾರೆ. ಇವರು ರೇಡಿಯಾಲಜಿಸ್ಟ್ ಅಂತ ಕೂಡ ಕರೀತಾರೆ, ಅಥವಾ ರೇಡಿಯಾಲಜಿಸ್ಟ್
ಟೆಕ್ನಾಲಜಿಸ್ಟ್ ಅಂತ ಕೂಡ ಕರೀತಾರೆ. ಈ ರೇಡಿಯೋ ಈ ಟೆಕ್ನಾಲಜಿಸ್ಟ್ಗಳ ಕೆಲಸ ಏನಪ್ಪ ಅಂತಂದರೆ, ಕೆಲವೊಂದು ಭಾಗಗಳ ಅಲ್ಲಿ ಏನು ನ್ಯೂನತೆ ಇದೆ, ಏನು ಅಲ್ಲಿ ಏನ ತೊಂದರೆ ಆಗಿದೆ ಅನ್ನೋದು ಗೊತ್ತಿರೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಆಸ್ಪತ್ರೆಯಲ್ಲಿ ಇರುವಂಥ ಸ್ಟೇಟ್ ಆಫ್ ದ ಆರ್ಟ್ ಇನ್ಸ್ಟ್ರೂಮೆಂಟ್ಸನ್ನು ಉಪಯೋಗಿಸಿಕೊಂಡು ಅದರ ಇಮೇಜನ್ನು ಮೆಡಿಕಲ್ ಮೆಡಿಕ ಇಮೇಜಸ್ಸನ್ನು ತೆಗೆದುಕೊಳ್ಳು, ಫೋಟೋ ತೆಗೆದುಕೊಳ್ಳೋದು ಅಂತ ಹೇಳೋದು. ಫೋಟೋ ಅಂದರೆ ಇದು ಆ್ಯಕ್ಚುಯಲ್ ಫೋಟೋ ಅಲ್ಲ, ಅದರ ಇಮೇಜನ್ನು ತೆಗೆದುಕೊಂಡು ಅಲ್ಲಿ ಆಗಿರುವ ನ್ಯೂನತೆಯನ್ನು ಗುರುತು ಮಾಡೋದಕ್ಕೆ ಇವರ ಸಹಕಾರಿ ಆಗ್ತಾರೆ. ಅದು ಎಕ್ಸ್ರೇ ಮಿಷಿನ್ಸ್ ಹಾಕ್ಬೋದು, ಸಿ ಟಿ ಸ್ಕ್ಯಾನ್ ಆಗ್ಬೋದು, ಅಲ್ಟ್ರಾಸೌಂಡ್ ಆಗ್ಬೋದು, ಎಮ್ ಆರ್ ಐ ಮೆಡಿಕಲ್ ಇದು ಇದು ಇಮೇಜ್ ಪ್ರೊಸೆಸಿಂಗ್ ಆಗ್ಬೋದು, ಮೆಡಿಕಲ್ ಇಮೇಜ್ ಆಗ್ಬೋದು. ಇದು ಎನ್ ಎಮ್ ಆರ್ಗ ಇನ್ನೊಂದು ಅಪ್ಲೈಡ್ ವರ್ಷನು, ಇದು ಅಲ್ಟಿಮೇಟ್ ಮ್ಯಾಗ್ನೆಟಿಕ್ ರೆಸೋನೆನ್ಸ್ ಇಮೇಜಿಂಗ್ ಅಂತ ಕರೀತಾರೆ. ಸೊ ಇದರಿಂದ ಆ ವ್ಯಕ್ತಿಯಲ್ಲಿ ಏನು ನ್ಯೂನತೆಗಳಿದೆ ಅದನ್ನು ಐಡೆಂಟಿಫೈ ಮಾಡಲಿಕ್ಕೆ ಇದು ಒಂದು ಒಂದು ಟೂಲ್ ಆಗಿ, ಒಂದು ಮಾಪನವಾಗಿ ಇದನ್ನು ಯೂಸ್ ಮಾಡ್ತಾರೆ. ಸೊ ವ್ಯಕ್ತಿಯಲ್ಲಿ ಇರಬಹುದಂಥ ಡಿಸೀಸಸ್ಸನ್ನು ಐಡೆಂಟಿಫೈ ಮಾಡಲಿಕ್ಕೋಸ್ಕರ, ಆ ಏಲ್ಮೆಂಟ್ಸನ್ನು ಗುರುತಿಸೋದಕ್ಕೋಸ್ಕರ ಈ ಒಂದು ಇಮೇಜಸ್ಸನ್ನು ಮಾಡ್ತಾರೆ. ಸೊ ಈ ನಿಟ್ಟಿನಲ್ಲಿ ಈ ರೇಡಿಯೋಗ್ರಫಿ ಕೋರ್ಸ್ ಕೂಡ ಆ ರೇಡಿಯೋಲಜಿಸ್ಟ್ ಕೂಡ ಬಹಳ ಮುಖ್ಯವಾಗಿರ್ತಾರೆ. ಇವರು ಮುಷ್ಟು ಜನ ಒ ಟಿ ಟಿ ಆಪರೇಷನ್ ಥಿಯೇಟರ್ ಅಸಿಸ್ಟೆಂಟ್ಸ್ ಆಗ್ಬೋದು, ಲ್ಯಾಬೊರೇಟರಿ ಟೆಕ್ನಿಷಿಯನ್ಸ್ ಅಂತೂ ಬಹಳವಾಗಿ ಬೇಕೇ ಬೇಕಾಗ್ತಾರೆ. ಆಮೇಲೆ ಇವರು ಇದು ಕೂಡ ಸ್ಪೆಷಲೈಸ್ಡ್ ಇನ್ಸ್ಟ್ರೂಮೆಂಟ್ಸ್, ಅದರಿಂದ ಅದನ್ನು ಆಪ್ರೇಟ್ ಮಾಡಲಿಕ್ಕೆ ಒಬ್ಬ ಸ್ಪೆಷಲಿಸ್ಟ್ ಬೇಕಾಗ್ತಾರೆ. ಅವ್ರನ್ನ ಅವರ ಅವಶ್ಯಕತೆ ಕೂಡ ಈಗಿನ ಸಮಾಜದಲ್ಲಿ ಬೆಳೆಯುತ್ತಿರುವಂಥ ಸಮಾಜದಲ್ಲಿ ಸೊಫಿಸ್ಟಿಕೇಷನ್ ಕೂಡ ಬಹಳ ಮುಖ್ಯ ಆಗುತ್ತೆ. ಸೊಫಿಸ್ಟಿಕೇಷನ್ಗೆ ಹೆಚ್ಚಾಗಿ ಬದುಕನ್ನು ಸುಗಮಗೊಳಿಸೋದಕ್ಕೆ ಇವರೆಲ್ಲರ ಅವಶ್ಯಕತೆ ಈಗಿನ ಯುಗದ ಇಂದಿನ ಯುಗದಲ್ಲಿ ಬೇಕಾಗಿರುತ್ತೆ. ಮುಂದೆ ಸ್ವಲ್ಪ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಸೊ ಹೆಚ್ಚಿನ ಮಾಹಿತಿಗಾಗಿ ಮೊದಲನೇದಾಗಿ ಇಮೇಜಿನ್ ಬಗ್ಗೆ, ಅದೇ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಏನು ಮೆಡಿಕಲ್ ಯೂನಿವರ್ಸಿಟಿ ಇದೆ ಅದರಲ್ಲಿ ಯಾವ್ಯಾವ ಕೋರ್ಸ್ಗಳಿದ್ದಾವೆ ಈ ಪ್ಯಾರಾಮೆಡಿಕಲ್ಗೆ ಸಂಬಂಧಪಟ್ಟಂತೆ, ಅದೆಲ್ಲದರ ಮಾಹಿತಿಯನ್ನು ಈ ಕೊಂಡಿಯಲ್ಲಿ ಪಡ್ಕೊಳ್ಬೋದು. ಸೊ ಮೆಡಿಕಲ್ನಲ್ಲಿ ಯಾವ್ಯಾವ ಪ್ಯಾರಾಮೆಡಿಕಲ್ ಕೋರ್ಸ್ಗಳಿದ್ದಾವೆ ಅದನ್ನು ಅದರ ಪೂರ ಪರಿಪೂರ್ಣ ಮಾಹಿತಿಯನ್ನು, ಅದಕ್ಕೆ ಏನು ಬೇಕಾಗುತ್ತೆ, ಎಲಿಜಿಬಿಲಿಟಿ ಕಂಡೀಷನ್ಸ್ ಏನು, ಅದೆಲ್ಲದರ ಬಗ್ಗೆ ಆ ಕೋರ್ಸ್ ಬಗ್ಗೆ ಏನೇನು ಪೂರ ಮಾಹಿತಿಯನ್ನು ಇದರಲ್ಲಿ ಪಡ್ಕೊಳ್ಬೋದು. ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿಯ ಒಂದು ಕೊಂಡಿ ಇದು. ಸೊ ಹಾಗೆಯೇ ಮೆಡಿಕಲ್ ಲ್ಯಾಬ್ ಟೆಕ್ನಾಲಜಿಸ್ಟು ಅವರ ಲ್ಯಾಬೊರೇಟರಿ ಟೆಕ್ನಾಲಜಿಸ್ಟ್ಗಳು ಹೇಗೆ ಎಲ್ಲೆಲ್ಲಿ ಕೋರ್ಸ್ಗಳಿದ್ದಾವೆ, ಸೊ ಒಂದು ಯೂನಿವರ್ಸಿಟಿಯ ಒಂದು ವೆಬ್ಸೈಟಿಂದ ಪಡೆದುಕೊಂಡಿರುವಂಥದ್ದು, ಇಲ್ಲಿ ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡೆದುಕೊಳ್ಬೋದು. ಮತ್ತು ಈ ಮೆಡಿಕಲ್ ಲ್ಯಾಬ್ ಟೆಕ್ನಾಲಜಿಸ್ಟು ಏನು ಸಂಬಳವನ್ನು ನಿರೀಕ್ಷೆ ಮಾಡಬಹುದು ಅದನ್ನು ಈ ಒಂದು ಲಿಂಕ್ನಲ್ಲಿ ಪಡ್ಕೊಳ್ಬೋದು. ಅದು ಎಸ್ಪೆಷಲಿ ಇಲ್ಲಿ ಅಂತ ಅಂದರೆ, ಈ ಮೆಡಿಕಲ್ ಲ್ಯಾಬ್ ಟೆಕ್ನಾಲಜಿಸ್ಟ್ ಅಮೆರಿಕದಲ್ಲಿದ್ದರೆ ಅಮೆರಿಕದಲ್ಲಿರುವ ಏನು ಸಂಬಳವನ್ನು ಅಲ್ಲಿ ನಿರೀಕ್ಷೆ ಮಾಡಬಹುದು ಅನ್ನೋದನ್ನು ಈ ಕೊಂಡಿಯಲ್ಲಿ ಪಡೆದುಕೊಳ್ಬೋದು. ಸೊ ಅವರು ಏನು ಮತ್ತು ಲ್ಯಾಬ್ ಟೆಕ್ನಿಷಿಯನ್ಸ್ ನಥಿಂಗ್ ಬಟ್ ಯಾರು ಲ್ಯಾಬ್ ಟೆಕ್ನಿಷಿಯನ್ಸ್. ಸೊ ಹಾಗೆಯೇ ಇಂಡಿಯಾ ದೇಶದಲ್ಲಿ ಇಲ್ಲಿ ಏನು ನಮ್ಮ ಈ ಮೆಡಿಕಲ್ ಲ್ಯಾಬ್ ಟೆಕ್ನಾಲಜಿಸ್ಟ್ಗೆ ಲ್ಯಾಬ್ ಟೆಕ್ನಿಷಿಯನ್ಸ್ಗೆ ಏನು ಸಂಬಳ ನಿರೀಕ್ಷೆ ಮಾಡ್ಬೋದು ಅನ್ನೋದು ಈ ಕೊಂಡಿಯಲ್ಲಿ ಮಾಹಿತಿ ಸಿಗ ಲಭ್ಯವಾಗುತ್ತೆ. ಹಾಗೆಯೇ ರೇಡಿಯೋಗ್ರಫಿ ರೇಡಿಯೋಲಜಿಸ್ಟ್ ಅದು ಕೂಡ ವಿಶಿಷ್ಟವಾದದ್ದು. ಇವೆಲ್ಲವೂ ಕೂಡ ರೇಡಿಯೋ ಇಮೇಜಸ್. ಸೊ ಎಲ್ಲ ದೇಹದ ಎಲ್ಲ ಭಾಗದ ಇಮೇಜಸ್ಗಳನ್ನು ಈ ಏನು ಇದು ಎಮ್ ಆರ್ ಐಯಿಂದ ಪಡೆದುಕೊಳ್ಳಬಹುದಾದಂಥದ್ದು, ಅದನ್ನು ಇಲ್ಲಿ ತೋರಿಸಲಾಗಿದೆ. ಎಮ್ ಆರ್ ಐ ಆಗುತ್ತೆ, ಎಕ್ಸ್ರೇನ್ ಕೂಡ ಆಗ್ತದೆ, ಎರಡು ಕೂಡ ಇಲ್ಲಿ ಇದೆ. ಸೊ ಆ ಸ್ಕೋಪ್ ಈ ರೇಡಿಯೋಗ್ರಫಿಗೆ ರೇಡಿಯೋಲಜಿಗೆ ಏನು ಸ್ಕೋಪ್ ಇದೆ ಅನ್ನೋದನ್ನು ಆ ವಿಭಾಗದಲ್ಲೇ ಗ್ರ್ಯಾಜುಯೇಟ್ ಆದಂಥ ಒಬ್ಬ ವ್ಯಕ್ತಿ ಒಬ್ಬರಲ್ಲ ಸುಮಾರು ಜನ ಅಲ್ಲಿ ಬರ್ತಿದ್ದಾರೆ. ಅದರ ಬಗ್ಗೆ ಮಾಹಿತಿ ಈ ಕೊಂಡಿಯಲ್ಲಿ ಸಿಗುತ್ತೆ. ಮತ್ತು ಅದರ ಬಗ್ಗೆ ಒಂದು ವಿಡಿಯೋ ಸಹ ಇದೆ, ಇದು ತುಂಬ ಚೆನ್ನಾಗಿದೆ, ಅದರಿಂದ ಇನ್ನೂ ಹೆಚ್ಚಿನ ಮಾಹಿತಿ ಕೂಡ ಪಡ್ಕೊಳ್ಳಬಹುದು. ನಂತರ ಡಿಫ್ರೆನ್ಸ್ ಬಿಟ್ವೀನ್ ಎಮ್ ಬಿ ಬಿ ಎಸ್ ಮಾಡಿ ರೇಡಿಯೋಲಜಿಸ್ಟ್ಗೂ, ಅವರು ಕೂಡ ಎಮ್ ಬಿ ಬಿ ಎಸ್ನಲ್ಲಿ ರೇಡಿಯೋಲಜಿ ಅನ್ನೋ ಒಂದು ಸ್ಪೆಷಲೈಸೇಷನ್ಸ್ ಇರ್ತದೆ. ಎಮ್ ಬಿ ಬಿ ಎಸ್ ಆದಮೇಲೆ ಒಂದು ಡಿಪ್ಲೊಮಾ ಕೋರ್ಸ್ ಇದೆ, ಅದು ಇರ್ತದೆ. ಹಾಗೆ ಬಿ ಎಸ್ ಸಿ ರೇಡಿಯೋಲಜಿಸ್ಟ್ಗೂ ಏನು ವ್ಯತ್ಯಾಸ ಇದೆ, ಇವರು ರೇಡಿಯೋಲಜಿಸ್ಟು ಮತ್ತು ಬಿ ಎಸ್ ಸಿ ಮಾಡಿದವರು ಕೂಡ ರೇಡಿಯೋಲಜಿಸ್ಟ್, ಇವರಿಬ್ಬರಿಗೆ ಏನು ವ್ಯತ್ಯಾಸ ಇದೆ ಅನ್ನೋದನ್ನು ಈ ಒಂದು ಕೊಂಡಿಯಲ್ಲಿ ನೀವು ಮಾಹಿತಿಯನ್ನು ಪಡೆದುಕೊಳ್ಬೋದು. ಸೊ ಇವೆಲ್ಲವೂ ಕೂಡ ಈ ಮೂರು ಮುಖ್ಯವಾದಂತಹ ಒಂದು ಪ್ಯಾರಾಮೆಡಿಕಲ್ ಕೋರ್ಸಸ್. ಮುಂದಿನ ಕೋರ್ಸನ್ನು ನೋಡುವ, ಇಲ್ಲಿ ಸೈನ್ಸ್ ತಗೊಂಡಾದ ಮೇಲೆ 12ನೇ ಕ್ಲಾಸ್ ತರಗತಿಯ ನಂತರ ಪಿ ಸಿ ಎಂ ಬಿ ಕಾಂಪಿಟೇಷನ್ ತೆಗೆದುಕೊಂಡಿದ್ದರೆ ಇನ್ನೊಂದು ಕೋರ್ಸ್ ಮಾಡಬಹುದಾದಂಥ ಅಂದರೆ ಬ್ಯಾಚುಲರ್ ಆಫ್ ಆಪ್ಟೋಮೆಟ್ರಿ. ಎಮ್ ಬಿ ಬಿ ಎಸ್ ಆದಮೇಲೆ ಆಪ್ಥಮಾಲಜಿಯನ್ನು ಮಾಡ್ತಾರೆ, ಅದು ಕಣ್ಣಿಗೆ ಐ ಕೇರ್ಗೆ ಸಂಬಂಧಪಟ್ಟಂತಹ ಬ್ಯಾಚುಲರ್ ಕೋರ್ಸು, ಡಾಕ್ಟರ್ ಕೋರ್ಸ್ಗಳು. ಆದರೆ ಇಲ್ಲಿ ಈ ಆಪ್ಟೋಮೆಟ್ರಿಷಿಯನ್ಸ್, ಇವ್ರನ್ನ ಆಪ್ಟೋಮೆಟ್ರಿಷಿಯನ್ಸ್ ಅಂತ ಕರೀತಾರೆ ಅಥವಾ ಆಪ್ಟೋಮೆಟ್ರಿಸ್ಟ್ ಅಂತ ಕರೀತಾರೆ, ಇವ್ರೇನು ಮಾಡ್ತಾರೆ ಅಂದರೆ ಕಣ್ಣಿನ ದೋಷಗಳನ್ನೆಲ್ಲ ಟೆಸ್ಟ್ ಮಾಡ್ತಾರೆ, ಎಷ್ಟು ಪವರ್ ಇದೆ, ಏನು ಆ ರೋಗ ಏನಿದೆ ಅಂತೆಲ್ಲ ಮಾಡ್ತಾರೆ. ಆದರೆ ಇವರು ಒಂದು ಮಾಡದೇ ಇರೋದೇನು ಅಂತಂದರೆ ಸರ್ಜರಿಯನ್ನು ಇವರು ಮಾಡೋದಿಲ್ಲ. ಬಟ್ ಅವ್ರಿಗೆ ಬೇಕಾದಂಥ ಕಣ್ಣಿಗೆ ಏನು ಲೆನ್ಸ್ ಬೇಕಾಗಿರ್ತದೆ, ಕನ್ನಡಕ ಬೇಕಾಗಿರ್ತದೆ, ಅದನ್ನು ಇವರು ಏನು ಪ್ರಿಸ್ಕ್ರಿಪ್ಷನ್ಸ್ ಮಾಡ್ತಾರೆ ನಾರ್ಮಲಾಗಿ ಈ ಆಪ್ಟೋಮೆಟ್ರಿಷಿಯನ್ಸ್.
ಸೊ ಇದು 3+1 4 ವರ್ಷಗಳ ಕೋರ್ಸ್ ಆಗಿರ್ತದೆ. ಇವರ ಸಂಬಳವನ್ನು ಕೂಡ 3 ರಿಂದ 6 ಲಕ್ಷ ನಿರೀಕ್ಷೆ ಮಾಡಬಹುದು. ಸೊ ಇವರು MBBS ಆಪ್ಟೋಮಾಲಜಿಸ್ಟ್ ಅಲ್ಲ, ಇವರು ಬ್ಯಾಚುಲರ್ ಆಫ್ ಆಪ್ಟೋಮೆಟ್ರಿ, ರೈಟ್, ಅವ್ರನ್ನ ಆಪ್ಟೋಮೆಟ್ರಿಸ್ಟ್ ಅಂತ ಹೇಳಿ ಕರೆಯಲಾಗ್ತದೆ. ಇನ್ನು ಮತ್ತೊಂದು ಮುಖ್ಯವಾದಂಥ ಕೋರ್ಸ್ ಅಂತಂದರೆ BSc ಬ್ಯಾಚುಲರ್ ಆಫ್ ಸೈನ್ಸ್ ಇನ್ ಫುಡ್ ಟೆಕ್ನಾಲಜಿ. ಇದು 3 ವರ್ಷದ ಕೋರ್ಸು. ಆ ವ್ಯಕ್ತಿಗಳನ್ನು ಫುಡ್ ಟೆಕ್ನಾಲಜಿಸ್ಟ್ ಅಂತ ಕರೆಯಲಾಗುತ್ತೆ. ಇವರು ಮುಖ್ಯ ಕೆಲಸ ಅಂತಂದರೆ ಫುಡ್ ಪ್ರೊಸೆಸಿಂಗ್. ಇತ್ತೀಚಿನ ದಿನಗಳಲ್ಲಿ ಇದು ಬಹಳ ಮುಖ್ಯವಾಗಿ ಕೂಡ ನಡೀತಿರುವಂತಹ ಕೆಲಸ. ಇದು ಬಹಳ ಬೇಕಾಗಿಯೂ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಈ ನಮ್ಮ ಭಾರತ ದೇಶಕ್ಕೆ ಈ ಫುಡ್ ಟೆಕ್ನಾಲಜಿಸ್ಟ್ಗಳ ಅವಶ್ಯಕತೆ ಉಂಟು. ಯಾಕೆಂತಂದರೆ ಕೆಲವು ಸಂದರ್ಭದಲ್ಲಿ ಕೆಲವು ಹಣ್ಣುಗಳನ್ನು ಬೆಲೆ ಸಿಗಲಿಲ್ಲ ಅಂತೇಳಿ ಬಚ್ಚಲುಗಳಿಗೆ ರಸ್ತೆಯಲ್ಲಿ ಬಿಸಾಡಿ ಹೋಗ್ತಾರೆ. ಆದರೆ ಅದನ್ನೇ ಪ್ರೊಸೆಸ್ ಮಾಡಿ, ಅದೇ ಪ್ರಿಸರ್ವ್ ಮಾಡಿ ಮುಂದಿನ ದಿನಗಳಲ್ಲಿ ಉಪಯೋಗಿಸ್ಕೊಳ್ಬೋದು ಅಂತಂದರೆ ಖಂಡಿತವಾಗಿಯೂ ಅದಕ್ಕೆ ಬೆಲೆ ಖಂಡಿತ ಬರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರಗಳು ಕೂಡ ಮತ್ತು ವ್ಯಕ್ತಿಗಳು ಕೂಡ ಓದಿನಲ್ಲಿ ಆಸಕ್ತಿ ಇರೋರು, ಇದರಲ್ಲಿ ಆಸಕ್ತಿ ಇರೋರು ಅದರ ಆ ನಿಟ್ಟಿನಲ್ಲಿ ಯೋಚಿಸ್ಬೋದು. ಸೊ ಇದು ಅವರ ಕೆಲಸ ಆಗುತ್ತೆ. ಮತ್ತು ಇನ್ನೊಂದು ಫುಡ್ ಪ್ಯಾಕೇಜಿಂಗ್ ಮತ್ತು ನ್ಯೂಟ್ರಿಷನ್. ಕೆಲವೊಂದು ಫುಡ್ಸನ್ನು ಇಲ್ಲಿಂದ ಬೇರೆ ದೇಶಗಳಿಗೆ ಕೂಡ ಮಾರಾಟ ಮಾಡಲಿಕ್ಕೆ ಅವಕಾಶ ಇದೆ. ಅದರ ನ್ಯೂಟ್ರಿಷನ್ ವ್ಯಾಲ್ಯೂಸನ್ನು ರಿಟೈನ್ ಮಾಡಿಕೊಂಡು ಪ್ಯಾಕ್ ಮಾಡಿ ಎಕ್ಸ್ಪೋರ್ಟ್ ಮಾಡುವಂಥ ಕೆಲಸವನ್ನು ಕೂಡ ಇವರು ಮಾಡ್ಬೋದಾಗಿರ್ತದೆ. ಸೊ ಇಲ್ಲಿ ಸ್ಟೋರೇಜ್ ಅದನ್ನು ಎಷ್ಟು ದಿನ ಬಾಡದ ಹಾಗೆ ಆ ಕೆಡದ ಹಾಗೆ ನೋಡ್ಕೊಳ್ಳೋದು, ಆ ನ್ಯೂಟ್ರಿಷನ್ ವ್ಯಾಲ್ಯೂಸನ್ನು ಇಟ್ಟುಕೊಂಡು ಮಾಡುವಂಥದ್ದೇ ಇವರ ಕೆಲಸ. ಸೊ ಮುಖ್ಯವಾಗಿ ದೇ ಮೇಕ್ ಥಿಂಕ್ ಆಫ್ ದ ನ್ಯೂಟ್ರಿಷಸ್ ಫುಡ್. ಆ ನ್ಯೂಟ್ರಿಷಸ್ ಫುಡ್ಡನ್ನು ಮಾಡುವುದರ ಕ್ರಮವನ್ನು ಈ ಫುಡ್ ಟೆಕ್ನಾಲಜಿಸ್ಟ್ ಮಾಡ್ತಾರೆ. ಇದು ಅತ್ಯುತ್ತಮವಾದಂಥ ಕೋರ್ಸ್ ಸಹ ಇದು. ಸೊ ಅವರನ್ನು ಫುಡ್ ಟೆಕ್ನಾಲಜಿಸ್ಟ್ ಅಂತೇಳಿ ಕರೆಯಲಾಗ್ತದೆ. ಇವರ ಆರಂಭಿಕ ಸಂಬಳವನ್ನು 2 ರಿಂದ 4 ಲಕ್ಷ ನಿರೀಕ್ಷೆ ಮಾಡಬಹುದು ವರ್ಷಕ್ಕೆ. ಇನ್ನೊಂದು BSc ನ್ಯೂಟ್ರಿಷನ್ ಆ್ಯಂಡ್ ಡೈಟೆಟಿಕ್ಸ್. ಸೊ ಇವರು ಡೈಟಿಷಿಯನ್ ಅಂತ ಕೂಡ ಕರೀತಾರೆ ಇವ್ರನ್ನ. ಇದು 3 ವರ್ಷದ ಕೋರ್ಸು ಸಹ ಹೌದು. ಈ ಕೋರ್ಸು ಸಹ ಇತ್ತೀಚಿನ ದಿನಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಆಸ್ಪತ್ರೆಗಳಲ್ಲಿ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್ಸ್ಗಳಲ್ಲೂ ಕೂಡ ಈ ಇವರ ಆಯ್ಕೆ ಮತ್ತು ಸೌಲಭ್ಯ ಸಹಕಾರ ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಸೊ ಇವ್ರ ಕೆಲಸ ಏನಂತಂದರೆ ಎಕ್ಸ್ಪ್ಲೋರಿಂಗ್ ದಿ ಹೆಲ್ತಿಯರ್ ಡಯಟ್ರಿ ಮಾಡಿಫಿಕೇಷನ್ಸ್. ಆ ವ್ಯಕ್ತಿಗೆ ಆ ವ್ಯಕ್ತಿಯಲ್ಲಿ ಏನು ನ್ಯೂನ್ಯತೆ ಇದೆಯೋ ಅದಕ್ಕೆ ತಕ್ಕ ಹಾಗೆ ಏನು ಡಯಟನ್ನು ಅಂದರೆ ಊಟದ ಏನು ಫಾರ್ಮುಲಾವನ್ನು ಅಥವಾ ಊಟ ಏನು ಕೊಟ್ಟರೆ ಆ ವ್ಯಕ್ತಿ ಚೆನ್ನಾಗಿರ್ತಾನೆ ಅದನ್ನು ನೋಡ್ಕೊಳ್ಳೋರೆ ಇವರು. ಸೊ ಅವರು ಡೈಟಿಷಿಯನ್ ಆಗಿರ್ತಾರೆ. ಸೊ ಇದರ ಮುಖ್ಯವಾಗಿ ಅವರ ಆಹಾರವನ್ನು ಚೆನ್ನಾಗಿ ಇಟ್ಕೊಂಡ್ರೆ ಅವರ ದೇಹವನ್ನು ಅವರ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೋದು. ಮಾತು ಮತ್ತು ಊಟ, ರೈಟ್, ಇವೆರಡೂ ಕೂಡ ಬಹಳ ಮುಖ್ಯ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಹೇಳೋ ಹಾಗೆ. ಸೊ ಇಲ್ಲಿ ಊಟ ಚೆನ್ನಾಗಿ ಗೊತ್ತಿತ್ತು ಅಂತಂದರೆ ಆ ಊಟದ ಆ ಬ್ಯಾಲೆನ್ಸನ್ನು ಅಥವಾ ದೇಹಕ್ಕೆ ಏನು ಬೇಕು ಅಂತ ಗೊತ್ತಿದ್ದರೆ ಅವರ ದೇಹವನ್ನು ಚೆನ್ನಾಗಿ ಇಟ್ಕೊಳ್ಬೋದು. ಆ ನಿಟ್ಟಿನಲ್ಲಿ ಈ ಡಯಟಿಷಿಯನ್ನ ಪಾತ್ರ ಬಹಳ ಮುಖ್ಯ ಆಗುತ್ತೆ. ಯಾಕೆಂದರೆ ನಮ್ಮ ಜನಕ್ಕೆ ಇತ್ತೀಚಿನ ಜನಕ್ಕೆ ಊಟ ಹೇಗೆ ಮಾಡಬೇಕು ಅನ್ನೋದ ಸರಿ ಗೊತ್ತಿಲ್ಲದೆ ಇರೋದರಿಂದ ಬರೀ ಸ್ಟೇಲ್ ಫುಡ್ಡನ್ನು ತಿಂದುಕೊಂಡು ಆಹಾರವನ್ನು ಹಾಳು ದೇಹವನ್ನು ಹಾಳು ಮಾಡಿಕೊಳ್ತಿರೋದ್ರಿಂದ ಇವರ ಅವಶ್ಯಕತೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದೆ. ಇವರ ಸ್ಯಾಲ್ರಿಯನ್ನು 1.5 ಲಕ್ಷದಿಂದ 3 ಲಕ್ಷದವರೆಗೆ ನಿರೀಕ್ಷೆ ಮಾಡಬಹುದು. ಮುಂದೆ BSc ಇನ್ ಫೋರೆನ್ಸಿಕ್ ಸೈನ್ಸ್. ಸೊ ಇದು ಕೂಡ 3 ವರ್ಷಗಳ ಕೋರ್ಸ್ ಆಗಿರ್ತದೆ. ಇವರನ್ನ ಫೋರೆನ್ಸಿಕ್ ಎಕ್ಸ್ಪರ್ಟ್ ಅಂತ ಕರೀತಾರೆ. ಇವರ ಕೆಲಸ ಎಂತ ಅಂತಂದರೆ ಇನ್ ಏನು ಕ್ರೈಮ್ ನಡೆದಿರುತ್ತಲ್ಲ ಆ ಜಾಗದಲ್ಲಿ ಸಿಗುವಂತಹ ವಸ್ತುಗಳ ಆಧಾರದ ಮೇಲೆ ಆ ಕ್ರೈಮ್ ಹೇಗೆ ನಡೆದಿರ್ಬೋದು, ಆ ಒಂದು ಕೊಲೆಯೇನೋ ಅಥವಾ ಮತ್ತೆ ಏನಾದರೂ ಒಂದು ಆ ಕ್ರೈಮ್ ಏನು ಆಗಿರ್ತದೆ ಅದು ಹೇಗೆ ನಡೆದಿರ್ಬೋದು ಅನ್ನೋದನ್ನು ರೀಕನ್ಸ್ಟ್ರಕ್ಟ್ ಮಾಡಿ ಇದಕ್ಕೆ ಇದೇ ಕಾರಣ ಅಂಥೇಳಿ ತಿಳಿಸ್ಲಿಕ್ಕೆ ಇವರ ಸಹಕಾರ ಬಹಳ ಮುಖ್ಯವಾಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಇವರ ಸಹಕಾರದಿಂದ ಬಹಳಷ್ಟು ಹಳೆಯ ಕೇಸ್ಗಳನ್ನು ಜನ ಪೊಲೀಸ್ನವರು ಡಿಸೈಡ್ ಮಾಡಿರ್ತಾರೆ. ಈ ಕಾರಣದಿಂದಾಗಿ ಈ ಕೇಸ್ ಈ ಕೊಲೆಯೋ ಅಥವಾ ಮತ್ತೊಂದು ಕ್ರೈಮ್ ನಡೆದಿದೆ ಅನ್ನೋದನ್ನು ಈ ಫೊರೆನ್ಸಿಕ್ ಎಕ್ಸ್ಪರ್ಟ್ಗಳ ಸಹಕಾರದಿಂದ ಗುರ್ತು ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಿರುತ್ತೆ ಆಗಿದೆ. ಇವರ ಸ್ಯಾಲ್ರಿ 3 ರಿಂದ 5 ಲಕ್ಷ ಅಂತ ನಿರೀಕ್ಷೆ ಮಾಡ್ಬೋದು. ಇದು ಕೂಡ ಅತ್ಯುತ್ತಮವಾದಂಥ ಒಂದು ಕೋರ್ಸ್ ಅಂತ ಹೇಳ್ಬೋದು. ಇವೆಲ್ಲವೂ ಕೂಡ ಸೈನ್ಸ್ನಲ್ಲಿ PCMB ತೆಗೆದುಕೊಳ್ಳಬಹುದಾದಂತಹ ಕೋರ್ಸ್ಗಳು. ಇನ್ನು ಮುಂದೆ ಅದಕ್ಕೆ ಪೂರಕ ಮಾಹಿತಿಯನ್ನು ಪಡ್ಕೊಳ್ಳೋಣ. ಇನ್ನು ಪೂರಕ ಮಾಹಿತಿಯನ್ನು ಪಡ್ಕೊಳ್ಳೋಣ. ಪೂರಕ ಮಾಹಿತಿ ಏನಪ್ಪ ಅಂತಂದರೆ ಐ ಅಂತಂದರೆ ಆಪ್ಟೋಮಾಲಜಿಯಿಂದ ಐ ಫಾರ್ ಅನ್ ಐ ಇಸ್ ಅ ಕ್ರೈಮ್. ಸೊ ಆ ಇದನ್ನು ಏನು ಅಂತ ನೋಡುವ. ಸೊ ಇದಕ್ಕೆ ಆಪ್ಟೋಮಾಲಜಿ ಸಂಬಂಧಪಟ್ಟಾಗಿ ಇವರು ಆಪ್ಟೋಮೆಟ್ರಿಷಿಯನ್. ಸೊ ಆಪ್ಟೋಮೆಟ್ರಿಷಿಯನ್ಗೆ ಏನು ಇಲ್ಲಿ ಜಾಬ್ ಪ್ರಾಸ್ಪೆಕ್ಟ್ಸ್ ಭಾರತದಲ್ಲಿ ಹೇಗಿದೆ ಮತ್ತು ಆ ಸ್ಯಾಲ್ರಿ ಏನಿದೆ ಅನ್ನೋದನ್ನು
ಒಂದು ಕಂಟಿನಲ್ಲಿ ಪಡ್ಕೊಳ್ಳಬಹುದು. ಹಾಗೆಯೇ ಅವರ ಅವಶ್ಯಕತೆ ಆಸ್ಟ್ರೇಲಿಯಾದಲ್ಲಿ, ಇದು ASTRAISEEK.com ಇಸ್ ಆಸ್ಟ್ರೇಲಿಯಾದ ಒಂದು ಜಾಬ್ ಪೋರ್ಟಲ್ ಕೂಡ ಹೌದು. ಇದರಲ್ಲಿ ಆಪ್ಟಿಮೆಟ್ರಿಸ್ಟ್ ಅಲ್ಲಿಯ ಜಾಬ್ ಅವಶ್ಯಕತೆಗಳು, ಅಲ್ಲಿ ಏನು ಪ್ರಾಸ್ಪೆಕ್ಟ್ಸ್ ಇದೆ ಅನ್ನೋದನ್ನು ಈ ಒಂದು ಕೊಂಡಿಯಿಂದ ಪಡೆದುಕೊಳ್ಬೋದಾಗಿದೆ. ಅದಕ್ಕೆ ಆಪ್ಟಮಾಲಜಿಗೆ ಸಂಬಂಧಪಟ್ಟ ಒಂದು ಸಣ್ಣ ವಿಡಿಯೋ ಇದೆ, ತುಂಬ ಚೆನ್ನಾಗಿದೆ. ಇದನ್ನು ನೋಡಿದ್ರೆ ಇನ್ನೂ ಹೆಚ್ಚಿನ ಮಾಹಿತಿಗಳು ನಿಮಗೆ ಲಭ್ಯವಾಗುತ್ತೆ. ಹಾಗೆ ಇಂಡಿಯಾದಲ್ಲಿ ಅವರ ಕೆರಿಯರ್ ಪ್ರಾಸ್ಪೆಕ್ಟ್ಸ್ ಏನಿದೆ ಆಪ್ಟಿಮೆಟ್ರಿಸ್ಟ್ ಅನ್ನೋದನ್ನು ಈ ಒಂದು ಅಲ್ಲ, ಆಮೇಲೆ ಜಾಬ್ಸ್ಗಳು ಏನೇನು ಸಿಗುತ್ತೆ, ಹೇಗಿದೆ ಅವ್ರ ಸ್ಯಾಲ್ರಿ ಅನ್ನೋದು ಈ ಕೊಂಡಿಯಲ್ಲಿ ಪಡೆದುಕೊಳ್ಬೋದು. ಹಾಗೆಯೇ ಫುಡ್ ಟೆಕ್ನಾಲಜಿಗೆ ಸಂಬಂಧಪಟ್ಟ ಹಾಗೆ ಇದರಲ್ಲಿ ಆ ಫುಡ್ ಟೆಕ್ನಾಲಜಿ ಆ ಕರಿಯರ್ ಹೇಗಿದೆ ನಮ್ಮ ಭಾರತದಲ್ಲಿ, ಆ ಒಂದು ಮಾಹಿತಿಯನ್ನು ಆ ಒಂದು ಫೀಲ್ಡ್ನಲ್ಲಿ ಇದ್ದಂಥವರು ಇಲ್ಲಿ ಹಂಚಿಕೊಂಡಿದ್ದಾರೆ. ಅದರ ಬಗ್ಗೆ ಮಾಹಿತಿ ಪಡೆದುಕೊಳ್ಬೋದು. ಇದರಲ್ಲಿ ಈ ಒಂದು ಕೊಂಡಿನಲ್ಲಿ ಫುಡ್ ಟೆಕ್ನಾಲಜಿ ಜಾಬ್ಸು ಭಾರತದಲ್ಲಿ ಹೇಗೆ, ಅದರ ಪ್ರಾಸ್ಪೆಕ್ಟ್ಸ್ ಏನಿದೆ ಅದನ್ನು ಕೂಡ ಈ ಕೊಂಡಿಯಲ್ಲಿ ಪಡೆದುಕೊಳ್ಬೋದು. ನಂತರ ಇದು ಕೂಡ ಅಷ್ಟೇ, ಇಲ್ಲಿ ಫುಡ್ ಟೆಕ್ನಾಲಜಿ ಮತ್ತು ಫುಡ್ ಅಗ್ರಿಕಲ್ಚರ್ ಎರಡೂ ಕೂಡ ಒಂದು ಇಂಟರ್ಲಿಂಕ್ಡ್ ಆಗಿರೋದ್ರಿಂದ ಅದರ ಕರಿಯರ್ ಹೇಗಿರುತ್ತೆ, ಯಾಕೆಂದರೆ ಒಂದು ಇಂಟರ್ ಡಿಪೆಂಡೆನ್ಸಿ. ಸೊ ಅದನ್ನು ಹೇಗೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೋದು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನಾನು ಮೊದಲು ಹೇಳಿದಾಗೆ ಒಂದು ಕೆಲವೊಂದು ಹಣ್ಣುಗಳನ್ನು ಕೆಲವೊಂದು ಕಾಲದಲ್ಲಿ ಬಿದ್ದು ಸುರಿದು ಬಿಡುತ್ತಿರೋದು ಉಂಟು, ಯಾಕಂದ್ರೆ ದುಡ್ಡು ಸಿಗಲಿಲ್ಲ ಅಂತೆಲ್ಲ. ಅಂಥ ಸಂದರ್ಭದಲ್ಲಿ ಒಬ್ಬ ಅಗ್ರಿಕಲ್ಚರ್ ಪ್ರಾಡಕ್ಟ್ಸನ್ನು ಹೇಗೆ ಈ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಮುಂದೆ ಸದುಪಯೋಗ ಪಡಿಸ್ಕೊಳ್ಬೋದು ಅನ್ನೋದು ಕೂಡ ಲಭ್ಯವಾಗುತ್ತೆ ಮಾಹಿತಿ. ಅದಕ್ಕೆ ಸಂಬಂಧಪಟ್ಟಾಗಿ ಫುಡ್ ಟೆಕ್ನಾಲಜಿ ಸಂಬಂಧಪಟ್ಟಾಗಿ ಮತ್ತೊಂದು ಪುಟ್ಟ ವೀಡಿಯೋ ಇದೆ, ಇದು ಕೂಡ ನಿಮಗೆ ನಿಮ್ಮ ಡಿಸಿಷನ್ಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳಿ ಕೊಡಲಾಗಿದೆ. ಮತ್ತು ನಮ್ಮ ಭಾರತದಲ್ಲಿ ಪೇ ಸ್ಕೇಲ್ ಹೇಗಿದೆ ಈ ವ್ಯಕ್ತಿಗಳಿಗೆ, ಅದನ್ನು ಇಲ್ಲಿ ಅವರು ಫುಡ್ ಟೆಕ್ನಾಲಜಿಸ್ಟ್ಗೆ ಅದನ್ನು ಇಲ್ಲಿ ಕೊಡಲಾಗಿದೆ. ಮತ್ತು ನ್ಯೂಟ್ರಿಷನ್ ಆ್ಯಂಡ್ ಡಯಟೆಟಿಕ್ಸ್, ಇವರಿಗೆ ಇಲ್ಲಿ ಪ್ರಾಸ್ಪೆಕ್ಟ್ಸ್, ಇಲ್ಲಿ UKನಲ್ಲಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಅವ್ರ ಪ್ರಾಸ್ಪೆಕ್ಟ್ಸ್ ಏನಿದೆ, ವಾಟ್ ಕ್ಯಾನ್ ಡೂ ವಿತ್ ಡಿಗ್ರಿ ಮೈ ಡಿಗ್ರಿ, ಅವ್ರ ನ್ಯೂಟ್ರಿಷನ್ ಡಿಗ್ರಿ ಇಲ್ಲಿ ಹೇಗೆ ಇದೆ. ನ್ಯೂಟ್ರಿಷನ್ಸ್ ಮತ್ತು ಡಯಟಿಷನ್ಸ್ಗೆ ಬಹಳವಾದಂಥ ಡಿಮ್ಯಾಂಡು ಎಲ್ಲ ದೇಶದಲ್ಲಿದೆ. ಇದು ಭಾರತದಲ್ಲಿ ಕೆರಿಯರ್ ಪ್ರಾಸ್ಪೆಕ್ಟ್ಸ್ಗಳ ಬಗ್ಗೆ ಮಾಹಿತಿ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಣ್ಣ ಪುಟ್ಟ ವೀಡಿಯೋ ಕೂಡ ಇದೆ, ಅದನ್ನು ನೀವು ಗಮನಿಸಬಹುದು. ಫೊರೆನ್ಸಿಕ್ ಆಸ್ ಹೇಳಿದಾಗೆ ಇದು ಕ್ರಿಮಿನಾಲಜಿಗೆ ಸಂಬಂಧಪಟ್ಟ ಹಾಗೆ ಕ್ರೈಮನ್ನು ಅನಲೈಸ್ ಮಾಡುವಂಥ ವಿಧಾನ. ಇದರಲ್ಲಿ ಸ್ಕೋಪ್ ಭಾರತದಲ್ಲಿ ಈ ಕ್ರಿಮಿನಾಲಜಿಗೆ ಹೇಗಿದೆ ಅನ್ನೋದನ್ನು ಅದೇ ಸಬ್ಜೆಕ್ಟನ್ನು ಓದಿದಂಥವರು ತಮ್ಮ ಅನುಭವವನ್ನು ಹೇಳಿಕೊಂಡಿದ್ದಾರೆ, ಅದನ್ನು ಇಲ್ಲಿ ನೀವು ಗುರುತಿಸ್ಕೊಳ್ಬೋದು. ಹಾಗೆ ಹೀಗೆ ಫೊರೆನ್ಸಿಕ್ ಸ್ಕೋಪಿನ ಬೇರೆ ದೇಶದಲ್ಲಿ ಹೇಗಿದೆ, ನಮ್ಮಲ್ಲಿ ಇನ್ನು ಇದರ ಕರಿಯರ್ ಪ್ರಾಸ್ಪೆಕ್ಟ್ಸ್ಗಳು ಹೇಗಿದೆ ಅನ್ನೋದು ಮತ್ತು ಹೆಚ್ಚಿನ ಅಂಶವನ್ನು ಈ ಒಂದು ಕೊಂಡಿಯಲ್ಲಿ ಪಡೆದುಕೊಳ್ಬೋದು. ಮತ್ತು ಇಲ್ಲಿ ಕರಿಯರ್ ಮತ್ತು ಸಂಬಂಧಪಟ್ಟಂಥ ಸ್ಯಾಲ್ರಿ ಮತ್ತು ಆಸ್ಪೆಕ್ಟ್ಸ್ ಏನಿದೆ ಅದು ಈ ಒಂದು ಕೊಂಡಿನಲ್ಲಿ ಸಿಗುತ್ತೆ. ಇವಿಷ್ಟು ಸಹ ನಿಮ್ಮ ನಿಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡುವಂಥ ಕೋರ್ಸ್ಗಳ ಮೇಲೆ ಆಗಿರುತ್ತೆ. ಹೆಚ್ಚಿನ ಆಸ್ತಿ ವಹಿಸಿ ಇದು ಮಾಹಿತಿಗಳನ್ನು ಕಲೆ ಹಾಕಿ ಅದರಲ್ಲಿ ಏನೇ ಸಂದೇಹಗಳು ಇದ್ದರೆ ಪ್ರಶ್ನಿಸಿ, ಪ್ರಶ್ನೆಯನ್ನು ಕೇಳಿ ಕಮೆಂಟ್ ಸೆಕ್ಷನ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಆದಮೇಲೆ ನಾನು ನಿಮಗೆ ಅದಕ್ಕೆ ಪೂರ್ವಕವಾದಂಥ ಮಾಹಿತಿಯನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತೇನೆ. ಪ್ರಿಯರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಲ್ಲಿ ನೀಡಿದಂತಹ ಮಾಹಿತಿಗಳು ಪ್ಯಾರಾಮೆಡಿಕಲ್ ಸೈನ್ಸ್ ಆಗ್ಬೋದು, ಮೆಡಿಕಲ್ ಸೈನ್ಸಸ್ ಆಗ್ಬೋದು, ಅಥವಾ ಆಲ್ಟರ್ನೇಟಿವ್ ಮೆಡಿಸನ್ಸ್ ಆಗ್ಬೋದು, ಪರ್ಯಾಯ ವೈದ್ಯಕೀಯವಾಗ್ಬೋದು, ವೈದ್ಯಕೀಯ ಶಿಕ್ಷಣವಾಗ್ಬೋದು, ಅಥವಾ ವೈದ್ಯಕೀಯ ಶಿಕ್ಷಣಕ್ಕೆ ಬೇಕಾದಂತಹ ಪೂರಕ ಸಹಕಾರದ ಪ್ಯಾರಾಮೆಡಿಕಲ್ ವಿಭಾಗಕ್ಕೆ ಸಂಬಂಧಿಸಿದಂಥ ಎಲ್ಲ ಮಾಹಿತಿಗಳು ನಿಮ್ಮ ಮಕ್ಕಳ, ನಿಮ್ಮ ಅಥವಾ ನಿಮ್ಮ ಸ್ನೇಹಿತರ ವಿದ್ಯಾರ್ಥಿಗಳ ಭವಿಷ್ಯವನ್ನು ನಿರೂಪಿಸೋದಕ್ಕೆ ಒಂದು ಸಹಕಾರಿಯಾಗುತ್ತೆ ಅಂತ ಭಾವಿಸ್ತಾ ನನ್ನ ಮುಂದಿನ ವಿಡಿಯೋಗೆ ಹೋಗ್ತೇನೆ. ನೀವು ಹಿಂದಿನ ವಿಡಿಯೋ ಅಂದರೆ ಪಾರ್ಟ್ ಒನ್ ವಿಡಿಯೋನ ನೀವು ನೋಡಿಲ್ಲ ಅಂತಂದರೆ ಆ ಪಾರ್ಟ್ ಒನ್ ವಿಡಿಯೋದಲ್ಲಿ ಇಂಜಿನಿಯರಿಂಗ್ ಮತ್ತು ವೆಟರ್ನರಿ ಸೈನ್ಸ್ ಆಗ್ಬೋದು, ಅಥವಾ ಬೇಸಿಕ್ ಸೈನ್ಸ್ ಆಗ್ಬೋದು, ಅಗ್ರಿಕಲ್ಚರ್ ಸೈನ್ಸಸ್ ಆಗ್ಬೋದು, ಅದರ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ದಯಮಾಡಿ ಅದನ್ನು ವೀಕ್ಷಿಸಿ. ಮತ್ತು ಮುಂದಿನ ವಿಡಿಯೋ 10ನೇ ತರಗತಿಯ ನಂತರ ಕಾಮರ್ಸನ್ನು ಆಯ್ಕೆ ಮಾಡಿಕೊಳ್ಳುವಂಥ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟದ್ದಾಗಿದೆ. ಸೊ ಅದಕ್ಕೂ ಮುನ್ನ ದಯಮಾಡಿ ನನ್ನ ಈ ವಿಡಿಯೋನ ಲೈಕ್ ಮಾಡಿ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ವಿನಂತಿ ಮಾಡಿಕೊಳ್ತಾ, ಮುಂದಿನ ವಿಡಿಯೋ ವಾಟ್ ಕರಿಯರ್ ಪಾತ್ಸ್ ಆರ್ ದೇಯರ್ ಆಫ್ಟರ್ ಸೆಕೆಂಡ್ ಪಿ ಯು ಸಿ ಇಫ್ ಕಾಮರ್ಸ್ ಸ್ಟ್ರೀಮ್ ಇಸ್ ಟೇಕನ್ ಆಫ್ಟರ್ 10. ಸೊ ಇದು ಮುಂದಿನ ವಿಡಿಯೋ ಆಗಿರ್ತದೆ. ಇಲ್ಲಿ ಕಾಮರ್ಸ್ ಸ್ಟ್ರೀಮನ್ನು ಆಯ್ಕೆ ಮಾಡಿಕೊಂಡಿದ್ದೆ, ಅದರಲ್ಲಿ ಫೈನಾನ್ಷಿಯಲ್ ಪ್ಲಾನಿಂಗ್ನಲ್ಲಿ ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳಬಹುದು. ಇದು 23 ದೇಶಗಳಲ್ಲಿ ಒಂದು ಇದನ್ನು ಮಾನ್ಯತೆಯನ್ನು ಪಡೆದಿದೆ. ಸೊ ಇಲ್ಲಿ ಮಾಡಿದರೆ 23 ದೇಶದಲ್ಲೂ ಕೂಡ ಮಾಡುವಂಥ ಅವಕಾಶಗಳು ಇರ್ತದೆ. ಅದರ ಜೊತೆಗೆ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಮಾಹಿತಿ ಉಂಟು, ಚಾರ್ಟರ್ಡ್ ಅಕೌಂಟೆನ್ಸಿ ಬಗ್ಗೆ, ಕಂಪನಿ ಸೆಕ್ರೆಟರಿ ಬಗ್ಗೆ, ಕಾಸ್ಟ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಅಕೌಂಟಿಂಗ್ ಬಗ್ಗೆ, ಹಾಗೆಯೇ ಬ್ಯಾಂಕಿಂಗ್ ಸೆಕ್ಟರ್ ಬಗ್ಗೆ, ಮಾರ್ಕೆಟಿಂಗ್ನಲ್ಲಿ, ಕಂಪ್ಯೂಟರ್ ಅಪ್ಲಿಕೇಶನ್ಸಲ್ಲಿ, ಇವೆಲ್ಲದರಲ್ಲೂ ಕೂಡ ನಿಮಗೆ ಮಾಹಿತಿ ಇಲ್ಲಿ ಲಭ್ಯ ಆಗುತ್ತೆ. ಸೊ ಈ ಮಾಹಿತಿಯನ್ನು ಪಡೆಯೋದಕ್ಕೆ ಈ ಒಂದು ಇದನ್ನು ವಾಟ್ ಕರಿಯರ್ ಪಾತ್ಸ್ ಆರ್ ದೇರ್ ಆಫ್ಟರ್ ಫಸ್ಟ್ ಸೆಕೆಂಡ್ ಪಿ ಯು ಸಿ ಇಫ್ ಕಾಮರ್ಸ್ ಸ್ಟ್ರೀಮ್ ಇಸ್ ಟೇಕನ್ ಆಫ್ಟರ್ 10th ಅನ್ನೋದನ್ನು ಸರ್ಚ್ ಸ್ಪೇಸ್ನಲ್ಲಿ ಒತ್ತಿ ಈ ವಿಡಿಯೋನ ವೀಕ್ಷಿಸಿ ಅಂತ ಹೇಳ್ತಾ ಈ ಒಂದು
ಮಾಹಿತಿಗಳು ನಿಮಗೆ ಇಷ್ಟವಾದಕ್ಕಿದ್ದಲ್ಲಿ ದಯಮಾಡಿ ನನ್ನ ವಿಡಿಯೋವನ್ನು ನನ್ನ ಚಾನಲ್ ಅನ್ನು ಲೈಕ್ ಮಾಡಿ ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ ನಿಮ್ಮ ಆಯ್ಕೆ ಚೆನ್ನಾಗಿರಲಿ ನಿಮ್ಮ ಆಯ್ಕೆಗೂ ಮತ್ತು ನಿಮ್ಮ ಆಸಕ್ತಿಗೂ ತಾಳಮೇಳಗಳು ಮಿಳಿತವಾಗಿರಲಿ ಅಂತ ಹೇಳ್ತಾ ನಿಮಗೆ ಧನ್ಯವಾದವನ್ನು ಸಮರ್ಪಿಸ್ತೇನೆ. ನಮಸ್ಕಾರ.